हेलो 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 श्री गुरुभ्यो नमः। प्रप्रथम श्री काशीपीठ का आदि जगत गुरु विश्वाराध्य जी को भक्तिपूर्वक प्रणाम करके इस पट्टाभिषेक का धर्म सभा में विराजमान वर्तमान काशीपीठाधीश्वर महास्वामी जी को अनंत कोटि भक्तिपूर्वक प्रणाम करके इसी तरह श्री षटस्थल ब्रह्म डॉक्टर मल्लिकार्जुन शिवाचार्य महास्वामी जी काशीपीठ का उत्तराधिकारी इनको भी भक्तिपूर्वक प्रणाम करके श्री वीरशैव विद्वत संघ का सभी साधकगण एवं अनेक प्रांत से आए हुए सद्भक्तगण आपका हृदय मंदिर में विराजमान उस ज्योति को भक्तिपूर्वक प्रणाम। इस कार्यक्रम वेद घोष से प्रारंभ होगा। शादनगर पाठशाला का विद्यार्थियों को आमंत्रण करूंगा, आप लोग आवे वेद घोष कीजिए। ओम श्री गणेश शारदा गुरुभ्यो नमः। हर ओम पंचानन मुखोद्भूतान् पंचाक्षरमनोपमान् पंचसूत्रकृतो वंदे पंचाचार्यान् जगद्गुरून् विश्वेशलिंगसंभूतं विश्वविद्याविबोधकं विश्ववंद्यं सदा वंदे विश्वाराध्यं जगद्गुरून् कृपाकरं जगद्गुरुं ज्ञानसिंहासनेश्वरं श्रीकरं चंद्रशेखरं वंदे द्वितीयरेणुकम्। ओम शं नो वाथ पवतां मातरिश्वा शं नस्तपतु सूर्यः अहानिशं भवन्तु नश्यकं रात्रिः प्रतिदीयतां शमुषा नो व्युच्यतु शमादित्य उदेतु नः शिवा नश्यन्तमा भवसु नृढीका सरस्वती माते व्योम सन्दृशे इडायै वास्व शिवास्तु मद्वास्तु मन्तो भूयास्ममा वास्तोऽस्ति स्म ह्यवास्त्वस्स भूयाद्योऽस्मान् द्वेष्टियं च वयं द्विष्वः प्रतिष्ठासि प्रतिष्ठावन्तो भूयास्ममा प्रतिष्ठायास्ति स्म ह्यप्रतिष्ठस्स भूयाद्योऽस्मान् द्वेष्टियं च वयं द्विष्मः आवातवाहि भेषजं विवातवाहि यद्रवः त्वगुं हि विश्वभेषजो देवानां दूतैयसे भवतो सहनो भुनक्तो सह वीर्यं करवावहै तेजस्विनावधीतमस्तु मा विद्विषावहै। ओम शांति शांति शांति। श्रीमद् जगद्गुरु पंचाचार्य महाराज की जय। श्रीमद् जगद्गुरु विश्वेश्वर शिवाचार्य महाराज की जय। श्री डॉक्टर चंद्रशेखर शिवाचार्य महाराज की जय। श्री षटस्थल ब्रह्म मल्लिकार्जुन शिवाचार्य महाराज की जय। मानव धर्म के बागले धर्मदिंदले विश्व के शांति वंदे पंचाचार्य वजे नमः पार्वती पदये शिव हर हर महादेव हर। स्वस्वर वेद घोष किए हुए शादनगर पाठशाला का विद्यार्थियों को भक्तिपूर्वक प्रणाम करके और अभिनंदन करके हमारे बीच युवाओं का मार्गदर्शक श्री सूर्यबेड़े चक्रवर्ती जी हमारा बीच है, उनको जोरदार ताली बजा के उनको स्वागत करेंगे। प्रास्ताविक करने के लिए
अभी श्री सिद्धांत शिखामणि का मंगलाचरण शिवस्तुति शक्ति स्तुति जो आगे हमारे सामने बैठे हैं कर्नाटक से आए हुए माताओं से प्रारंभ होगा। त्रैलोक्य संपदाले क्या समुल्लेखन वित्तये सच्चिदानंद रूपाय शिवाय ब्रह्मणे नमः। ब्रह्मेति व्यपदेशस्य विषयं यं प्रचक्षते वेदान्तिनो जगन्मूलं तं नमामि परं शिवम्। यस्योर्मि बुद्बुदा भासः षट्त्रिंशतत्वसञ्चयः निर्मलं शिवनामानम् तं वन्दे चिन्महोदधिं। यद्भासा भासते विश्वं यत्सुखेनानुमोदते नमस्तस्मै गुणातीत विभवाय परात्मने। सदाशिवमुकाशेष तत्त्वोन्मेष विधायिने निष्कलंक स्वभावाय नमः शांताय शंभवे। स्वेच्छा विग्रहयुक्ताय स्वेच्छावर्तनवतिने स्वेच्छाकृत त्रिलोकाय नमः शांभाय शंभवे। यत्र विश्राम्यतीशत्वं स्वाभाविकमनोत्तमं नमस्तस्मै महेशाय महादेवाय शूलिने। इति शिवस्तुतिः यामाहु सर्वलोकानां प्रकृतिं शास्त्रपारगाः तां धर्मचारिणीं शम्भोः प्रणमामि परां शिवं। यया महेश्वर शम्भु नामरूपादि संयुतः तस्यै माया स्वरूपायै नमः परमशक्तये। शिवाद्यादि समुत्पन्न शान्त्यतीत परोत्तरां मातरं तां समस्तानां वन्दे शिवकरीं शिवां। इच्छाज्ञानादिरूपेण या शम्भोर्विश्वभाविनी
वंदे ताम परमानंद प्रमोदलहरीं शिवां अमृतार्तम प्रपन्नानां यासु विद्या प्रदायिनी अहर्निशमहं वंदे तामीशान मनोरमां इति शक्तिस्तुति परिसमाप्तम्। सुमधुर कंठ से शिवस्तुति शक्ति स्तुति किए हुए माताओं को धन्यवाद देते हुए अभी प्रास्ताविक श्री अखिलेश देव आप आवे प्रास्ताविक कीजिए। श्री गुरुभ्यो नमः। जी आज श्री रेणुकाचार्य शिवाचार्य शिखामणि योवीर शैव सिद्धांत स्थापयामास भूतले आराध्य गुरुदेवरन यन्न रुद्रमंदिरदल्लि स्मरिसिकोंडु श्री सिद्धेश्वर स्वामीयन्न मनसा प्रार्थिसुत्त रेणुकादि पंचाचार्यर पावन पादगळिगे शरण समर्पिसि दिव्य सान्निध्यवन्नु वहिसिरुवंतह श्रीमद् काशी ज्ञान सिंहासनाधीश्वर श्री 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 सावकंड जगद्गुरु डॉक्टर चंद्रशेखर शिवाचार्य महासन्निधियवर अडिदावरेगळिगे भक्तिपूर्वकवागि पडमट्टु ಕಳೆದ 15 ದಿನಗಳಿಂದ ಅತ್ಯಂತ ಸವಿಸ್ತಾರವಾಗಿ ಅತ್ಯಂತ ಅದ್ಭುತವಾಗಿ ತಮ್ಮ ಪ್ರವಚನದ ಅಮೃತವನ್ನು ನಮಗೆ ದಯಪಾಲಿಸುತ್ತಿರುವಂತಹ ಶ್ರೀಪೀಠದ ನಿಯೋಜಿತ ಜಗದ್ಗುರುಗಳಾದ ಶ್ರೀ ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಪಾದಾರವಿಂದಗಳಿಗೆ ಅನಂತ ಭಕ್ತಿ ಶರಣಾರ್ಥಿಗಳನ್ನು ಸಮರ್ಪಿಸಿ ಹಾಗೂ ವೇದಿಕೆಯ ಮೇಲೆ ಉಪಸ್ಥಿತಿರುವಂತಹ ಯುವ ಮಿತ್ರ ಚಕ್ರವರ್ತಿ ಅಣ್ಣನವರಿಗೂ ಸಹ ನಮಸ್ಕಾರಗಳನ್ನು ತಲುಪಿಸ್ತಾ ಹಾಗೆ ವೇದಿಕೆ ಮುಂಭಾಗದಲ್ಲಿರುವ ತಮ್ಮೆಲ್ಲರಿಗೂ ನನ್ನ ಶರಣ ಶರಣಾರ್ಥಿಗಳನ್ನು ಸಮರ್ಪಿಸಿ ನಾವು ಈಗ ಆಗಲೇ 15 ದಿನಗಳಿಂದ ಶ್ರೀಗಳು ಅತ್ಯಂತ ವಿಸ್ತಾರವಾಗಿ ಸಿದ್ಧಾಂತ ಶಿಖಾಮಣಿಯ ಸ್ಥಳಗಳನ್ನು ಹೇಳ್ತಾ ಬರ್ತಾ ಇದ್ದಾರೆ। ಆ ರೀತಿಯಲ್ಲಿ ನಾವೀಗ ಪ್ರಥಮವಾಗಿ ಈ ಪಿಂಡ ಸ್ಥಳದಲ್ಲಿ ನಾವಿನ್ನೂ ಆ ಸ್ಥಳವನ್ನು ನಾವು ಅರ್ಥೈಸಿಕೊಳ್ತಾ ಇದ್ದೀವಿ। ನಾವು ಈ ಸಿದ್ಧಾಂತ ಶಿಖಾಮಣಿಯ ಪಿಂಡ ಸ್ಥಳದಲ್ಲಿ ತುಂಬ ಅದು ಗಾಂಭೀರ್ಯವಾಗಿ ಗಜಗಾಂಭೀರ್ಯದಂತೆ ಅದು ಅತ್ಯಂತ ನಿಧಾನವಾಗಿ ಒಂದೊಂದು ಸ್ಥಳಗಳನ್ನು ಸಹಿತ ಅರ್ಥೈಸಿಕೊಳ್ತಾ ಒಂದೊಂದನ್ನು ಮನಮುಟ್ಟುವಂತೆ ನಮಗೆ ಹೇಳ್ತಾ ಬರ್ತಾ ಇದ್ದಾರೆ ಕಿರಿಯ ಸನ್ನಿಧಿಯವರು। ಹಾಗಾಗಿ ಇವತ್ತು ಪಿಂಡ ಸ್ಥಳದ ಈ ಪ್ರಾಸ್ತಾವಿಕವನ್ನು ನಾವು ಹೇಳಬೇಕಾಗಿದೆ। ಪ್ರಾಸ್ತಾವಿಕದಲ್ಲಿ ನಿನ್ನೆ ಏನಾಗಿತ್ತು ಮತ್ತು ಮುಂದೆ ಏನಾಗುತ್ತೆ ಅನ್ನೋದನ್ನು ಒಂದು ಚಿಕ್ಕದಾಗಿ ಹೇಳುವಂತಹ ಒಂದು ವಿಷಯ। ಹಾಗಾಗಿ ಬಹುಜನ್ಮ ಕೃತೈ ಪುಣ್ಯ ಪಕ್ಷಿಣೇ ಪಾಪಂಜರೆ ಶುದ್ಧಾಂತಕರ್ಣೋ ದೇಹಿ ಪಂಡ ಶಬ್ದೇ ನಗೀಯತೆ ಎಂದು ಹೇಳುವಂತಹ ಈ ಶ್ಲೋಕದ ಮುಖಾಂತರ ಶುರುವಾಗುವಂತಹ ಈ ಪಿಂಡ ಸ್ಥಳದಲ್ಲಿ ನಾವೀಗಾಗಲೇ ಶ್ರೀಗಳಿಂದ ಇದನ್ನು ಅತ್ಯಂತ ಸುಲಭವಾಗಿ ಅತ್ಯಂತ ಸರಳವಾಗಿ ಅರ್ಥೈಸಿಕೊಳ್ತಾ ಇದನ್ನು ಮುಂದೆ ಹೋಗಿ ನಾವು ಪ್ರಾಸ್ತಾವಿಕವಾಗಿ ಪಿಂಡ ಸ್ಥಳದ ಬಗ್ಗೆ ಏನಾದ್ರು ಹೇಳಬೇಕು ಅಂದಾಗ ನನಗೊಂದು ವಿಚಾರ ನೆನಪು ಬಂತು। ನಾವು ನಮ್ಮ ಗುರುಗಳನ್ನು ಒಂದ್ಸರಿ ಕೇಳಿದ್ವಿ ಸಿದ್ಧಾಂತ ಶಿಖಾಮಣಿ ಈ ಏಕೋತ್ತರ ಸ್ಥಳ 101 ಸ್ಥಳದಲ್ಲಿ ಅತ್ಯಂತ ಕಠಿಣವಾದ ಸ್ಥಳ ಯಾವುದು ಮತ್ತು ಅತ್ಯಂತ ಸರಳವಾದ ಸ್ಥಳ ಯಾವುದು ಅಂತ ಕೇಳಿದಾಗ ನಮ್ಮ ಗುರುಗಳು ನಮಗೆ ಹೇಳಿದ್ದು ಈ ಪಿಂಡ ಸ್ಥಳ ಅನ್ನುವಂಥದ್ದೇ ಅತ್ಯಂತ ಕಠಿಣವೂ ಹೌದು ಮತ್ತು ಅತ್ಯಂತ ಸುಲಭವೂ ಹೌದು। ಯಾಕೆ ಈ ರೀತಿ ಈ ಪಿಂಡ ಸ್ಥಳ ಅಂತಂದರೆ ನಾವು ಏನು ಅನ್ನೋದನ್ನು ಅರಿವು ಮಾಡಿಕೊಡುವುದೇ ಈ ಪಿಂಡ ಸ್ಥಳದ ಮಹತ್ವ। ನಾವು ಏನು ನಮ್ಮಲ್ಲಿ ಕೇಳಿದ್ರೆ ನಾವೇನು ಅಂತ ನಾವು ರಾಜಕಾರಣಿ ನಾವು ಬಿಸ್ನೆಸ್ ಮ್ಯಾನು ನಾವು ಹಾಗೆ ಹೀಗೆ ಅಂತ ಹೇಳ್ಕೊಳ್ತೀವಿ। ಆದರೆ ಈ ಪಿಂಡ ಸ್ಥಳ ಏನನ್ನು ಅರ್ಥೈಸುತ್ತೆ ಅಂತಂದರೆ ಈ ಪಿಂಡ ಶರೀರವಾದಂಥ ಈ ಶರೀರವನ್ನು ಪಿಂಡಮಯವಾದ ಮಾಂಸಮಯವಾದ ಈ ಶರೀರವನ್ನು ಮಂತ್ರಮಯವನ್ನಾಗಿ ಮಾಡಿಕೊಳ್ಳೋದಕ್ಕೆ ಯಾವುದಾದ್ರೂ ಒಂದು ವಿಧಾನ ಇದ್ರೆ ಅದು ಸಿದ್ಧಾಂತ ಶಿಖಾಮಣಿ। ಹಾಗಾಗಿ ಆ ಮಾಂಸಪಿಂಡವನ್ನು ಮಂತ್ರಪಿಂಡ ಮಾಡ್ಕೊಳ್ಬೇಕು ಅಂತಿದ್ರೆ ಅದಕ್ಕೆ ಯಾವುದಾದ್ರೂ ಪ್ರಥಮವಾದ ಮೆಟ್ಟಲಿದ್ದರು ಅಂತಂದರೆ ಅದು ಈ ಪಿಂಡ ಸ್ಥಳವೇ ಮೊದಲು। ಹಾಗಾಗಿ ಈ ಪಿಂಡ ಸ್ಥಳ ಅತ್ಯಂತ ಕಷ್ಟ ಅರ್ಥ ಮಾಡ್ಕೊಳ್ಳೋದು ನಾನು ಯಾರು ನಾವು ಹೇಗೆ ನಮ್ಮ ಪಿಂಡ ಈ
ಈ ಹುಟ್ಟು ಹೇಗೆ ಅದರ ಬಗ್ಗೆ ಹೇಗೆ ಅಂತ ಅರ್ಥ ಮಾಡ್ಕೊಳ್ಳೋದು ಅತ್ಯಂತ ಕಷ್ಟ ಆದರೆ ಇದನ್ನು ಒಂದು ಸಾರಿ ಅರ್ಥ ಮಾಡ್ಕೊಂಡ್ರೆ ಉಳಿದಂಥ ಸ್ಥಳಗಳು ಪಿಂಡಜ್ಞಾನ ಸಂಸಾರ ಹೇ ಸ್ಥಳ ಗುರುಕಾರಣ ಸ್ಥಳ ಲಿಂಗಧಾರಣ ಸ್ಥಳ ಭಕ್ತಿ ಮಾರ್ಗ ಈ ಎಲ್ಲ ಸ್ಥಳಗಳು ಅತ್ಯಂತ ಸರಳವಾಗ್ತಾ ಹೋಗ್ತವೆ ಯಾಕೆಂದರೆ ಈ ಪಿಂಡ ಸ್ಥಳದಲ್ಲಿ ಆ ರೀತಿ ಆ ಮನುಷ್ಯನ ಸಂಸ್ಕಾರ ಅಥವಾ ಅವನ ಪಿಂಡಕ್ಕೆ ಅಂಥದ್ದೊಂದು ಜ್ಞಾನ ಸಿಕ್ಕೋದಾಗಲ್ಲ ಹಾಗಾಗಿ ಮುಂದೆ ಎಲ್ಲ ಸ್ಥಳಗಳು ಸುಲಭವಾಗ್ತವೆ ಹಾಗೆ ಮುಂದುವರಿತಾ ಈ ಪಿಂಡ ಸ್ಥಳದಲ್ಲಿ ಒಂದು ಅದ್ಭುತವಾದ ಒಂದು ಶ್ಲೋಕ ಹೇಳಿದರೆ ಏತೇಷಾಂ ದೇಹಿನಾಂ ಸಾಕ್ಷಿ ಪ್ರೇರಕ ಪರಮೇಶ್ವರಃ ಏತೇಷಾಂ ರಮತಾಂ ನಿತ್ಯಂ ಕರ್ಮ ನಿಯಂತ್ರಣ ನಿಯಂತ್ರಣೆ ಅಂತ ಅಂದರೆ ಈ ಜೀವ ಇರುವಂತಹ ದೇಹ ಉಳ್ಳಂತಹ ಜೀವಿಗೆ ಅಂದರೆ ಜೀವ ಇದ್ದು ದೇಹ ಇರುವಂತಹ ಜೀವಿ ಯಾರಿರ್ತಾನಲ್ಲ ಆತನಿಗೆ ಸಾಕ್ಷಿಯೂ ರೂಪದಲ್ಲಿಯೂ ಮತ್ತು ಪ್ರೇರಣಾ ರೂಪದಲ್ಲಿ ಪರಮೇಶ್ವರ ಇರ್ತಾನೆ ಸಾಕ್ಷಿ ರೂಪದಲ್ಲಿ ಮತ್ತು ಪ್ರೇರಣಾ ರೂಪದಲ್ಲಿ ಈ ಪರಮೇಶ್ವರ ಇರ್ತಾನೆ ಹಾಗಾಗಿ ಈತ ಈ ಶಿವ ಏನು ಮಾಡ್ತಾ ಇರ್ತಾನೆ ಅಂದರೆ ಈ ಎಲ್ಲ ಸಂಸಾರದ ಭ್ರಮ ಕಾರಣಗಳಿದೆಯಲ್ಲ ಈ ಎಲ್ಲ ಕಾರಣಗಳಿಗೂ ಅವನು ಆ ಕರ್ಮಗಳನ್ನು ತನ್ನ ಪ್ರಭಾವದಿಂದ ನಿಯಂತ್ರಣ ಮಾಡ್ತಾ ಇರ್ತಾನೆ ಶಿವ ಹಾಗಾಗಿ ಈ ಪಿಂಡ ಸ್ಥಳದಲ್ಲಿದ್ದವನು ಸಂಪೂರ್ಣವಾಗಿ ಶಿವನ ಸಾಕ್ಷಿ ಮತ್ತು ಪ್ರೇರಣೆಯಿಂದಲೇ ಮುನ್ನಡೀತಾ ಇರ್ತಾನೆ ಆ ಶಿವನ ಸಾಕ್ಷಿ ಪ್ರೇರಣೆಯಿಂದ ಮುನ್ನಡೀತಾ ಮುಂದೆ ಹೇಗೆ ಈ ಮಾಂಸಪಿಂಡವನ್ನು ಮಂತ್ರಪಿಂಡವನ್ನಾಗಿ ಮಾಡ್ಕೊಳ್ಬೋದು ಅನ್ನೋದನ್ನು ಸನ್ನಿಧಿಯವರು ನಮಗೆಲ್ಲರೂ ಹೇಳೋರಿದ್ದಾರೆ ಹಾಗಾಗಿ ಇದನ್ನು ಒಂದು ಚಿಕ್ಕದಾಗಿ ಪ್ರಾಸ್ತಾವಿಕವಾಗಿ ನನ್ನ ವಾಕ್ಪುಷ್ಪಗಳನ್ನು ಅವರ ಪಾದಕತ್ನಗಳಿಗೆ ಸಮರ್ಪಣೆ ಮಾಡ್ತಾ ನನ್ನ ಈ ಪ್ರಾಸ್ತಾವಿಕಕ್ಕೆ ವಿರಾಮ ಕೊಡ್ತಾ ಇದ್ದೀನಿ ಓಂ ಶಾಂತಿ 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 ಅಭಿತ ಪ್ರಸ್ತಾವನೆ ಶ್ರೀ ಅಖಿಲೇಶ್ ಜಿ ಅಖಿಲೇಶ್ ದೇವ್ ಜಿ ಕೋ ಬಹುತ್ ಬಹುತ್ ಧನ್ಯವಾದ ಔರ್ ಅಭಿ ಅಭಿ ಇಸ್ ಸಭಾ ಮೇ ಉಪಸ್ಥಿತ ಶ್ರೀ ಹಾಲ್ ಸ್ವಾಮೀಜಿ ಅಭಿ ಉಪಸ್ಥಿತ ಹುವೆ ಉನ್ಕೋ ಭಿ ಜೋರ್ದಾರ್ ಸೆ ತಾಲಿ ಬಜಾಕೆ ಉನ್ಕೋ ಸ್ವಾಗತ್ ಕೀಜಿಯೆ ಭಾರತ ಏಕ ಸನಾತನ ಧರ್ಮ ಸಂಸ್ಕೃತಿಕ ದೇಶ ಔರ್ ಯಾ ಅನೇಕ ಆಚಾರವನ್ನು ಅಪ್ನ ಮತ ಸಂಪ್ರದಾಯ ಸ್ಥಾಪನ ಕೇ ಓ ಉಸ್ಕೋ ಸನಾತನ ಧರ್ಮ ಸಂಸ್ಕೃತಿ ಬೋಲಾ ಜಾತಾ ಹೈ ನಿತ್ಯ ನೂತನ ಹಮೇಶ ರಹನೆ ವಾಲ ಸಂಸ್ಕೃತಿ ಅಪ್ನ ಭಾರತ ದೇಶ ಕಾ ಹೈ ಇಸ್ ಭಾರತ ದೇಶ ಕೋ ಭಾರತ ದೇಶಕ್ಕೆ ಊಪರ್ ಬಹುತ್ ಲೋಗೋನೆ ಆಕ್ರಮಣ ಕಿಯಾ ಡಚ್ ಸೆ ಲೇಕೆ ಫ್ರೆಂಚ್ ಔರ್ ಅನೇಕ ವಿದೇಶಿ ಲೋಗ್ ಇಸ್ಕೆ ಊಪರ್ ಮುಸ್ಲಿಮ್ ಲೋಗ್ ಔರ್ ಬ್ರಿಟಿಷ್ ಲೋಗ್ ಬಹುತ್ ಲೋಗೋನೆ ಬಹುತ್ ಬಾರ್ ಇಸ್ ದೇಶಕ್ಕೆ ಊಪರ್ ಆಕ್ರಮಣ ಕಿಯಾ ಹಜಾರೋ ಸಾಲೋ ಸಾಲೋ ತಕ್ ಇಸ್ ದೇಶಕ್ಕೆ ಊಪರ್ ರಾಜ್ ಕಿಯೇ ಮಗರ್ ಯೇ ಸನಾತನ ಧರ್ಮ ಸಂಸ್ಕೃತಿ ಅಭಿ ತಕ್ ನಾಶ ನಹೀ ಹುವಾ ನಷ್ಟ ನಹೀ ಹುವಾ ಕ್ಯೂಂ ಕ್ಯೂಂಕಿ ಅಪ್ನ ಭಾರತ ದೇಶ ಮೇ ರಹನೆ ವಾಲೆ ಜೋ ಋಷಿ ಮುನಿಯೋಂ ಕಾ ಜೋ ಸಂಪ್ರದಾಯ ಥಾ ಉನ್ ಲೋಗೋಂ ಕಾ ಜೋ ದಿಯೇ ಹುಯೆ ಸಿದ್ಧಾಂತ ಹೈ ಜೋ ಅಪ್ನೆ ಕೇ ಲಿಯೇ ಜೀನೆ ಕೇ ಲಿಯೇ ನಹೀ ದೂಸರೋಂ ಕೇ ಲಿಯೇ ಜೀನಾ ಹೈ ವೋ ಭಿ ಶಾಂತಿ ಸುಖ ಶಾಂತಿ ಸೆ ಜೀನೆ ಕಾ ಜೋ ಸಿದ್ಧಾಂತ ದಿಯೇ ಹೇ ಉಸ್ಕೆ ಲಿಯೇ ಓ ಋಷಿ ಮುನಿಯೋಂ ಕಾ ತ್ಯಾಗ ಯೇ ಜೋ ಕಾರಣ ಹೈ ಅಭಿ ಭಿ ಈ ಸಂಸ್ಕೃತಿ ಜಿಂದಾ ಹೈ ಉಸ್ಕೆ ಪೀಚೆ ಐಸೆ ಋಷಿ ಮುನಿಯೋಂ ಕಾ ಜೋ ಪೀಚೆ ಉನ್ಕಾ ಮಾತಾ ಪಿತಾಂ ಕೋ ಭಿ ಮಾತಾ ಪಿತಾಂ ಕಾ ಭಿ ಬಹುತ್ ತ್ಯಾಗಮಯ ಜೀವನ ಯೇ ಕಾರಣ ಹೈ ಅಭಿ ಭಿ ಜೋ ಸೈನಿಕ ಲೋಗ್ ಅಪ್ನ ದೇಶ ಕಾ ಜೋ ಸರಹದ್ ಹೈ ವಹಾಂ ಪೆ ಕಾಮ ಕರ್ತೆ ಹೈ ದಿನ ರಾತ್ ಇಸ್ ವಜಹ ಸೆ ಭಿ ಹಮ್ ಆಜ್ ಅಪ್ನ ಸಂಸ್ಕೃತಿ ಬಚಾನೆ ಕಾ ಔರ್ ಜೋ ಅಪ್ನ ದೇಶ ಬಚಾನೆ ಕಾ ಕಾಮ ಕರ್ ರಹೆ ಹೈ ಇಸಿ ತರ ಜೋ ಅಪ್ನೆ ದೇಶ ಮೇ ದೂಸರೆ ಜೋ ಸಂಸ್ಕೃತಿ ಕಾ ಜೋ ಫಾರಿನ್ ಸಂಸ್ಕೃತಿ ಜೋ ಹೈ ಉಸ್ಕಾ ಭಿ ಆಕ್ರಮಣ ಹೋತೆ ಆ ರಹೆ ಹೈ ಅಭಿ ಭಿ ಹೋ ರಹಾ ಹೈ ಅನೇಕ ಮಾಧ್ಯಮ ಸೆ ಹೋ ರಹಾ ಹೈ ಮಗರ್
जो इस समाज में ऐसे भी जो त्यागमय जीवन करने वाले जो युवाओं को मार्गदर्शन करने के लिए जो ऐसे लोग हैं हमारे बीच में ऐसे जो है वो उनका नाम है श्री सुड़ेबेले चक्रवर्ती जी। उनका जो मार्गदर्शन है युवाओं को जरूरी है आजकल, क्योंकि अपना देश का धर्म का और संस्कृति का जो संस्कृति रक्षा करने के लिए ऐसे हमारा बीच में है। उनको जोरदार से ताली बजाइए और उनका उपन्यास प्रारंभ होगा। आप लोग शांत चित्त से बैठ के उनका उपन्यास सुनिए और वो भी जीवन में उतारिए। जननीं शारदा देवीं रामकृष्णं जगद्गुरुं पादपद्मे तयोः श्रित्वा प्रणमामि मुहुर्मुहुः। रत्नाकरा धौतपदां हिमालयकिरीटिनीं ब्रह्मराजर्षि रत्नाढ्यां वंदे भारतमातरम्। परमपूज्य स्वामीजीयवरिगे श्रद्धापूर्वक नमनगळन्नु समर्पिसि ವೇದಿಕೆಯ ಮುಂಭಾಗದಲ್ಲಿ ಆಸನರಾಗಿರುವ ಎಲ್ಲ ಆದರಣೀಯ ಸದ್ಭಕ್ತರಿಗೆ ಮತ್ತು ಈ ಮಠದಲ್ಲಿ ಅಧ್ಯಯನ ಮಾಡ್ತಾ ಇರುವಂಥ ಎಲ್ಲ ವಟುಗಳಿಗೆ ಶ್ರದ್ಧಾಪೂರ್ವಕ ನಮನಗಳನ್ನು ಸಮರ್ಪಿಸ್ತೇನೆ. ಇದು ಜ್ಞಾನ ಸಿಂಹಾಸನ. ನನಗೆ ಇದನ್ನು ಜ್ಞಾನ ಸಿಂಹಾಸನ ಅಂತ ಹೇಳುವಾಗಲೆಲ್ಲ ಇದನ್ನೇ ಭಾರತ ಅಂತ ಕರಿಬೇಕು ಅನಿಸುತ್ತೆ. ಯಾಕೆ ಅಂತಂದರೆ ಕಾರಣ ಇದೆ ಅಂತ. ಭಾರತ ಅನ್ನೋ ಪದಕ್ಕೆ ಒಂದು ಅರ್ಥ ಇದೆ. ಈ ಅರ್ಥವಿಲ್ಲದ ಹೆಸರುಗಳನ್ನು ನಾವು ಇತ್ತೀಚೆಗೆ ಇಡ್ತಿದ್ದೀವಿ ಅಷ್ಟೇ. ನಮ್ಮ ದೇಶದಲ್ಲಿ ಯಾವತ್ತೂ ಅರ್ಥವಿಲ್ಲದ ಹೆಸರನ್ನು ಯಾರಿಗೂ ಇಟ್ಟು ರೂಢಿನೇ ಇಲ್ಲ. ಈ ಪಿಂಕಿ ಥರದ ಹೆಸರುಗಳನ್ನು ಮಕ್ಕಳಿಗೆ ಇಡ್ತಿರೋದು ಇವತ್ತಿಗೆ ಇತ್ತೀಚೆಗೆ. ಆ ಮಕ್ಕಳಿಗೆ ಹೆಸರಿಡ್ತೀವಿ, ಅದರ ಅರ್ಥವೇ ಏನು ಅಂತ ಗೊತ್ತಿರಲ್ಲ. ಆದರೆ ಈ ದೇಶದ ಹೆಸರುಗಳು ಎಷ್ಟು ಸುಂದರ ಅಂತಂದರೆ ಪ್ರತಿಯೊಂದು ಹೆಸರಿಗೂ ಒಂದು ಸುಂದರವಾದ ಆಳವಾದ ಅರ್ಥ ಇದೆ. ಹಾಗೆ ನನ್ನ ದೇಶಕ್ಕೂ ಕೂಡ. ಯಾಕೆ ಇಂಡಿಯಾಕ್ಕೂ ಮತ್ತು ಭಾರತಕ್ಕೂ ಒಂದು ವ್ಯತ್ಯಾಸ ಇದೆ ಅಂತಂದರೆ ಅರ್ಥದ ಕಾರಣದಿಂದಾಗಿ ವ್ಯತ್ಯಾಸ ಇದೆ. ಇಂಡಿಯಾ ಅಂತಂದರೆ ಏನಂತಂದರೆ ಸಿಂಧೂ ನದಿ. ಸಿಂಧೂ ನದಿಯ ಆಚೆಗಿರುವಂಥವರು ಸಿಂಡಸ್, ಅಥವಾ ಆ ನದಿಯ ಆಚೆಗಿರುವಂಥ ಜನ ಸಿಂಡಸ್ ಅನ್ನೋದು ಇಂಡಿಯನ್ಸ್ ಆಗಿ ಇಂಡಿಯನ್ಸ್ ಅನ್ನೋದು ಇಂಡಿಯಾ ಅಂತ ಹೆಸರು ಬಂತು ಅಂತ ಹೇಳ್ತಾರೆ ಸಿಂಧೂ ನದಿಯ ಕಾರಣದಿಂದಾಗಿ. ಈ ದೇಶದ ಹೊರಗಿರುವವರು ಈ ದೇಶದ ಜನರನ್ನ ಇಂಡಿಯನ್ಸ್ ಅಂತಾನೂ ಈ ದೇಶವನ್ನು ಇಂಡಿಯಾ ಅಂತಾನೂ ಕರೆದ್ರು. ಯಾರು ಕರೆದಿದ್ದು? ಹೊರಗಿನವ್ರು ಕರೆದಿದ್ದು ಇಂಡಿಯಾ ಅಂತ. ನಮ್ಮ ಹೆಸರಲ್ಲ. ನಮ್ಮ ಹೆಸರು ಭಾರತ ಅಂತ ತಿಳ್ಕೊಳ್ಳೋದಾದರೆ ಏನು ಭಾರತ ಅನ್ನೋ ಪದಕ್ಕೆ ಅರ್ಥ ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಭಾ ಅಂತ ಎಲ್ಲಿ ಬರುತ್ತೋ, ಭಾ ಧಾತುವಿನಿಂದ ಯಾವ ಪದ ಶುರುವಾಗುತ್ತೋ ಅದು ಬೆಳಕನ್ನು ಸೂಚಿಸುತ್ತೆ. ಭಾಸ, ಭಾನು ಇವೆಲ್ಲವೂ ಕೂಡ ಬೆಳಕನ್ನು ನೀಡುವಂಥವು ಅಂತ. ಈ ಭಾ ಅನ್ನೋದು ಬೆಳಕು. ಯಾವ ದೇಶದ ಜನ ಯಾವಾಗಲೂ ಬೆಳಕನ್ನು ಹುಡುಕೋದರಲ್ಲಿ ನಿರತರಾಗಿರ್ತಾರೋ ಅಂಥ ದೇಶದ ಜನರನ್ನು ಭಾರತೀಯರು ಅಂತಲೂ ಆ ದೇಶವನ್ನು ಭಾರತ ಅಂತಲೂ ಕರೀತಾರೆ ಅಂತ. ಬೆಳಕು ಅಂತಂದರೆ ಏನು? ಬೆಳಕನ್ನು ಹುಡುಕೋದೇನಿದೆ? ಸೂರ್ಯ ಬೆಳಗ್ಗೆ ಬರ್ತಾನೆ, ಬೆಳಕು ಸಿಗುತ್ತೆ. ಲೈಟ್ ಸ್ವಿಚ್ ಆನ್ ಮಾಡಿದರೆ ಬೆಳಕು ಬರುತ್ತೆ ಅಂತ ನೀವು ಅಂದ್ಕೊಂಡ್ರೆ ಅದು ಆರ್ಡಿನರಿ ಬೆಳಕಿನ ಬಗ್ಗೆ ಮಾತನಾಡ್ತಿರೋದಲ್ಲ. ಜ್ಞಾನಸ್ವರೂಪಿಯಾಗಿರುವಂಥ ಬೆಳಕಿನ ಕುರಿತಂತೆ ಮಾತನಾಡ್ತಾ ಇರುವಂಥ ವೈಶಿಷ್ಟ್ಯ. ಹೀಗಾಗಿ ಜ್ಞಾನ ಸಿಂಹಾಸನ ಅಂತ ಕರೆದಾಗಲೆಲ್ಲ ಇದು ಸಾಕ್ಷಾತ್ ಭಾರತ ಮಾತೆಯೇ ಆಸೀನಳಾಗಿರುವಂಥ ಸಿಂಹಾಸನ ಅಂತ ನನಗನ್ಸುತ್ತೆ. ಜ್ಞಾನಕ್ಕೂ ಭಾರತಕ್ಕೂ ಇಷ್ಟು ನಿಕಟವಾದ ಸಂಬಂಧ ಇರುವ ಕಾರಣಕ್ಕೋಸ್ಕರ ಈ ದೇಶದಲ್ಲಿ ಜ್ಞಾನಕ್ಕಾಗಿ, ಹೀಗಾಗಿ ಹೆಸರೇ ಹೇಳುವಂತೆ ಜ್ಞಾನವನ್ನು ಹುಡುಕಾಡುವವರೇ ತುಂಬಿರೋದ್ರಿಂದ ಈ ದೇಶದಲ್ಲಿ ಜ್ಞಾನಕ್ಕೆ ಎಷ್ಟು ಮಹತ್ವ ಇದೆ ಅಂತಂದರೆ ಲಕ್ಷ್ಮೀ ಪೂಜೆ ಜಾಸ್ತಿ ಮಾಡೋದು ಇತ್ತೀಚೆಗೆ ನಾವು. ನನ್ನ ದೇಶದ ಜನ ಜಾಸ್ತಿ ಮಾಡಿ ಸರಸ್ವತಿಯ ಪೂಜೆಯನ್ನು. ಅವ್ರಿಗೆ ಗೊತ್ತಿತ್ತು ಸರಸ್ವತಿ ಇದ್ದರೆ ಲಕ್ಷ್ಮೀನೂ ಸೈಲೆಂಟಾಗಿ ಕೂತಿರ್ತಾಳೆ, ಆದರೆ ಸರಸ್ವತಿ ಇಲ್ಲದೆ ಹೋದರೆ ಲಕ್ಷ್ಮೀ ಚಂಚಲೆಯಾಗಿ ಸುತ್ತಾಡ್ತಾ ಇರ್ತಾಳೆ. ಇವತ್ತು ನಮ್ಮ ತಿಜೋರಿಯಲ್ಲಿರ್ತಾಳೆ, ನಾಳೆ ಮತ್ತೊಂದು ತಿಜೋರಿಯಲ್ಲಿರ್ತಾಳೆ.
ನಾವು ಈ ಆಕ್ರಮಣಗಳ ಕಾಲಘಟ್ಟದಲ್ಲಿ ಇವೆಲ್ಲವನ್ನು ಮರೆತು ದುಡ್ಡು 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 ಅಂತ ಎಷ್ಟು ಓಡಿದ್ವಿ ಅಂತಂದರೆ ನಮಗದು ಮರೆತೇ ಹೋಯ್ತು. ಎಷ್ಟು ಕೂಡಿಟ್ವಿ ಅಂತಂದರೆ ನಮ್ಮ ಮನೆಯೊಳಗೆ 500 ರೂಪಾಯಿ 1000 ರೂಪಾಯಿ ನೋಟುಗಳ ಕಂತೆ ಮಾಡಿಟ್ವಿ. ಈ ದೇಶದ ಪ್ರಧಾನಿ ಒಂದು ರಾತ್ರಿ 8 ಗಂಟೆಗೆ ಈ ದೇಶದ ಜನರನ್ನು ಉದ್ದೇಶಿಸ್ತಾ 500 ರೂಪಾಯಿಗೆ 1000 ರೂಪಾಯಿಗೆ ನಾಳೆಯಿಂದ ಬೆಲೆ ಇಲ್ಲ ಅಂದರು. ಏನು ಜನರ ಹೊಡೆದಾಟ ಬಡದಾಟ ಕೇಳೋಂಗಿಲ್ಲ. ಅನೇಕರು ಕಷ್ಟಪಟ್ಟು ಹೊಟ್ಟೆ ಬಟ್ಟೆ ಕಟ್ಟಿಟ್ಟು ಕೂಡಿಟ್ಟಿದ್ದನ್ನೆಲ್ಲ ಒಂದು ಗೋಣಿ ಚೀಲದಲ್ಲಿ ತುಂಬ ಬಿಸಾಕ್ಬಿಟ್ಟು ಹೋಗ್ಬಿಟ್ರು. ಬೇಡವೇ ಬೇಡ ಸಹವಾಸ ಅಂತ. ಯಾವ ಪೇಪರಿಗೋಸ್ಕರ ಇಷ್ಟು ಬಡದಾಡಿದ್ವೋ, ಯಾವ ಲಕ್ಷ್ಮಿಗೋಸ್ಕರ ಇಷ್ಟು ಬಡದಾಡಿದ್ವೋ, ಈ ದೇಶದ ಪ್ರಧಾನಿಯ 15 ನಿಮಿಷಗಳ ಭಾಷಣಕ್ಕೆ ಬೆಲೆನೇ ಇಲ್ದಂಗಾಯ್ತು. ಆದರೆ ಆದರೆ ಯಾರೋ ಒಬ್ಬರು ಅಧ್ಯಯನ ಮಾಡಿ ಚೆನ್ನಾಗಿ, ಬೇರೆ ಎಲ್ಲ ಬಿಡಿ, ಸಿದ್ಧಾಂತ ಶಿಖಾಮಣಿಯನ್ನೇ ಚೆನ್ನಾಗಿ ಅರ್ಥೈಸಿಕೊಂಡು ಅದರಂತೆ ಬದುಕು ನಡೆಸ್ತಾ ಇದ್ದಾರೆ ಅಂತ ಇಟ್ಕೊಳ್ಳಿ. ಯಾವ ಪ್ರಧಾನಮಂತ್ರಿಯ ಭಾಷಣದಿಂದ ನಿಮ್ಮ ತಲೆಯಲ್ಲಿರುವ ಸಿದ್ಧಾಂತ ಶಿಖಾಮಣಿಯನ್ನು ಕಿತ್ತುಕೊಳ್ಳಲಿಕ್ಕೆ ಸಾಧ್ಯ ಇದೆ ಹೇಳಿ? ಅದಕ್ಕೆ ಹೇಳೋದು ಸರಸ್ವತಿಗೆ ಮೌಲ್ಯ ಜಾಸ್ತಿ ಇದೆ ಅಂತ. ಲಕ್ಷ್ಮಿ ಬೇಡ ಅಂತಲ್ಲ, ಆದರೆ ಸರಸ್ವತಿಯನ್ನು ಆಧರಿಸುವವರಿಗೆ ಎಷ್ಟು ಲಕ್ಷ್ಮಿ ಬೇಕು ಅಂತ ಗೊತ್ತಿರುತ್ತೆ. ಸಂಸ್ಕೃತದಲ್ಲಿ ಒಂದು ಒಳ್ಳೆ ಸುಭಾಷಿತ ಹೇಳ್ತಾರೆ, ದಾನಂ ಭೋಗೋ ನಾಶಸ್ತಿಸ್ರೋ ಗತಯೋ ಭವಂತಿ ವಿತ್ತಸ್ಯ ಯೋನ ದದಾತಿನ ಭುಂಕ್ತೆ ತಸ್ಯ ತೃತೀಯ ಗತಿರ್ಭವತಿ ಅಂತ. ಒಂದು ಹಣಕ್ಕೆ, ಹಣದ ಕಂತೆಗೆ 3 ಗತಿ ಇರುತ್ತಂತೆ, ದಾನ ಭೋಗ ನಾಶ. ಒಂದು ದುಡ್ಡನ್ನ ದಾನ ಮಾಡಬೇಕು, ಇಲ್ಲ ಚೆನ್ನಾಗಿ ತಿಂದಾದರೂ ಖಾಲಿ ಮಾಡಬೇಕು. ಮೊದಲನೇ ದಾನ ಮಾಡಬೇಕು, ನಂಗೆ ದಾನ ಮಾಡೋ ಮನಸ್ಸಿಲ್ಲ, ತಿಂದಾದರೂ ಖಾಲಿ ಮಾಡಬೇಕು. ಸುಭಾಷಿತಕಾರ ಹೇಳ್ತಾನೆ, ಯಾರು ದಾನ ಮಾಡಲ್ವೋ, ಯಾರು ಭೋಗಿಸೋದು ಇಲ್ವೋ, ಚೆನ್ನಾಗಿ ತಿಂದು ಖಾಲಿಯೂ ಮಾಡಲ್ವೋ, ಅವನ ದುಡ್ಡಿಗೆ 3ನೇ ಗತಿ ನಾಶವೇ ಗತಿ, ಅದು ನಾಶವೇ ಆಗತ್ತೆ ಅಂತ. ಬಹಳ ಜನ ಹೇಳ್ತಿರ್ತಾರಲ್ಲ, ಎಷ್ಟು ಕಷ್ಟಪಟ್ಟು ಕೂಡಿಟ್ಟೆ, ಯಾರು ಕಷ್ಟಪಟ್ಟು ತಿಜೋರಿ ತುಂಬಿಸಿರ್ತಾರೋ ಅವನಿಗೆ ಎಂಥ ಮಗ ಹುಟ್ಟುತ್ತಾನೆ ಅಂತಂದರೆ ಅದನ್ನು ಉಡಾಯಿಸೋ ಮಗನೇ ಹುಟ್ಟುತ್ತಾನೆ. ಅವನು ಎಷ್ಟು ಹೊಟ್ಟೆ ಉರಿಸ್ತಾ ಇರ್ತಾನೆ ಅಂತಂದರೆ ನೋಡಿ ಏನು ಹಾಳು ಮಾಡಿಬಿಟ್ಟ ಅಂತ ಅಂದ್ಕೊಳ್ತಿರ್ತೀವಿ. ಅದಕ್ಕೆ ನಾವು ತುಂಬ ನೋಡ್ತಿರ್ತೀವಲ್ಲ, ತುಂಬ ಕೂಡಿರ್ತಾನೆ, ನಯಾ ಪೈಸೆ ದಾನ ಮಾಡಲ್ಲ ಅಂತಂದರೆ ಓದೋದಕ್ಕಿಂತ ಹೆಚ್ಚು ಖರ್ಚು ಮಾಡುವ ಮಗನೇ ಹುಟ್ಟುಬಿಟ್ಟಿರ್ತಾನೆ. ಅದಕ್ಕೆ ಭಾರತ ಹೇಳ್ತು, ಭಾರತದ ಹೆಸರೇ ಹೇಳ್ತು, ಜ್ಞಾನಕ್ಕೆ ಹೆಚ್ಚಿನ ಮಹತ್ವ ಕೊಡಿ ಅಂತ. ಈ ಜ್ಞಾನಕ್ಕೋಸ್ಕರ ಈ ದೇಶದ ಜನ ಎಲ್ಲವನ್ನೂ ತ್ಯಾಗ ಮಾಡಲಿಕ್ಕೆ ಸಿದ್ಧರಿದ್ದರು, ಎಲ್ಲವನ್ನು. ನಾನು ಒಬ್ಬ ರಾಜನ ಹೆಸರು ಹೇಳ್ತೀನಿ, ಈ ದೇಶದ ರಾಜ, ರಾಜ ಗೊತ್ತ ಅಂತ ಯೋಚನೆ ಮಾಡಿ, ಕೌಶಿಕ ಮಹಾರಾಜ ಅಂತಿದ್ರು ಅಂತ ಕೇಳಿದರೆ ಭಾಳ ಜನ ಯಾವ ರಾಜ ಕೇಳಲೇ ಇಲ್ವಲ್ಲ. ನಾವು ಚಂದ್ರಗುಪ್ತ ಮೌರ್ಯ ಕೇಳಿದ್ದೀವಿ, ನಾವು ಸಿದ್ಧಾರ್ಥ ಬುದ್ಧನಾಗಿದ್ದರ ಬಗ್ಗೆ ಕೇಳಿದ್ದೀವಿ, ನಾವು ಅನೇಕ ರಾಜ ಮಹಾರಾಜರು ಇಮ್ಮಡಿ ಪುಲಕೇಶಿ ಬಗ್ಗೆ ಕೇಳಿದ್ದೀವಿ, ನಾವು ಕದಂಬ ಮಹಾರಾಜನ ಬಗ್ಗೆ ಕೇಳಿದ್ವಿ, ಎಲ್ಲರ ಬಗ್ಗೆ ಕೇಳಿದ್ದೀವಿ, ಕೌಶಿಕ ಮಹಾರಾಜ ಯಾರು ಅಂತ ಗೊತ್ತಿಲ್ಲ. ಆದರೆ ಮಜವಾದ ಸಂಗತಿ ಹೇಳ್ತೀನಿ ನಾನು ನಿಮಗೆ, ಕೌಶಿಕ ಮಹಾರಾಜ ಜ್ಞಾನಕ್ಕೋಸ್ಕರ ತ್ಯಾಗ ಮಾಡಿದ ನಂತರ ಅವನ ಹೆಸರು ಬದಲಾಗುತ್ತಲ್ಲ, ಅದು ಬಹುತೇಕರಿಗೆ ಗೊತ್ತು. ನಾನು ಹೇಳ್ತೀನಿ ನಿಮಗೆ, ಒಂದ್ಸಲ ಅವನು ಕಾಡಿಗೆ ಬಂದ ತನ್ನ ಸೇನೆಯನ್ನು ತೆಗೆದುಕೊಂಡು ಬೇಟೆ ಆಡಲಿಕ್ಕೆ ಅಂತ. ಆಗಿನ ರಾಜರಿಗೆ ಒಂದು ಹುಚ್ಚದು, ಬೇಟೆ ಆಡಬೇಕು, ಒಂದಷ್ಟು ಪ್ರಾಣಿಗಳನ್ನು ಕೊಂದು ತಮ್ಮ ಸಾಮರ್ಥ್ಯವನ್ನು ತೋರಿಸಿಕೊಳ್ಬೇಕು ಅಂತ. ಆದರೆ ರಾಜ ಎಷ್ಟು ಒಳಕ್ಕೆ ಬಂದರೂ ಅಲ್ಲಿ ಅವರಿಗೆ ಪ್ರಾಣಿಗಳು ಕಾಣಲಿಲ್ಲ. ಮಧ್ಯಾಹ್ನದ ವೇಳೆಯೂ ದಾಟಿದೆ, ಹೊಟ್ಟೆ ಹಸುವಿಂದ ಬೆಂಕಿ ಹತ್ಕೊಂಡಿದೆ, ಏನೂ ಊಟ ಇಲ್ಲ, ರಾಜನಿಗೆ ಏನೂ ಊಟ ಇಲ್ಲ, ಸೇನೆಗೆ ಏನೂ ಊಟ ಇಲ್ಲ, ಕೊನೆಗೆ ಒಂದು ಲೋಟ ನೀರು ಯಾರಾದರೂ ಕೊಟ್ಟರೆ ಸಾಕು ಅಂತ ಅವನು ಕಾಯ್ಕೊಂಡು ನಿಂತಿದ್ದಾನೆ. ಹಾಗೆ ಕಾಯ್ಕೊಂಡು ನಿಂತಿರುವಾಗ ದೂರದಲ್ಲಿ ಒಂದು ಆಶ್ರಮ ಕಾಣಿಸ್ತು, ಒಂದು ಪುಟ್ಟ ಆಶ್ರಮ. ಈ ಆಶ್ರಮದಲ್ಲಿ ನಮ್ಮೆಲ್ರಿಗೂ ಊಟ ಬಡಿಸುವಂಥ ಸಾಮರ್ಥ್ಯ ಇರಲಿಕ್ಕಿಲ್ಲ, ಕೊನೆ ಪಕ್ಷ ಕುಡಿಲಿಕ್ಕೆ ಒಂದು ಲೋಟ ನೀರಾದರೂ ಸಿಗಬಹುದು ಅಂತ ರಾಜ ಕೌಶಿಕ ಮಹಾರಾಜ ಆಶ್ರಮಕ್ಕೆ ಬಂದ. ಆಶ್ರಮದಲ್ಲಿ ನೋಡಿದರೆ ವಸಿಷ್ಠ ಮುನಿಗಳು ಕೂತಿದ್ದಾರೆ. ಅವರು ರಾಜನನ್ನು ನೋಡಿದ ತಕ್ಷಣ, ವಾ ರಾಜ, ಏನು ಭಾಗ್ಯ ಆಶ್ರಮದ ಇವತ್ತು, ಬಾ ಕುಳಿತುಕೋ, ನೀನು ನಮ್ಮ ಜೊತೆ ಊಟ ಮಾಡು ಅಂದರು. ರಾಜನಿಗೇನು ನೀರನ್ನು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಬಂದಿದ್ದ, ಊಟ ಮಾಡಲಿಕ್ಕೆ ಏನು ಕರೆದ್ರಲ್ಲ. ಇವನು ಭಾಳ ಖುಷಿಯಾಗಿ ಹೇಳ್ದ, ನಾನೊಬ್ಬ ಇಲ್ಲ, ಇಡೀ ಸೇನೆಯ 1000 ಜನ ಇದ್ದಾರೆ, ಎಲ್ರಿಗೂ ಊಟ ಮಾಡಿಸ್ತೀರೋ? ತ್ಯಾಗಿಯಾಗಿರುವಂಥ ವಸಿಷ್ಠರಿಗೆ ಏನು ಮಹಾ, ಅವ್ರು ಹೇಳಿದ್ರು ಮಾಡಿಸ್ತೀನಿ ಬಾ. ಇವನಿಗೆ ಆಶ್ಚರ್ಯ ಅನ್ನಿಸ್ತು, ಎಲ್ಲರನ್ನು ಕೂರಿಸಿದ್ರು, 10 ನಿಮಿಷದಲ್ಲಿ ಮೃಷ್ಟಾನ್ನ ಭೋಜನವನ್ನು ಉಣಿಸಿದ್ರು. ಭರ್ಜರಿಯಾಗಿರುವಂಥ ಊಟ, ರಾಜ ತನ್ನ ಮನೆಯಲ್ಲೂ ಅಂಥ ಊಟ ಮಾಡಿರಲಿಕ್ಕಿಲ್ಲ, ಅಂಥ ಊಟವನ್ನು ಮಾಡಿಸಿದ್ರು. ಈಗ ತೇಗತಾ ರಾಜ ಎದ್ದು ಬಂದು ಮುನಿಗಳಿಗೆ ನಮಸ್ಕಾರ ಮಾಡಿ ಕೇಳಿದ, ಮುನಿಗಳೇ ಹೆಂಗೆ ಸಾಧ್ಯ ಆಯ್ತು ಇದು, 10 ನಿಮಿಷದಲ್ಲಿ ಇಂಥ ಅದ್ಭುತ?
ಮುನಿಗಳೇಳಿದ್ರೇನಿಲ್ಲಪ್ಪ, ನನ್ನ ಹತ್ರ ಒಂದು ಕಾಮಧೇನು ಇದೆ, ದೇವಲೋಕದಿಂದ ಬಂದಿರುವಂಥ ಗೋವಿದೆ, ಅದು ಕೇಳಿದ್ದನ್ನು ಕೊಡತ್ತೆ, ನಾನು ಅದರಿಂದ ಎಲ್ರಿಗೂ ಊಟ ಉಣಬಡಿಸಿದೆ ಅಂತ. ತಕ್ಷಣ ರಾಜ ನೋಡಿ, ಸಂತರ ಬಳಿಗೆ ಹೋದಾಗ ನಮ್ಮಲ್ಲಿ ಬಹುತೇಕರು ಕೇಳೋದೇ ಜಾಸ್ತಿ, ಅದು ಕೊಡಿ ಇದು ಕೊಡಿ, ಪದವಿ ಕೊಡಿಸಿ, ಅಲ್ಲಿಗೆ ಫೋನ್ ಮಾಡಿಸಿ, ಒಂದು ಸೀಟ್ ಕೊಡಿಸಿ, ಒಂದು ಮದುವೆಗೆ ಹೆಣ್ಣು ಸಿಕ್ತಿಲ್ಲ ಹುಡುಕಿಸ್ಕೊಡಿ, ಕೇಳಿದ್ದೇ ಕೇಳಿದ್ದು. ಸಂತರ ಬಳಿ ಬೇಡೋದೇ ಜಾಸ್ತಿ ಇದೆ. ನಾವು ಕೊಡಬೇಕು ಸಂತರಿಗೆ, ಯಾಕಂದ್ರೆ ಎಲ್ಲವನ್ನೂ ತ್ಯಾಗ ಮಾಡಿದವರು. ಸ್ವತಃ ರಾಜ ಕೌಶಿಕನು ಅಲ್ಲಿ ನಿಂತ್ಕೊಂಡು ಹೇಳ್ದ, ಸ್ವಾಮಿಗಳೇ ನಿಮಗೆ ಯಾಕೆ ಒಂದು ಕಾಮಧೇನು? ನೀವು ಮಠದಲ್ಲಿರೋರು 4-5 ಜನ, ಇವ್ರಿಗೆ ಯಾಕೆ ಬೇಕು? ನನಗೆ ಕೊಡಿ, ಇಡೀ ರಾಜ್ಯವನ್ನ ಕಾಮಧೇನು ಬಳಸ್ಕೊಂಡು ನಡೆಸ್ತೀನಿ ಅಂತಂದಾಗ ಸ್ವಾಮೀಜಿ ಹೇಳಿದ್ರಂತೆ, ನೋಡಪ್ಪ, ಯಾರ ಬಳಿ ಬ್ರಹ್ಮಜ್ಞಾನ ಇದೆಯೋ ಇದು ಅವರ ಬಳಿ ಮಾತ್ರ ಇರುವಂಥದ್ದು, ಕ್ಷತ್ರಜ್ಞಾನದ ಇರೋ ಬಳಿ ಇದೆ ಅಂತ ಗ್ಯಾರಂಟಿ ಇಲ್ಲ, ಬ್ರಹ್ಮಜ್ಞಾನ ಇದ್ರೆ ಮಾತ್ರ ಇರುತ್ತೆ ಅಂತ ಕೋಪ ಬಂದ್ಬಿಡ್ತು ಕೌಶಿಕ ಮಹಾರಾಜನಿಗೆ. ಏನ್ ಮಾತಾಡ್ತೀರಾ ನೀವು, ನನ್ನ ಬಳಿ ಚಾಲೆಂಜ್ ಮಾಡ್ತೀರಾ? ದೊಡ್ಡ ಸೇನೆ ಇದೆ, ಈಗೋ ನಿಮ್ಮನ್ನು ಮುಗಿಸ್ತೀನಿ ಅಂತ ಯುದ್ಧಕ್ಕೆ ನಿಂತರೆ ಯಾವ ಕಾಮಧೇನು ಅನ್ನ ಕೊಟ್ಟಿತ್ತೋ ಅದೇ ಕಾಮಧೇನು ತನ್ನ ಒಳಗಿಂದ ರಾಶಿ ರಾಶಿ ಸೈನಿಕರನ್ನು ಸೃಷ್ಟಿ ಮಾಡಿ ಕೌಶಿಕ ಮಹಾರಾಜನ ಸೈನ್ಯವನ್ನು ಧ್ವಂಸಗೊಳಿಸಿತು. ಕೌಶಿಕ ಮಹಾರಾಜನ ಸೇನೆ ಉದ್ಧ್ವಸ್ತಗೊಳ್ತು. ಆದರೆ ಕೌಶಿಕ ಮಹಾರಾಜನ ಸಾಮರ್ಥ್ಯ ಏನು ಗೊತ್ತೇನು? ಅಲ್ಲೇ ನಿಂತು ಹೇಳ್ದ, ಯಾವ ಜ್ಞಾನದ ಕಾರಣದಿಂದಾಗಿ ಕಾಮಧೇನುವೂ ಬಂದು ನಿಮ್ಮ ಹತ್ರ ಇದೆಯೋ, ನನಗೆ ಅಂತಜ್ಞಾನ ಬೇಕೇ ವಿನಃ ಈ ರಾಜ್ಯ ಬೇಕಿಲ್ಲ ಅಂತ ನಿಂತ ಜಾಗದಲ್ಲಿ ರಾಜ್ಯವನ್ನು ತ್ಯಾಗ ಮಾಡಿ ತಾನೂ ಜ್ಞಾನವನ್ನು ಪಡೆಯುವ ತಪಸ್ಸಿಗೆ ನಿರತನಾದ ಏನು ದೊಡ್ಡ ಮನುಷ್ಯ, ಏನು ದೊಡ್ಡ ಮನುಷ್ಯ! ಭಾರತದ ಚಿಂತನೆಗಳು ಇಂಥವು. ಅಲೆಕ್ಸಾಂಡರ್ ಜಗತ್ತನ್ನು ಗೆದ್ದನಲ್ಲ, ಅಲೆಕ್ಸಾಂಡರ್ ಭಾರತಕ್ಕೆ ಬರೋಕ್ಕಿಂತ ಮುಂಚೆ, ನನ್ನ ದೇಶಕ್ಕೆ ಬರೋಕ್ಕಿಂತ ಮುಂಚೆ, ನಿಮ್ಮ ದೇಶಕ್ಕೆ ಬರೋಕ್ಕಿಂತ ಮುಂಚೆ ಅಲೆಕ್ಸಾಂಡರ್ನ ಗುರುಗಳ ಬಳಿಗೆ ಹೋಗ್ತಾನೆ. ಅರಿಸ್ಟಾಟಲ್ಗಳು ಬರೀ ಹೋಗಿ ನಮಸ್ಕಾರ ಮಾಡಿ ಕೇಳಿಕೊಂಡಂತೆ, ಗುರುಗಳೇ ನಾನು ಭಾರತವನ್ನು ಗೆಲ್ಲಬೇಕು ಅಂತ ಹೋಗ್ತಿದ್ದೀನಿ, ಬರಬೇಕಾದ್ರೆ ಏನು ತರಬೇಕು ಹೇಳಿ? ಏನು ದಿಮಾಕು, ಗೆದ್ಕೊಂಡು ಬರ್ತೀನಿ ಅಂತ, ಜಗತ್ತೆಲ್ಲ ಗೆದ್ದಿದ್ದೀನಿ, ಇನ್ನು ಭಾರತ ಯಾವ ಮಹಾ ಅಂತ ಗುರುಗಳು ಹೇಳಿದರು. ಭಾರತ ಜ್ಞಾನದ ನಾಡಪ್ಪ, ಭಾರತಕ್ಕೆ ಹೋಗಬೇಕಾದ್ರೆ ತಲೆ ತಗ್ಗಿಸಿ ಹೋಗು, ಗೌರವ ಕೊಡ್ತಾರೆ, ನೀನು ಕತ್ತಿ ಹಿಡ್ಕೊಂಡು ಹೋದರೆ ಕತ್ತು ಕತ್ತರಿಸ್ತಾರೆ ಹುಷಾರಾಗಿರು ಅಂತ ಏನು ಮಾತನ್ನು ಹೇಳಿದರು ಅವರು. ಇವನು ಹೇಳಿದ, ನನ್ನ ತೋಳ್ಬಲದ ಮೇಲೆ ನಿಮ್ಗೆ ಅನುಮಾನ ಇದೆ, ಏನು ತರಬೇಕು ಹೇಳಿ? ಗುರುಗಳು ಒಂದೆರಡು ಮೂರು ಸಂಗತಿಗಳನ್ನು ಹೇಳಿದರು, ಜೊತೆಯಲ್ಲೊಂದು ಮಾತು ಹೇಳಿದರು, ನಿನಗೆ ಸಾಮರ್ಥ್ಯ ಇರೋದಾದರೆ ಭಾರತದಿಂದ ಬರಬೇಕಾದ್ರೆ ತಪಸ್ವಿಯಾಗಿರುವಂಥ ಒಬ್ಬ ಮಹಾಜ್ಞಾನಿಯನ್ನು ನನ್ನ ದೇಶಕ್ಕೆ ಕರ್ಕೊಂಡು ಬಾ, ನನ್ನ ದೇಶ ಪಾವನವಾಗಲಿ ಅಂತ ಹೇಳಿದರು. ಅಲೆಕ್ಸಾಂಡರ್ ಭಾರತಕ್ಕೆ ಬಂದ, ಗುರುಗಳು ಹೇಳದಂತೆ ಆಯಿತು, ಸೋತ. ಆದರೆ ವಾಪಸ್ ಹೋಗಬೇಕಾದ್ರೆ ಏನು ನೆನಪಾಯಿತು, ಗುರುಗಳು ಹೇಳಿದ್ದು ತಪಸ್ವಿಯೊಬ್ಬನನ್ನು ಕರ್ಕೊಂಡು ಬರಬೇಕು. ಯಾರೋ ಹೇಳಿದರು ತಪಸ್ವಿಗಳು ಎಲ್ಲಿರ್ತಾರೆ, ನದಿ ತೀರದಲ್ಲಿರ್ತಾರೆ ಅಂತ. ನದಿ ತೀರದಲ್ಲಿ ತಪಸ್ಸು ಮಾಡ್ತಿರೋರನ್ನ ಹುಡ್ಕೊಂಡು ಹೋದರೆ ಒಬ್ಬರು ಕೂತಿದ್ರು ತಪಸ್ಸು ಮಾಡ್ತಾ, ತಪಸ್ಸು ಮಾಡ್ತಾ ಕೂತಿರುವ ವ್ಯಕ್ತಿ ಹತ್ರ ಇವನು ಹೇಳ್ತಾನೆ, ನೋಡು ನನ್ನ ದೇಶಕ್ಕೆ ಬಾ. ತಪಸ್ವಿಯಾಗಿದ್ದವರು, ತಪಸ್ವಿಯಾದವ್ರ ಕೈಯಲ್ಲಿ ಕತ್ತಿ ಇರಲ್ಲ, ತಪಸ್ವಿಯಾದವ್ರ ಕೈಯಲ್ಲಿ ಪಿಸ್ತೂಲು ಬಂದೂಕು ಇರಲ್ಲ, ಅವರ ಮಾತೇ ಹೆಂಗಿರುತ್ತೆ ಅಂತಂದರೆ ಅಲ್ಲಿ ಕೂತಿದ್ದವ್ರು ಹೇಳಿದ್ರಂತೆ, ಬರಲ್ಲ ಹೋಗೋ, ನೀನು ಅಲೆಕ್ಸಾಂಡರ್ ಆಗಿದ್ರೆ ಏನು, ಅವರ ಅಪ್ಪ ಆಗಿದ್ರೆ ಏನು, ನನ್ನ ಆನಂದ ನನಗೆ, ಬರಲ್ಲ ಹೋಗು ಅಂದರು. ಅಲೆಕ್ಸಾಂಡ್ರಿಗೆ ಕೋಪ ಬಂತು, ನೀನೀಗ ಬರಲಿಲ್ಲ ಅಂದರೆ ನಿನ್ನ ತಲೆಯನ್ನು ಕತ್ತರಿಸ್ತೀನಿ ಅಂತ ಕತ್ತಿ ತೆಗೆದ. ಎಷ್ಟು ಚೆನ್ನಾಗಿದೆ ನೋಡಿ, ಸಿದ್ಧಾಂತ ಶಿಖಾಮಣಿಯ ಐಕ್ಯ ಸ್ಥಳಕ್ಕೆ ಹೋಗಬೇಕಾದಾಗ ಏನು ಹೇಳ್ತಾರೋ ಅದನ್ನು ಆ ಮುನಿಗಳಲ್ಲಿ ಕೂತಂಥ ತಪಸ್ವಿಗಳು ಹೇಳಿದರು. ಅವ್ರು ಹೇಳಿದರು, ವಾಹ್, ನಾನೂ ಕೂಡ ನನ್ನ ಕತ್ತನ್ನು ಕತ್ತರಿಸೋದನ್ನು ಇದುವರೆಗೂ ನೋಡಲೇ ಇಲ್ಲ, ನೀನು ಕತ್ತನ್ನು ಕತ್ತರಿಸು, ಇಬ್ಬರೂ ಸೇರಿ ನೋಡೋಣ ಕತ್ತು ಕತ್ತರಿಸಿದಾಗ ಹೆಂಗಿರುತ್ತೆ ಅಂತ ನೋಡೋಣ ಅಂದರು. ತನ್ನನ್ನು ತಾನು ದೇಹದಿಂದ ಹೊರಗೆ ಸಾಕ್ಷಿ ಪ್ರಜ್ಞೆಯಾಗಿ ನಿಂತ್ಕೊಂಡು ನೋಡುವಂಥ ಅಪರೂಪದ ಪ್ರಜ್ಞೆ ಅದು. ಅಲೆಕ್ಸಾಂಡರ್ನಿಗೆ ತಲೆ ಬಿಡೋ ಅರ್ಥ ಆಗಲಿಲ್ಲ. ಅಲೆಕ್ಸಾಂಡರ್ ಕೆಳಗಿಳಿದ, ಕೆಳಗಿಳಿದು ಹೇಳ್ದ, ಗುರುಗಳೇ ನೀವು ನನ್ನ ದೇಶಕ್ಕೆ ಬರೋದಾದರೆ ನೀವು ಕೇಳಿದ್ದನ್ನು ಕೊಡ್ತೀನಿ ಅಂತ. ಹಂತ ಡೌನ್ ಆಯಿತು, ಮೊದಲು ಹೆದರಿಸ್ಲಿಕ್ಕೆ ಪ್ರಯತ್ನ ಪಟ್ಟ, ಹೆದರಲಿಲ್ಲ, ಈಗ ಆಮಿಷ ಒಡ್ಡಿದ, ನೀವು ಕೇಳಿದ್ದನ್ನು ಕೊಡ್ತೀನಿ. ಅವರು ಹೇಳಿದರು, ನಿನ್ನ ಸಾಮ್ರಾಜ್ಯವು ನನಗೆ ಹುಲ್ಲು ಕಡ್ಡಿ ಸಮಾನ. ನಾನು ಬರಲ್ಲ, ಇಡೀ ಸಾಮ್ರಾಜ್ಯ ಅಲೆಕ್ಸಾಂಡರ್ನ ಸಾಮ್ರಾಜ್ಯ ಹುಲ್ಲು ಕಡ್ಡಿ ಸಮಾನ. ಅಲೆಕ್ಸಾಂಡರ್ಗೆ ಸ್ವಲ್ಪ ಈಗ ಬೇಜಾರಾಯಿತು. ಅಲೆಕ್ಸಾಂಡರ್ ಹೇಳ್ದ, ನನ್ನ ದೊಡ್ಡ ಸಾಮ್ರಾಜ್ಯ ಹುಲ್ಲು ಕಟ್ಟಿಗೆ ಸಮಾನ ಅಂತ ಹೇಳ್ತಿರಲ್ಲ, ಹೆಂಗೆ? ಅವರಂದ್ರೆ ಕೂತ್ಕೊ ಹೇಳ್ತೀನಿ. ಗುರುಗಳ ಎದುರಿಗೆ ಶಿಷ್ಯ ಕುಳಿತು ಕಲಿಬೇಕು ಅಂತ ಅದಕ್ಕೆ ಹೇಳೋದು. ಕುಳಿತ ತಕ್ಷಣ ಗುರುಗಳು ಹೇಳಿದ್ರಂತೆ, ನೋಡು ನೀನು ಮರುಭೂಮಿಯಲ್ಲಿ ಒಬ್ಬನೇ ಹೋಗ್ತಿದೀಯ, ಒಂದು ವಾರ ಆಯಿತು ಯಾರೂ ಇಲ್ಲ,
ಏನೂ ಇಲ್ಲ, ಸುಸ್ತಾಗಿದೆಯಾ ಬಿಸಿಲಿಗೆ, ಒಂದು ಹನಿ ನೀರು ಸಿಗಲಿಲ್ಲ ಅಂದರೆ ಮರುಕ್ಷಣದಲ್ಲಿ ಸತ್ತೋಗ್ತೀಯ ಅಂತ ನಿನಗೆ ಅನ್ನಿಸ್ತು. ಅಷ್ಟೊತ್ತಿಗೆ ಯಾರೋ ಪುಟ್ಟು ಹುಡುಗ ತನ್ನ ಹತ್ರ ಒಂದು ಲೋಟದಲ್ಲಿ ಲೋಟದ ತುಂಬ ನೀರು ತಗೊಂಡು ಬಂದು ನಿನ್ನ ಕೈಯಲ್ಲಿ ಕೊಟ್ಟರೆ ನೀನು ಅವನಿಗೆ ಏನು ಕೊಡ್ತೀಯ ಅಂತ. ಎಷ್ಟು ಚೆನ್ನಾಗಿದೆ ನೋಡಿ, ನೀರಿಲ್ಲದೆ ಸಾಯೋ ಸ್ಥಿತಿ, ಒಂದು ಲೋಟ ನೀರು ಯಾರಾದರೂ ಕೊಟ್ಟರೆ ಏನು ಕೊಡ್ತೀಯ? ತಕ್ಷಣ ಅಲೆಕ್ಸಾಂಡರ್ ಹೇಳ್ದ, ನನ್ನ ಅರ್ಧ ಸಾಮ್ರಾಜ್ಯ ಕೊಟ್ಬಿಡ್ತೀನಿ, ನನ್ನ ಪ್ರಾಣ ಉಳಿದ್ರೆ ಸಾಮ್ರಾಜ್ಯ ಮತ್ತೆ ಗಳಿಸ್ಕೊಳ್ಬಹುದು, ಅದಕ್ಕೆ ಪ್ರಾಣ ಉಳಿಸುವಂತ ಅರ್ಧ ಸಾಮ್ರಾಜ್ಯ ಕೊಡ್ತೀನಿ. ತಕ್ಷಣ ಅವ್ರು ಹೇಳಿದ್ರು, ಅರ್ಧ ಸಾಮ್ರಾಜ್ಯ ಅಂದ ತಕ್ಷಣ ನೀರು ಕೊಡಲ್ಲ ಹೋಗೋ ಅಂತ. ಅವ್ನು ವಾಪಸ್ ತಕ್ಕೊಂಬಿಟ್ರೆ ಏನು ಮಾಡ್ತೀಯ? ಪೂರ್ತಿ ಸಾಮ್ರಾಜ್ಯನೇ ತಗೊಳಪ್ಪ, ನಂಗೊಂದು ಗ್ಲಾಸ್ ನೀರು ಕೊಡಪ್ಪ ಅಂತ ಕೇಳ್ತೀನಿ ಅಂದ. ಹಂಗಂದ ತಕ್ಷಣ ಮುನಿಗಳು ಹೇಳಿದ್ರಂತೆ, ತಪಸ್ಸುಗಳು ಹೇಳಿದ್ರಂತೆ, ನೋಡು ನಿನ್ನ ಇಡೀ ಸಾಮ್ರಾಜ್ಯದ ಬೆಲೆ ಒಂದು ಲೋಟ ನೀರು, ನನ್ನ ಪಕ್ಕದಲ್ಲಿ ನದಿನೇ ಹರಿತಾ ಇರುವಾಗ ನಾನು ಇದನ್ನು ಬಿಟ್ಟು ಅದಕ್ಕೋಸ್ಕರ ಯಾಕಯ್ಯೋ ಬರಲಿ ಅಂತ. ಅಲೆಕ್ಸಾಂಡರ್ ಆಗ ಹೇಳ್ತಾನೆ, ವಾಹ್, ನನ್ನ ಗುರುಗಳು ಯಾಕೆ ಭಾರತವನ್ನು ಶ್ರೇಷ್ಠ ಅಂತ ಹೇಳ್ತಿದ್ರು ಅಂತ ಈಗ ನನಗೆ ಅರ್ಥ ಆಯಿತು ಅಂತ. ಇದು ಜ್ಞಾನ ಪರಂಪರೆಯ ನಾಡು. ಈ ಪರಂಪರೆ ಇದ್ದ ಕಾರಣಕ್ಕೋಸ್ಕರ ಈ ಜ್ಞಾನವನ್ನು ಪಡ್ಕೊಳ್ಳಿಕ್ಕೆ ಎಂಥ ತ್ಯಾಗಕ್ಕೂ ಇಲ್ಲಿ ಜನ ಸಿದ್ಧರಾಗಿರ್ತಿತ್ತು. ಆದರೆ ಈ ತ್ಯಾಗವನ್ನು ಸುಮ್ಮ ಸುಮ್ಮನೆ ಮಾಡುವಂತಿಲ್ಲ. ಕೆಲವರು ಇರ್ತಾರೆ, ಹೆಂಡತಿ ಕಾಟ ಮಕ್ಕಳ ಕಾಟ ತಡೆಯಲಾಗದೆ ನಾನು ಸನ್ಯಾಸಿ ಆಗ್ತೀನಿ ಅಂದರೆ ಭಾರತ ಬಿಡುತ್ತೆ ಅಂದ್ಕೊಂಡಿದ್ದೇನೇನು? ಬಡಿಯುತ್ತೆ ಸರಿಯಾಗಿ. ಹಾಗೆಲ್ಲ ಹೋಗೋಂಗಿಲ್ಲ, ನಿನ್ನ ಕರ್ತವ್ಯವನ್ನು ಮುಗಿಸಿಯೇ ಹೋಗಬೇಕು. ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ. ಬ್ರಹ್ಮಚರ್ಯ ಆದಮೇಲೆ ಗೃಹಸ್ಥನಾದರೆ, ಆ ಗೃಹಸ್ಥನಾಗಲಿಲ್ಲ ಅಂದರೆ ಡೈರೆಕ್ಟ್ ಸನ್ಯಾಸ. ಗೃಹಸ್ಥನಾದರೆ ಹೆಂಡತಿ ಮಕ್ಕಳನ್ನು ಚೆನ್ನಾಗಿ ನೋಡಿಕೊಂಡು ಅವರಿಗೊಂದು ವ್ಯವಸ್ಥೆ ಮಾಡಿ ಆನಂತರವೇ ವಾನಪ್ರಸ್ಥಿಯಾಗಿ ಕೊನೆಗೆ ಸನ್ಯಾಸಿಯಾಗಬೇಕು. ಕ್ರಮ ಇದೆ, ಸುಮ್ಮನೆ ಅಲ್ಲ. ಸುಮ್ಮನೆ ಅಂತ ನಮಗೆ ನಿಮಗೆ ಅಲ್ಲ, ಸಾಕ್ಷಾತ್ ಕೃಷ್ಣ ಅರ್ಜುನಿಗೂ ಬಿಡಲಿಲ್ಲ. ಅರ್ಜುನ ಯುದ್ಧದಲ್ಲಿ ಏನು ಮಾಡಿದ? ಎದುರಿಗೆ ನನ್ನ ಚಿಕ್ಕಪ್ಪ ಇದ್ದಾರೆ, ದೊಡ್ಡಪ್ಪ ಇದ್ದಾರೆ, ಮಾವ ಇದ್ದಾರೆ, ಊಟ ಮಾಡಿಸ್ದವರಿದ್ದಾರೆ, ಆಟ ಆಡಿಸ್ದವರಿದ್ದಾರೆ, ಗುರುಗಳಿದ್ದಾರೆ, ಇವರೆಲ್ಲರ ವಿರುದ್ಧ ನಾನು ಹೆಂಗೆ ಹೋರಾಟ ಮಾಡಲಿ? ನಾನು ಸನ್ಯಾಸ ತಗೋತೀನಿ ಅಂದ. ಸನ್ಯಾಸ ತಗೋತೀನಿ ಅಂತ ಅರ್ಜುನ ಸನ್ಯಾಸ ತಗೋತೀನಿ ಅಂತಂದಾಗ ಬೇರೆ ಯಾರಾದರೂ ಆಗಿದ್ದರೆ ಶಬಾಷ್ ಅರ್ಜುನ, ಎಂಥ ಒಳ್ಳೆ ಮಾತಾಡದೆ ಸನ್ಯಾಸಿಯಾಗು ಅಂತ ಹೇಳಬೇಕಿತ್ತು. ಕೃಷ್ಣ ಏನು ಹೇಳ್ತಾನೆ ಗೊತ್ತೇನು? ಭಗವದ್ಗೀತೆ ಕೃಷ್ಣ ಹೇಳ್ತಾನೆ, ಕ್ಲೈಬ್ಯಂ ಮಾಸ್ಮಗಮಃ ಪಾರ್ಥ ನೈತತ್ವೈಯುಪಪದ್ಯತೆ ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತೋತ್ತಿಷ್ಠ ಪರಂತಪ. ಹೇ ಅರ್ಜುನ, ಷಂಡನ ಥರ ಆಡಬೇಡ. ಕ್ಲೈಬ್ಯತನ ಅಂದರೆ ಷಂಡತನ ಅಂತ. ಷಂಡನ ಥರ ಆಡಬೇಡ ಅರ್ಜುನ. ನೈತತ್ವೈಯುಪಪದ್ಯತೆ, ನಿನಗೆ ಶೋಭೆ ತರೋದಿಲ್ಲ. ನಿನ್ನ ಹೃದಯಕ್ಕೆ ಕ್ಷುದ್ರವಾದ ದೌರ್ಬಲ್ಯ ಬಂದಿದೆಯಲ್ಲ, ಅದನ್ನು ಕಿತ್ತೆಸೆದು ಯುದ್ಧ ಮಾಡಲಿಕ್ಕೆ ಸಿದ್ಧನಾಗು. ಹೇಳಿದ್ಯಾರು? ಸಾಕ್ಷಾತ್ ಶ್ರೀಕೃಷ್ಣ ಹೇಳೋದು. ಅಂದರೆ ಅನಗತ್ಯವಾಗಿ ನಾವು ತ್ಯಾಗ ಮಾಡುವಂತೆಯೂ ಇಲ್ಲ, ಅಗತ್ಯವಾಗಿ ಹೇಗೆ ಮಾಡಬೇಕೋ ಅದೇ ದಿಕ್ಕಿನಲ್ಲಿ ತ್ಯಾಗ ಮಾಡಿ ಪಡ್ಕೊಳ್ಬೇಕಾದನ್ನು ಪಡ್ಕೋಬೇಕು ಎನ್ನುವಂಥ ಸುಂದರವಾದ ಪರಿಕಲ್ಪನೆಯನ್ನು ಕಟ್ಟಿಕೊಟ್ಟಿದ್ದು ಈ ಭಾರತ. ಹೀಗಾಗಿಯೇ ಜಗತ್ತೆಲ್ಲ ಈಗಲೂ ನೋಡಿ, ನೀವು ಜಗತ್ತಿನ ಬೆಸ್ಟ್ ರೈಟರ್ಗಳು, ಶ್ರೇಷ್ಠ ಲೇಖಕರು ಬರೆದಿರುವಂಥ ಪುಸ್ತಕ ಯಾವುದು ಅಂದರೆ, 8 ದಿನದಲ್ಲಿ ಶ್ರೀಮಂತರಾಗುವುದು ಹೇಗೆ? ಇದು ಜಗತ್ತಿನ ಜನ ಬರೆಯೋ ಪುಸ್ತಕ. 1 ತಿಂಗಳಲ್ಲಿ ಜಗತ್ತಿನ ಅತ್ಯಂತ ದೊಡ್ಡ ಸಿರಿವಂತನಾಗುವುದು ಹೇಗೆ? ಹೀಗೆಲ್ಲ ಪುಸ್ತಕ ಬರೀತಾರೆ. ನಾನು ಮೊದಲು ಓದ್ತಾ ಇದ್ದೆ, ವಿಜಯಕ್ಕೆ 5 ಮೆಟ್ಟಿಲು, ಸಿಕ್ಕಾಪಟ್ಟೆ ಸೇಲ್ಸ್ ಪುಸ್ತಕ. ಆಮೇಲೆ ನೆಕ್ಸ್ಟ್ ಪುಸ್ತಕ ಯಾವುದು ಗೊತ್ತಾ? ವಿಜಯಕ್ಕೆ 6ನೇ ಮೆಟ್ಟಿಲು ಅಂತ. ಅಂದರೆ ಬರ್ತಾನೆ ಇರೋದು ಪುಸ್ತಕ, ನಿಲ್ಲದೇ ಇಲ್ಲ ಇದು, ಹಿಂಗೆ ನಡೀತಾನೆ ಇರುತ್ತೆ. ಅಂದರೆ ಜಗತ್ತೆಲ್ಲ ಬರೆಯೋದು ಹಂಗಿರುವಾಗ ಭಾರತೀಯರು ಬರೆದ ಪುಸ್ತಕಗಳು ಯಾವುದು ಗೊತ್ತಾ? ವೈರಾಗ್ಯ ಶತಕದಂಥ ಪುಸ್ತಕಗಳು. ವೈರಾಗ್ಯ ಅನ್ನೋದು ಹೇಗಿರುತ್ತೆ, ಹೇಗಿರಬೇಕು ಎನ್ನುವ ಕಲ್ಪನೆಯ ಕೃತಿಗಳನ್ನು ಜಗತ್ತಿಗೆ ಕೊಟ್ಟಿದ್ದು ಭಾರತ. ಅಲ್ಲಿನ ಜನ ಭೋಗಿಸೋದು ಹೇಗೆ ಅಂತ ಬರೆದ್ರೆ, ನಮ್ಮಲ್ಲಿ ಹಂತ ಹಂತವಾಗಿ ತ್ಯಾಗ ಮಾಡ್ತಾ ಭಕ್ತನಾಗಿದ್ದುಕೊಂಡು ಕೊನೆಗೆ ಭಗವಂತನೊಂದಿಗೆ ಐಕ್ಯನಾಗುವ ಸಿದ್ಧಾಂತ ಶಿಖಾಮಣಿಯಂಥ ಗ್ರಂಥಗಳನ್ನು ಭಾರತ ಜಗತ್ತಿಗೆ ಕೊಡುತ್ತೆ. ಏನು ಡಿಫ್ರೆನ್ಸು ಭಾರತದ್ದು ಮತ್ತು ಅವರದ್ದು? ಅಲ್ಲಿನ ಜನ ಪಾರ್ಲಿಮೆಂಟ್ ಮೆಂಬರ್ ಆಗೋದು ಹೇಗೆ ಅಂತ ಹೇಳಿಕೊಟ್ರೆ, ಅಲ್ಲಿನ ಜನ ಪಾರ್ಲಿಮೆಂಟ್ ಮೆಂಬರ್ ಆಗೋದು, ಎಂ ಪಿ ಆಗೋದು ಹೆಂಗೆ, MLA ಆಗೋದು ಹೆಂಗೆ, ಅದಕ್ಕೋಸ್ಕರ ಟ್ರೈನಿಂಗ್ ಕೊಟ್ಟರೆ, ನನ್ನ ದೇಶದಲ್ಲಿ ಅನುಭವ ಮಂಟಪದಲ್ಲಿ ಕೂತ್ಕೊಂಡು 4 ಒಳ್ಳೆ ಮಾತು ಕೇಳಿದರೂ ನನ್ನ ಜೀವನ ಪಾವನ ಅಂತ ಭಾವಿಸುವಂಥ ಜನರನ್ನು ನಿರ್ಮಾಣ ಮಾಡಿದಂಥ ರಾಷ್ಟ್ರ ಇದು. ಭಾರತಕ್ಕೂ ಜಗತ್ತಿಗೂ ಇರುವ ಡಿಫ್ರೆನ್ಸ್ ಇದು. ಭಾರತಕ್ಕೂ ಜಗತ್ತಿಗೂ ಇರುವಂಥ ಭಿನ್ನತೆ ಅನ್ನೋದನ್ನು ನಾವು ಆಲೋಚನೆ ಮಾಡಿ ನೋಡಬೇಕು ಅಂತ. ಹೀಗಾಗಿ ಮಿತ್ರರೇ, ಯಾವುದರಿಂದ ಆನಂದ ಸಿಗುತ್ತೋ,
ಯಾವ ಆನಂದವನ್ನ ಬಣ್ಣಿಸಲಿಕ್ಕೆ ಸಾಧ್ಯ ಬಣ್ಣಿಸೋದರಲ್ಲಿ ಸೋತು ಹೋಗ್ತೀವೋ ಅಂತ ಆನಂದಕ್ಕೋಸ್ಕರ ಬಡಿದಾಡೋದಿದೆಯಲ್ಲ ಅದು ಭಾರತದ ಶ್ರೇಷ್ಠ ಲಕ್ಷಣಗಳಲ್ಲಿ ಒಂದು ಅಂತ ಈ ಆನಂದಕ್ಕೋಸ್ಕರವೇ ಈ ದೇಶದ ಜನ ತಮ್ಮ ಪ್ರಾಣ ಕೂಡ ಕೊಟ್ಟಿದ್ದು ಅಂತ ನಾನು ಭಾರತದ ಕುರಿತಂತೆ ಮಾತನಾಡುವಾಗ ಭಾರತೀಯರ ಶ್ರೇಷ್ಠ ತ್ಯಾಗದ ಕುರಿತಂತೆ ಹೇಳದೆ ಮುಗಿಯೋದಕ್ಕೆ ಸಾಧ್ಯವೇ ಇಲ್ಲ ಎಂಥ ಶ್ರೇಷ್ಠ ಆನಂದ ನಾನು ಇಬ್ಬರು ಮಕ್ಕಳ ಬಗ್ಗೆ ನಿಮಗೆ ಹೇಳಬೇಕು ಒಬ್ಬನ ಹೆಸರು ಜೋರಾವರ್ ಸಿಂಹ ಅಂತ ಇನ್ನೊಬ್ಬನ ಹೆಸರು ಫತೇ ಸಿಂಹ ಅಂತ ಇಬ್ಬರು ಸಿಖ್ಖರ ಕೊನೆಯ ಗುರು ಅಥವಾ ಹತ್ತನೇ ಗುರು ಗುರು ಗೋವಿಂದ ಸಿಂಗರ ಮಕ್ಕಳು ಇಬ್ಬರನ್ನ ಮುಸಲ್ಮಾನ ರಾಜ ಅಪಹರಿಸಿಕೊಂಡು ಹೋದ ಅಥವಾ ಯುದ್ಧದ ನಡುವೆ ಗುರು ಗೋವಿಂದ ಸಿಂಗರು ಯುದ್ಧದಲ್ಲಿ ತಲ್ಲೀನರಾಗಿದ್ದಾಗ ಈ ಇಬ್ಬರು ಮಕ್ಕಳನ್ನು ದೆಹಲಿಗೆ ಕರ್ಕೊಂಡು ಬರಲಾಯಿತು ದೆಹಲಿಗೆ ಇಬ್ಬರು ಮಕ್ಕಳು ಹೋದರು ಅವರನ್ನ ಮುಸಲ್ಮಾನರು ಎಳ್ಕೊಂಡು ಹೋದರು ಅಲ್ಲಿಗೆ ಹೋಗಿ ತುಂಬಿದ ಸಭೆಯಲ್ಲಿ ನಿಲ್ಲಿಸಿದರು ಇವತ್ತು ಹೆಂಗೆ ಸಭೆ ಇದೆಯಲ್ಲ ಇಲ್ಲಿ ಅದೇ ರೀತಿ ಸಭೆ ಮೇಲೆ ರಾಜ ಕೂತಿದ್ದಾನೆ ರಾಜನ ಎದುರುಗಡೆ ಇಬ್ಬರು ಮಕ್ಕಳು ನಿಲ್ಲಿಸಿದ್ದಾರೆ ಎಲ್ಲರೂ ಕೂತ್ಕೊಂಡು ನೋಡ್ತಿರುವಾಗ ರಾಜ ಹೇಳಿದ ನೋಡು ನಿಮ್ಮಿಬ್ಬರಿಗೂ ನಾನು ಬಿಡುಗಡೆ ಕೊಡ್ತೀನಿ ಆದರೆ ಒಂದೇ ಒಂದು ಏನು ಅಂತಂದರೆ ನೀವಿಬ್ಬರು ಮುಸಲ್ಮಾನರಾಗಿ ಮತಾಂತರಗೊಳ್ಳಬೇಕು ಮತಾಂತರಗೊಂಡ್ರೆ ನಿಮ್ಮಿಬ್ಬರಿಗೂ ಜೀವದಾನ ಮಾಡ್ತೀನಿ ಅಂತ ಚಿಕ್ಕ ಮಕ್ಕಳು ಒಬ್ಬನಿಗೆ 8 ವರ್ಷ ಇನ್ನೊಬ್ಬನಿಗೆ 9 ವರ್ಷ ಜೀವ ಹೋಗುತ್ತೆ ಅಂತಂದರೆ ಮತವನ್ನು ಬಿಡೋದ್ರಲ್ಲಿ ಏನಿದೆ ಹೋದರು ಹೋಗಲಿ ಅಂತ ಬಿಡಬೇಕಿತ್ತು ತಕ್ಷಣ ಜ್ವರಾವರ ಸಿಂಹ ಹೇಳಿದಂತೆ ಯಾಕಪ್ಪ ನನ್ನ ತಾತ ತೇಗ್ ಬಹದ್ದೂರ್ ಮರ್ತೋಗ್ಬಿಟ್ಟೇನು ನಿಮ್ಮ ವಿರುದ್ಧ ಕಾದಾಡ್ತಾ ಕಾದಾಡ್ತಾ ಪ್ರಾಣ ಕೊಟ್ಟವನು ನನ್ನ ತಂದೆ ಗುರು ಗೋವಿಂದ ಸಿಂಗರು ಅವರು ಈಗಲೂ ನಿಮ್ಮ ವಿರುದ್ಧ ಕಾದಾಡ್ತಾ ಇದ್ದಾರೆ ಅಂಥವರ ಮಕ್ಕಳಾಗಿರುವ ನಾವು ಪ್ರಾಣಕ್ಕೆ ಹೆದರಿ ಧರ್ಮವನ್ನು ಬಿಡ್ತೀವಿ ಅಂದ್ಕೊಂಡಿದ್ದೀರೇನು ನಾವು ಬೇಕಿದ್ರೆ ಪ್ರಾಣವನ್ನು ಬಿಡ್ತೀವಿ ಆದರೆ ನಮ್ಮ ಧರ್ಮವನ್ನು ಬಿಡೋದಿಲ್ಲ ಅಂತ ಇಬ್ಬರು ಹುಡುಗರು ನಿಂತರು ರಾಜನಿಗೆ ಅಚ್ಚರಿಯಲ್ಲ ಈ ಇಬ್ಬರು ಹುಡುಗರಿಗೆ ನಿಜವಾಗ್ಲೂ ಇಷ್ಟು ತಾಕತ್ತಿದೆಯಾ ನೋಡಲೇಬೇಕು ಅಂತ ಶಿಕ್ಷೆ ಕೊಟ್ಟ ಏನು ಶಿಕ್ಷೆ ಕೊಟ್ಟ ಗೊತ್ತಾ ಜೀವಂತ ಸಮಾಧಿಯ ಶಿಕ್ಷೆ ಕೊಟ್ಟ ಜೀವಂತ ಸಮಾಧಿ ಅಂದರೆ ಹೆಂಗೆ ಇಬ್ಬರನ್ನು ನಿಲ್ಲಿಸ್ತಾರೆ ಇಬ್ಬರ ಮುಂದೆಯೂ ಇಟ್ಟಿಗೆಯ ಗೋಡೆಯನ್ನು ಕಟ್ತಾ ಬರ್ತಾರೆ ಕೊನೆಗೆ ಜೀವಂತವಾಗಿ ಸಮಾಧಿ ಮಾಡಿಬಿಡ್ತಾರೆ ಸಾವಿರಾರು ಜನ ನಿಂತು ನೋಡ್ತಾ ಇದ್ದಾರೆ ಜೀವಂತ ಸಮಾಧಿ ಮಾಡಲಿಕ್ಕೆ ಅಂತ ಇಬ್ಬರನ್ನು ನಿಲ್ಲಿಸಿದ್ದಾರೆ ಫತೇ ಸಿಂಹ ಸ್ವಲ್ಪ ಚಿಕ್ಕವನು ಜ್ವರಾವರ ಸಿಂಹ ಸ್ವಲ್ಪ ದೊಡ್ಡವನು ನಿಧಾನವಾಗಿ ಗೋಡೆ ಕಟ್ತಾ ಜನ ನೋಡ್ತಿದ್ದಾರೆ ಜನರ ಕಣ್ಣುಗಳಲ್ಲಿ ನೀರು ಪುಟ್ಟ ಮಕ್ಕಳು ಇನ್ನು ಸ್ವಲ್ಪ ಹೊತ್ತಲ್ಲ ಪ್ರಾಣ ಹೋಗುತ್ತಲ್ಲ ಅನ್ನುವಾಗ ಈ ಫತೇ ಸಿಂಹನ ತಲೆ ಮೇಲೆ 2 ಹನಿ ನೀರು ಬಿತ್ತು ಅವನ ಮೇಲೆ ನೋಡ್ತಾನೆ ಅಣ್ಣ ಕಣ್ಣೀರು ಇಡ್ತಿದ್ದಾನೆ ಇವನಿಗೆ ನಾಚಿಕೆ ಆಗೋಯ್ತು ಅವನು ಹೇಳ್ತಾನೆ ಅಣ್ಣ ನೆನಪಿಸ್ಕೋ ನಿನ್ನ ತಾತನ್ನ ಎಂಥ ಹೋರಾಟ ಮಾಡಿದ ಅವನು ನನ್ನ ತಂದೆ ನೆನಪಿಸ್ಕೊಳ್ಳೋ ಈಗಲೂ ಹೋರಾಟ ಮಾಡ್ತಿದ್ದಾನೆ ನೀನು ನೋಡಿದರೆ ಈ ಸಾವಿಗೆ ಹೆದರ್ಕೊಂಡು ಕಣ್ಣೀರು ಇಡ್ತಿದ್ಯಲ್ಲ ತು ನಾಚಿಕೆ ಆಗೋದು ಬೇಡವಾ ನಿನಗೆ ಅಂತಂದರೆ ಅಣ್ಣ ಹೇಳಿದ್ನಂತೆ ಇಲ್ಲ ಕಣೋ ನಾನು ಸಾವಿಗೆ ಹೆದರಿ ಕಣ್ಣೀರು ಇಡ್ತಿಲ್ಲ ಆದರೆ ಧರ್ಮಕ್ಕೋಸ್ಕರ ಮೊದಲು ಪ್ರಾಣ ಕೊಡೋ ಭಾಗ್ಯ ನಿನಗೆ ಸಿಗ್ತಾ ಇದೆಯಲ್ಲ ನೀನು ಎಂಥ ಪುಣ್ಯವಂತ ಅಂತ ನೋಡಿ ನನಗೆ ಆನಂದದ ಕಣ್ಣೀರು ಬರ್ತಾ ಇದೆಯೇ ಹೊರತು ದುಃಖದ ಕಣ್ಣೀರಲ್ಲ ಇದು ಅಂತ ಆತ ಹೇಳುವಾಗ ಸುತ್ತಲೂ ನಿಂತಿದ್ದ ಜನ ಕಣ್ಣೀರು ಹಾಕ್ತಾರೆ ಏನು ಪುಣ್ಯವಂತರು ಅಂತ ಆನಂದ ನಾನು ನಂಬಿದ ಧರ್ಮಕ್ಕೋಸ್ಕರ ಪ್ರಾಣ ಬೇಕಿದ್ರೂ ಕೊಡಬಲ್ಲೆ ಆದರೆ ಈ ಧರ್ಮವನ್ನು ಬಿಡುವುದಿಲ್ಲ ಯಾರು ಕಲಿಸಿಕೊಟ್ಟಿದ್ದು ಈ ದೇಶದ ಪರಂಪರೆ ಕಲಿಸಿಕೊಟ್ಟಿತ್ತು ಸತ್ಯ ಹರಿಶ್ಚಂದ್ರನ ಬಗ್ಗೆ ಮಾತನಾಡ್ತೀವಲ್ಲ ಎಂಥ ಬದುಕನ್ನು ಕಟ್ಟಿಕೊಟ್ಟಿದ್ದು ಸತ್ಯ ಹರಿಶ್ಚಂದ್ರ ನಾನು ಬೇಕಿದ್ರೆ ಪ್ರಾಣವನ್ನು ಕೊಟ್ಟೇನು ನನ್ನನ್ನು ನಾನು ಮಾರಿಕೊಳ್ತೇನೆ ನನ್ನ ಪತ್ನಿಯನ್ನು ಮಾರಿದೆ ನನ್ನ ಮಗನನ್ನು ಮಾರಿದೆ ಮಗನು ತೀರಿಕೊಂಡಾಗ ಅವನ ಶವಕ್ಕೆ ಅವನ ಚಿತೆಗೆ ಬೆಂಕಿ ಇಡಬೇಕು ಅಂತಂದರೆ ದುಡ್ಡಿಲ್ಲದ ಹೆಂಡತಿ ತನ್ನ ಮಾಂಗಲ್ಯವನ್ನೇ ಮಾರ್ತೀನಿ ಅಂದಾಗ ಅದಕ್ಕೂ ಒಂದೇ ಯಾಕೆ ಸತ್ಯವನ್ನು ಬಿಡಬಾರದು ಅನ್ನೋ ಕಾರಣ ಏನು ಪರಂಪರೆಗೆ ಸೇರಿದವರು ನಾವು ಏನು ಹೆಮ್ಮೆ ಭಾರತೀಯರದ್ದು ಈ ಪರಂಪರೆಯ ಮುಂದುವರಿದ ಭಾಗವಾಗಿ ಜ್ವರಾವರ ಸಿಂಹ ಮತ್ತು ಫತೇ ಸಿಂಹ ನಿಂತರು ಅಷ್ಟೇ ಅಲ್ಲ ಜ್ವರಾವರ ಸಿಂಹ ಫತೇ ಸಿಂಹರದ್ದು ನಿಮ್ಗೆ ಹಳೆದು ಅಂತ ಅನಿಸಿದ್ರೆ ಇದೇ ಕಾಶಿಯಲ್ಲಿ ಓದ್ತಿದ್ದ ಒಬ್ಬ ಹುಡುಗ ಚಂದ್ರಶೇಖರ್ ತಿವಾರಿಯಿಂದ ಗಂಗಾ ತೀರದಲ್ಲಿ ಆಟ ಆಡ್ತಾ ಇರ್ತಿದ್ದ ಒಂದು ಗುರುಕುಲದಲ್ಲಿ ಅಧ್ಯಯನ ಮಾಡ್ತಿದ್ದ ಒಂದು ಸ್ವಲ್ಪ ದಿನ ನೋಡಿದ ಚೆನ್ನಾಗಿದ್ದ ಒಂದಿನ ವಂದೇ ಮಾತರಂ ಅಂತ ಘೋಷಣೆ ಕೂಗುವಂತ ಒಂದಷ್ಟು ಕ್ರಾಂತಿಕಾರಿಗಳು ಬಂದರು ಇವನು ನೋಡಿದ ಹೊರಗಡೆ ತನ್ನ ಗುರುಕುಲದಿಂದ ಆಚೆ ಬಂದು ಪೊಲೀಸರು ಬಂದರು ದಡದಡ ಬಂದರು ವಂದೇ ಮಾತರಂ ಹೇಳಿದ್ರೆ ಬಾರಿಸ್ತೀವಿ ಅಂತಂದ್ರು ಅವ್ರು ಯಾವಾಗ ಬಾರಿಸ್ತೀವಿ ಅಂದರು ಇವರಿದ್ದವ್ರು ಇನ್ನೂ ಜೋರಾಗಿ ವಂದೇ ಮಾತರಂ ಅಂತ ಹೇಳಲಿಕ್ಕೆ ಶುರು ಮಾಡಿದ್ರು ಈ ಹುಡುಗ ಎಲ್ಲವನ್ನು ದೂರ ನಿಂತ್ಕೊಂಡು ನೋಡ್ತಿದ್ದ ಪೊಲೀಸರು ಏನು ಮಾಡಿದ್ರು ಹೊಡಿಲೇಬೇಕು ಅಂತ ಹೊಡೆದ್ರಲ್ಲ ಮುಂದೆ ನಿಂತ ಸ್ವಾಮೀಜಿ ತಲೆಗೆ ಬಿತ್ತು ಸ್ವಾಮೀಜಿ ತಲೆಯಿಂದ ರಕ್ತ ಬಂತು ಈ ಹುಡುಗನಿಗೆ ಗಾಬರಿ ಸ್ವಾಮಿಗಳಿಗೆ ಹೊಡಿತಾನಲ್ಲ ಇವನು
ಈ ಪೊಲೀಸನಿಗೆ ಎಷ್ಟು ಧೈರ್ಯ ಇರಬೇಕು ಅಂತ ಒಂದು 12 13 ವರ್ಷದ ಹುಡುಗ ಒಂದು ಒಳ್ಳೆ ಕಲ್ಲನ್ನು ಆರಿಸ್ಕೊಂಡ ಮಾಡ್ತೀನಿ ಇರುವಂತ ದೂರ ನಿಂತ್ಕೊಂಡೆ ಪೊಲೀಸರಿಗೆ ಹೆಂಗ್ ಹೊಡೆದ ಅಂತಂದ್ರೆ ಪೊಲೀಸರ ಹಣೆಯಿಂದ ನೀರು ಬಂತು ರಕ್ತ ಬಂತು ಹಂಗೆ ಬಂದ ತಕ್ಷಣ ಪೊಲೀಸರು ತಪ್ಪಿಸ್ಕೊಂಡು ನೋಡ್ಬೋದಿತ್ತು ಹುಡುಗ ಅವನಂದ ಹಂಗೆ ಆಗ್ಬೇಕು ನಿನಗೆ ನಮ್ಮ ಸ್ವಾಮಿಗಳಿಗೆ ಹೊಡಿತೀಯಾ ಇನ್ನೂ 4 ಕೊಡದ ನಿನ್ನ ತಲೆ ಹೊಡಿತೀನಿ ನಾನು ಅಂತ ದೂರದಿಂದ ಹೇಳ್ದ ಪೊಲೀಸರು ಅವನನ್ನು ಹಿಡ್ಕೊಂಡು ಬನ್ನಿ ಅಂತಂದ್ರು ಕಾಶಿಯ ಗಲ್ಲಿ ತಿರುಗಾಡಿದವರಿಗೆ ಚಿಕ್ಕ ಹುಡುಗ ಒಬ್ಬ ಓಡಿ ಹೋದರೆ ಹಿಡಿಲಿಕ್ಕೆ ಸಾಧ್ಯನಾ ಅಂತ ಯೋಚನೆ ಮಾಡಿದರೆ ಗೊತ್ತಾಗತ್ತೆ ಆ ಹುಡುಗ ಹೆಂಗೆ ಓಡಿ ತಪ್ಪಿಸ್ಕೊಂಡ ಅಂತಂದರೆ ಎಲ್ಲಿ ಹೋದ ಅಂತ ಪೊಲೀಸರಿಗೆ ಗೊತ್ತಾಗಲಿಲ್ಲ ಆದರೆ ಗುರುಕುಲದ ಹೊರಗಡೆ ಇದ್ದಿದ್ದನ್ನು ನೋಡಿದ್ರಲ್ಲ ಮಾರನೇ ದಿನ ಗುರುಕುಲಕ್ಕೆ ಬಂದರು ಹುಡುಕಾಡಿದ್ರು ಇದೇ ಹುಡುಗ ಅಂತ ಗೊತ್ತಾಯಿತು ಎಳ್ಕೊಂಡು ಹೋಗಿ ಕೋರ್ಟಿನ ಮುಂದೆ ನಿಲ್ಲಿಸಿದರು ಜಡ್ ಸಾಹೇಬರ ಮೇಲೆ ಕೋರ್ಟ್ನಲ್ಲಿ ನಿಂತಿದ್ದಾನೆ ಪುಟ್ಟ ಹುಡುಗ 12 13 ಹುಡುಗ ಅವನು ಜಡ್ ಸಾಹೇಬರು ಪ್ರಶ್ನೆ ಕೇಳಿದ್ರು ನಿನ್ನ ಹೆಸರೇನೋ ಹೆದರಿಕೆಯಿಂದ ಚಂದ್ರಶೇಖರ್ ತಿವಾರಿ ಅನ್ಬೇಕಿತ್ತು ತಾನೆ ಹುಡುಗ ಅಂದ ಮೇರಾ ನಾಮ್ ಆಜಾದ್ ಹೇ ಅಂತಂದ ಆಜಾದ್ ಅಂದ್ರೆ ಸ್ವಾತಂತ್ರ್ಯ ಅಂತ ದೇಶಕ್ಕೆ ಸ್ವಾತಂತ್ರ್ಯ ಇರಲಿಲ್ಲ ಅವನಂತ ಮೇರಾ ನಾಮ್ ಆಜಾದ್ ಹೇ ಚಂದ್ರಶೇಖರ್ ತಿವಾರಿ ಏನಿಲ್ಲ ಸ್ವಾತಂತ್ರ್ಯ ಅನ್ನೋದೇ ನನ್ನ ಹೆಸರು ಜಡ್ಜಿಗೆ ಗೊತ್ತಾಗ್ಲಿಲ್ಲ ಬರ್ಕೊಂಡ್ರು ಆಜಾದ್ ನೆಕ್ಸ್ಟ್ ಕೇಳಿದ್ರು ನಿಮ್ಮ ಅಪ್ಪನ ಹೆಸರೇನು ಅಪ್ಪನ ಹೆಸರು ಹೇಳಬೇಕಿತ್ತು ಹುಡುಗ ಹೇಳ್ದ ಸ್ವಾಧೀನತೆ ನಿನ್ನಂತ 16 ಜಡ್ಜ್ಗಳನ್ನ ಕಾಲ ಕೆಳಗಿಟ್ಕೊಂಡು ಹೊಸಕುವ ಸ್ವಾಧೀನತೆ ನಮ್ಮಪ್ಪ ಅಂದ ಹುಡುಗ ಜಡ್ಜಿಗೆ ಸ್ವಲ್ಪ ಗೊತ್ತಾಗ್ಲಿಲ್ಲ ಇನ್ನೂ ಅರ್ಥ ಆಗಲಿಲ್ಲ ಮೂರನೇ ಪ್ರಶ್ನೆ ಕೇಳಿದ್ರು ನಿನ್ನ ಮನೆಯಲ್ಲಿ ಹುಡುಗ ಏನಂದ ಗೊತ್ತ ನಂದು ಯಾವ ಮನೆ ಜಡ್ ಸಾಹೇಬರೇ ಸೆರೆ ಮನೆನೇ ಮನೆ ಸದ್ಯಕ್ಕೆ ಬರ್ಕೊಳ್ಳಿ ಅದೇ ಅಡ್ರೆಸ್ಸು ಅಂತ ಈಗ ಜಡ್ಜಿಗೆ ಕೋಪ ಬಂತು ಇವನು ನನ್ನ ಜೊತೆನೆ ತರಲೆ ಮಾಡ್ತಿದ್ದಾನೆ ಅಂತ ಗೊತ್ತಾಗಿ ಏನು ಹೇಳಿದ್ರು ಗೊತ್ತಾ 12 ಚಡಿಯೇಟುಗಳ ಶಿಕ್ಷೆ ಕೊಡಿ ಅವನಿಗೆ ಅಂದರು ಚಡಿಯೇಟು ಅಂತಂದರೆ ಬಾರ್ಕೋಲು ನೀರಲ್ಲಿ ಒಂದು ರಾತ್ರಿ ಇಡೀ ನೆನೆಸಿಟ್ಟಿರ್ತಾರೆ ಯಾರಿಗೆ ಹೊಡಿಸ್ಬೇಕೋ ಅವನ ಮೈ ಮೇಲಿನ ಬಟ್ಟೆಯನ್ನು ತೆಗಿತಾರೆ ಅವನ ಪೃಷ್ಠ ಭಾಗಕ್ಕೆ ಅದರಿಂದ ಹೊಡಿತಾ ಇರ್ತು ಹೊಡೆಯೋನು ಹೆಂಗಿರ್ತಾನೆ ಅಂದರೆ ಚೆನ್ನಾಗಿ ತಿಂದು ದಷ್ಟಪುಷ್ಟನಾಗಿರ್ತಾನೆ ಅವನು ಹೊಡಿಲಿಕ್ಕೆ ಅಂತ ಬರ್ತಾನೆ ಈ ಚಡಿಯೇಟಿನ ಶಿಕ್ಷೆ ಕೊಟ್ಟರೆ ದೊಡ್ಡ ದೊಡ್ಡವರು ಗಾಬರಿ ಆಗೋ ಕಾಲಕ್ಕೆ ಈ ಪುಟ್ಟ ಹುಡುಗ ಏನು ಹೇಳಿದಂತೆ ಗೊತ್ತಾ 12 ಚಡಿಯೇಟ ಜಡ್ ಸಾಹೇಬರೇ ನಾನೇನು ಕೋಳಿ ಕದ್ದಿಲ್ಲ ನಿಮ್ಮ ಸೂರ್ಯ ಮುಳುಗದ ಬ್ರಿಟಿಷ್ ಸಾಮ್ರಾಜ್ಯದ ಪೊಲೀಸರಿಗೆ ಕಲ್ಲಿಂದ ಹೊಡೆದಿದ್ದೀನಿ ಒಂದು 24 ಆದರೂ ಕೊಡ್ರಿ ಮಾಡಿದ ಕೆಲಸ ಸಾರ್ಥಕ ಆಗುತ್ತೆ ಅಂತ ಹುಡುಗ ನೆರೆದಿದ್ದ ಜನ ಎಲ್ಲ ಭಾರತ್ ಮಾತಾಕಿ ಜೈ ಘೋಷಣೆ ಕೂಗ್ಲಿಕ್ಕೆ ಶುರು ಮಾಡಿದ್ರು ಕೋರ್ಟ್ನ ಒಳಗೆ ಇವನನ್ನು ಕರ್ಕೊಂಡು ಬಂದು ಜೈಲೊಳಗಿಟ್ಟರು ಕಾಶಿಯ ಚಳಿ ಈಗ ನೀವು ಸೆಕೆಗಾಲದಲ್ಲಿ ಇದ್ದೀರಿ ಚಳಿಗಾಲಕ್ಕೆ ಬರಬೇಕು ಗೊತ್ತಿರುತ್ತೆ ಹೆಂಗಿರುತ್ತೆ ಅಂತ ಆ ಬೀಸುವ ಗಾಳಿಗೆ ನೀವು ಚರ್ಮ ತುಂಡಾಗುವಷ್ಟರ ಮಟ್ಟಿಗೆ ಭಯಾನಕವಾದ ಚಳಿ ಇರುತ್ತೆ ಇಲ್ಲಿ ಅಂಥ ಚಳಿಗಾಲದಲ್ಲಿ ಈ ಹುಡುಗನಿಗೆ ಕಂಬಳ ಕೊಡಲಿಲ್ಲ ಜೈಲಿನೊಳಗೆ ಹಿಂಗೆ ಸಾಯ್ಬೇಕು ಇವನು ಅಂತ ಆ 12 13 ಹುಡುಗ ರಾತ್ರಿ ಇಡೀ 1000 ದಂಡ ಮತ್ತು ಬಸ್ಕಿಯನ್ನು ಹೊಡೆದು ಚಳಿಗಾಲದಲ್ಲೂ ಬೆವರು ಸುರಿಸಿ ಹೇಳ್ತಾನೆ ನೀವು ಕಂಬಲ್ ಕೊಡಲಿಲ್ಲ ಅಂದರೆ ಏನಾಯ್ತು ನನ್ನ ಮೈಯೊಳಗೆ ತಾಕತ್ತಿದೆ ಅದರಿಂದ ಚಳಿಯನ್ನು ತಡ್ಕೊಳ್ತೀನಿ ಅಂತ ಬೆಳಗಿನ ಜಾವ ಹುಡುಗನ ಕರ್ಕೊಂಡೋದ್ರು ಕಟಕಟೆಗೆ 2 ಕೈಗಳನ್ನು ಕಟ್ಟಾಕಿದ್ರು ಬಾರ್ಕೋಲಿಂದ ಹೊಡಿಬೇಕಾದವನು ಆ ಬಾರ್ಕೋಲ್ನ ತಿರುಗಿಸ್ತಾ ನಿಂತಿದ್ದ ರೊಯ್ಯ ರೊಯ್ಯ ಅಂತ ಸತ್ತು ದೂರದಲ್ಲಿ ನಿಂತಿದ್ದ ಜೈಲರ್ ಏಕ್ ಅಂದ ತಕ್ಷಣ ಅವನು ದೂರದಿಂದ ಓಡಿ ಬಂದು ಹುಡುಗನ ಪೃಷ್ಠಭಾಗಕ್ಕೆ ಏಟು ಕೊಟ್ಟನಲ್ಲ ಮೊದಲನೇ ಏಟು ಬಿದ್ದ ತಕ್ಷಣ ನಿಮ್ಮ ಸ್ವಾತಂತ್ರ್ಯನೂ ಮರಿಬೇಕು ಸ್ವಾಧೀನತೆನೂ ಮರಿಬೇಕು ಆ ಥರ ಏಟದ್ದು ಆದರೆ ಆ ಹುಡುಗ ಮೊದಲನೇ ಏಟು ಬಿದ್ದ ತಕ್ಷಣ ಎಲ್ಲ ಜೈಲೊಳಗಿದ್ದವರು ಅಂದ್ಕೊಂಡಿದ್ರು ಮೊದಲನೇ ಏಟಿಗೆ ಅಯ್ಯೋ ಅಮ್ಮ ಅಂತ ಕಿರ್ಚ್ತಾನಲ್ಲಪ್ಪ ಈಗ ಕೇಳೋಕ್ಕಾಗಲ್ಲ ಅಂತ ಚಿಕ್ಕ ಹುಡುಗ ಅಲ್ಲ ಮೊದಲನೇ ಏಟು ಬಿದ್ದ ತಕ್ಷಣ ಜೋರಾಗಿ ಭಾರತ್ ಮಾತಾ ಕೀ ಎಂದ ಹುಡುಗ ಒಳಗೆ ಜೈಲಲ್ಲಿದ್ದವ್ರಿಗೆ ಕರೆಂಟ್ ಪಾಸ್ ಆಗ್ಬಿಡ್ತು ಒಂದ್ಸಲ ಜೈ ಅಂದರು ಜೋರಾಗಿ ಎರಡನೇ ಏಟು ಬಿತ್ತು ಮೊದಲು ಬಿದ್ದ ಜಾಗಕ್ಕೆ ಬಿದ್ದಿದ್ರಿಂದ ರಕ್ತ ಚಿಳ್ಳಂತ ಚಿಮ್ತು ಕಣ್ಣಲ್ಲಿ ನೀರು ಬರಲಿಲ್ಲ ಮೊದಲಿಗಿಂತ ಜೋರಾಗಿ ಭಾರತ್ ಮಾತಾಕಿ ಜೈ ಅಂದ 3 4 8 10 12 ಏಟು ಆಗೋದ್ರ ವೇಳೆಗೆ ಪೃಷ್ಠಭಾಗದ ಮಾಂಸದ ತುಣುಕೆಲ್ಲ ಆಚೆ ಬಂದಿತ್ತು ಕಣ್ಣಲ್ಲಿ ಮಾತ್ರ ನೀರು ಬಂದಿರಲಿಲ್ಲ ಹುಡುಗನಿಗೆ ಒಂದೇ ಮಾತ್ರ ಘೋಷಣೆ ಕೊನೆವರೆಗೂ ಕೊಟ್ಟ ಕೊನೆವರೆಗೂ ಕೊಟ್ಟು ಪೊಲೀಸರ ಮುಂದೆ ನಿಂತಾಗ ಪೊಲೀಸರು 1.5 ರೂಪಾಯಿ ಕೊಟ್ಟರು 1.25 ರೂಪಾಯಿ 1.25 ರೂಪಾಯಿ ಯಾಕೆ ಅಂತಂದರೆ ಏಟಾಗಿದ್ದನ್ನು ಡಾಕ್ಟರ್ ಹತ್ರ ಹೋಗಿ ಬ್ಯಾಂಡೇಜ್ ಮಾಡಿಸ್ಕೊಂತ ರೂಲ್ ಅದು ಹುಡುಗ ಅದನ್ನು ತಗೊಂಡ ಅಲ್ಲಿದ್ದ ಪೊಲೀಸರಿಗೆ ವಾಪಸ್ ಕೊಟ್ಟು ಏನು ಹೇಳಿದಂತೆ ಗೊತ್ತಾ ಬ್ರಿಟಿಷ್ ರಾಣಿಯ ಬೂಟು ನೆಕ್ಕೋ ಕೆಲಸ ನಿಮ್ಮದು ನಂದಲ್ಲ ಈ ದೇಶಕ್ಕೆ ಸ್ವಾತಂತ್ರ್ಯ ಬರುತ್ತಲ್ಲ ಅಲ್ಲಿವರೆಗೂ ನಾನು ಹೋರಾಟ ಮಾಡ್ತೀನಿ ನಿಮ್ಮಿಂದ ದುಡ್ಡನ್ನು ತಗೊಳ್ಳೋದಲ್ಲ ನಿಮ್ಮನ್ನೇ ಈ ದೇಶದಿಂದ ಓಡಿಸ್ತೀನಿ ನೋಡ್ತಾ ಇರಿ ಅಂಥೇಳಿ ಏನು ಹೇಳ್ದಾಗ ಗೊತ್ತಾ ದುಶ್ಮನೋಂಕಿ ಗೋಲಿ ಒನ್ಸೆ ಮೇ ಸಾಮನಾ ಕರೂಂಗಾ
ಮೇ ಆಜಾದ್ ಹೂ ಆಜಾದ್ ಹೀ ರಹೂಂಗ ಅಂತ ಅವನ ಜೀವನದುದ್ದಕ್ಕೂ ಬ್ರಿಟಿಷರ್ ಕೈ ಸಿಗದೆ ಹೋರಾಟ ಮಾಡಿದವನಲ್ಲ. ಇಲ್ಲೇ ಪಕ್ಕದ ಪ್ರಯಾಗಕ್ಕೆ ನೀವು ಹೋಗಿ ಬರ್ತೀರಲ್ಲ, ಪ್ರಯಾಗದಲ್ಲಿ ಎಲ್ಲರೂ ಡುಬ್ಕಿ ಹೊಡೆದು ಬರ್ತೀವಿ, ಸ್ನಾನ ಮಾಡಿ ಬರ್ತೀವಿ. ಸ್ವಲ್ಪ ಡ್ರೈವರಿಗೆ ಹೇಳಿ, ಇಲ್ಲೇ ಪ್ರಯಾಗದಲ್ಲಿ ಒಂದು ಚಂದ್ರಶೇಖರ್ ಆಜಾದ್ ಪಾರ್ಕ್ ಇದೆ, ಅದು ಎಲ್ಲಿದೆ ಅಂತ ಕೇಳಿ. ಆ ಪಾರ್ಕಲ್ಲಿ ಚಂದ್ರಶೇಖರ್ ಆಜಾದ್ ತನ್ನ ಜೀವಿತಾವಧಿಯ ಕೊನೆಯ ಕಾಲಘಟ್ಟ 29-30 ವರ್ಷಕ್ಕೆ ಅವನು ತೀರ್ಕೊಂಡಿದ್ದು. ಸುತ್ತಲೂ ಪೊಲೀಸರು, ಆ ಪೊಲೀಸರ ಜೊತೆ ಕಾದಾಟ ಮಾಡ್ತಾ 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 ಅವನಿಗೆ ಗೊತ್ತಾಯಿತು, ಬಂದೂಕಲ್ಲಿರೋ ಎಲ್ಲ ಗುಂಡು ಖಾಲಿಯಾಯಿತು, ಇನ್ನು ನನ್ನ ಹತ್ರ ಇರೋದು ಕೊನೆಯ ಗುಂಡು ಅಂತ ಗೊತ್ತಾದಾಗ, ಚಿಕ್ಕಂದಲ್ಲೊಂದು ಪ್ರಮಾಣ ಮಾಡಿದ್ನಲ್ಲ 12 ವರ್ಷಕ್ಕೆ, ದುಶ್ಮನೋಂಕಿ ಗೋಲಿಯೋನ್ಸೆ ಮೇ ಸಾಮ್ನಾ ಕರೂಂಗ ಆಜಾದ್ ಹೂ ಮೇ ಆಜಾದ್ ಹೀ ರಹೂಂಗ ಅಂತ, ಆಜಾದಾಗಿರ್ತೀನಿ ಅನ್ನೋ ಕಾರಣಕ್ಕೆ ನಾನು ಇವ್ರಿಗೆ ವಶವಾಗಬಾರ್ದಪ್ಪ ಅಂತ ತನ್ನ ಪಿಸ್ತೂಲನ್ನು ತೆಗೆದು ತನಗತ್ತಾನೆ ಗುಂಡಿಟ್ಕೊಂಡು ಪ್ರಾಣ ಬಿಟ್ಟಂಥ ಜಾಗ ಇಲ್ಲೇ ಪಕ್ಕದ ಪ್ರಯಾಗದಲ್ಲಿ. ಎಷ್ಟು ಜನ ಈ ಥರದ ಬಲಿದಾನ ಮಾಡಿದರು? ಬಲಿದಾನ ಮಾಡುವಾಗ ಕಣ್ಣೀರಿಟ್ಟು ಬಲಿದಾನ ಮಾಡಿದ್ರೇನು? ಬಲಿದಾನ ಮಾಡುವಾಗ ಆನಂದದಿಂದ ಬಲಿದಾನ ಮಾಡಿದರು. ಎಂಥ ಬಲಿದಾನ ಅದು! ಭಗತ್ ಸಿಂಗ್ ನೇಣಿಗೇರೋಕ್ಕಿಂತ ಮುಂಚೆ ಏನು ಕೇಳ್ತಾನೆ ಗೊತ್ತು ಅಮ್ಮನನ್ನ? ಅಮ್ಮ ಬರ್ತಾಳೆ, ಕಣ್ಣೀರಿಟ್ಕೊಂಡು ನಿಂತ್ಕೊಳ್ತಾಳೆ ತನ್ನ ಮಗನನ್ನು ನೋಡಿ. 24 ವರ್ಷದ ಹುಡುಗ ನಾಳೆ ಬೆಳಿಗ್ಗೆ ನೇಣಿಗೇರ್ತಾಳೆ, ಅಮ್ಮನ ಕಣ್ಣಲ್ಲಿ ನೀರು. ಭಗತ್ ಸಿಂಗ್ ಅಮ್ಮಂಗೆ ಹೇಳ್ತಾನೆ, ಅಮ್ಮ ನೀನು ಹಿಂಗೆ ಕಣ್ಣೀರಿಟ್ಟರೆ ನಾಳೆ ಬೆಳಿಗ್ಗೆ ನೇಣಿಗೇರಬೇಕಾದ್ರೆ ನಿನ್ನ ನೆನಪಾಗ್ಬಿಡತ್ತೆ, ನಿನ್ನ ನೆನಪಾದ್ರೆ ನನ್ನ ಕಣ್ಣಲ್ಲಿ ನೀರು ಬರುತ್ತೆ, ನನ್ನ ಕಣ್ಣಲ್ಲಿ ನೀರು ಬಂದರೆ ಬ್ರಿಟಿಷರು ಖುಷಿಯಾಗ್ಬಿಡ್ತಾರೆ, ಭಗತ್ ಸಿಂಗ್ ಕೊನೆಗಾಲದಲ್ಲಿ ಕಣ್ಣೀರಿಟ್ಟ ಅಂತ. ನಿನಗೆ ಖುಷಿನ ಅಮ್ಮ ಇದು ಅಂತ ಕೇಳಿದ. ಹಂಗೆ ಕೇಳಿದ ತಕ್ಷಣ, ಆ ಮಾತನ್ನು ಕೇಳಿದ ತಕ್ಷಣ ಭಗತ್ ಸಿಂಗ್ನ ತಾಯಿ ತನ್ನ ಕಣ್ಣೀರು ಒರೆಸ್ಕೊಂಡ್ಳು, ಮಗನ ಗಟ್ಟ ಹಿಡ್ಕೊಂಡು ಹೇಳಿದ್ಲಂತೆ, ಭಾಳ ದೊಡ್ಡವನಾಗ್ಬಿಟ್ಟಿದೆಯಲ್ಲ, ಭಾಳ ದೊಡ್ಡವನಾಗ್ಬಿಟ್ಟಿದ್ಯ, ಆದರೆ ನಿನಗೆ ಹಾಲು ಉಡಿಸಿ ಬೆಳೆದವಳು ನಾನೇ ಅನ್ನೋದನ್ನು ಮರಿಬೇಡ, ನಾಳೆ ಬೆಳಿಗ್ಗೆ ನೇಣಿಗೆ ಏರ್ತೀಯಲ್ಲ, ಹಂಗೆ ಏರಬೇಕಾದ್ರೆ ನನಗೊಂದು ಕೊನೆ ಆಸೆ ನೆರವೇರಿಸ್ಕೊಡ್ಬೇಕು, ಮಾಡಿಕೊಡ್ತೀಯೇನು? ಏನು ಕೇಳ್ತಾಳೆ? ಕಾರ್ ಕೊಡಿಸು ಅಂತ ಕೇಳ್ತಾಳ, ಬಂಗ್ಲೆ ಕೊಡಿಸು ಅಂತ ಕೇಳಿದ್ಲ, ಏನು ಕೇಳಿದ್ಲಂತೆ ಗೊತ್ತಾ? ಮಗು ನಾಳೆ ನೇಣಿಗೆ ಇರಬೇಕಾದ್ರೆ ನಿನ್ನ ಬಾಯಿಂದ ಬರೋ ಕೊನೆ ಘೋಷಣೆ ಒಂದೇ ಮಾತ್ರವಾಗಿರಬೇಕು, ಕಣ ನನ್ನ ಮಾತು ನಡೆಸ್ಕೊಡ್ತೀಯ ಅಂತ. ಭಗತ್ ಸಿಂಗ್ ಖುಷಿಯಾಗ್ಬಿಟ್ಟ, ನಮ್ಮಮ್ಮ ಹಿಂಗೆ ಕೇಳಿದ್ಲಲ್ಲ ಅಂತ. ಭಗತ್ ಸಿಂಗ್ ಸ್ವಲ್ಪ ಹತ್ತಿರ ಬಂದು ಕೇಳ್ತಾನೆ, ಹಂಗೆ ಯಾಕೆ ಕೇಳಿದೆ ಅಂದರೆ ಏನು ಹೇಳ್ತಾಳೆ ಗೊತ್ತಾ? ಆಗ ಬ್ರಿಟಿಷರಿಗೆ ಗೊತ್ತಾಗಲಿ, ಭಗತ್ ಸಿಂಗ್ ಸಾಯುವಾಗಲೂ ಈ ತಾಯಿ ನೆನಪಿಸ್ಕೊಳ್ಳಿಲ್ಲ, ಭಾರತ ಮಾತನೇ ನೆನಪಿಸ್ಕೊಂಡ ಅಂತ ಬ್ರಿಟಿಷರಿಗೆಲ್ಲ ಗೊತ್ತಾಗಬೇಕಲ್ಲ, ನನ್ನ ಮಗ ಯಾರು ಅಂತ ಗೊತ್ತಾಗಬೇಕಲ್ಲ, ಅದಕ್ಕೋಸ್ಕರ ಅಂತ. ಎಂಥ ತಾಯಿ ಅಂದರು, ಎಂಥ ಮಕ್ಕಳು, ಇವರೆಲ್ಲರೂ ಸೇರಿಕೊಂಡೇ ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಡಿಸಿದ್ದು. ಇವತ್ತು ನಾನು ನೀವು ಇಷ್ಟು ಆರಾಮಾಗಿದ್ದೀವಿ, ಇಷ್ಟು ಈಸಿಯಾಗಿ ಯಾರೋ ಬೆಂಗಳೂರಿಂದ ಯಾರೋ ರಾಯಚೂರಿಂದ ಏನು ಸಲೀಸಾಗಿ ಟ್ರೈನಲ್ಲಿ ಫ್ಲೈಟಲ್ಲಿ ಬಂದ್ಬಿಟ್ವಲ್ಲ, ಹೆಂಗೆ ಬಂದ್ವಿ? ನಾವು ದುಡ್ಡು ಕೊಟ್ಟಿದ್ರಿಂದ ಬಂದಿದ್ದಲ್ಲ, ಅವರುಗಳೆಲ್ಲ ಪ್ರಾಣ ಕೊಟ್ಟಿದ್ರಿಂದ ಬರಲಿಕ್ಕಾಯ್ತು, ಅವರ ಪ್ರಾಣದ ಕಾರಣಕ್ಕೋಸ್ಕರ ನಮ್ದು ರಕ್ತದ ಮೇಲೆ ಬಂದಿರುವಂಥ ಸ್ವಾತಂತ್ರ್ಯ ಇದು, ಕಳ್ಕೊಂಡ್ರೆ ಹೆಂಗೆ? ಈ ಸ್ವಾತಂತ್ರ್ಯವನ್ನು ಉಳಿಸ್ಕೊಳ್ಬೇಕು, ಜಗತ್ತಿನ ಮುಂದೆ ಭಾರತ ಯಾವತ್ತೂ ತಲೆ ತಗ್ಗಿಸದಂತೆ ನೋಡ್ಕೋಬೇಕು, ಯಾವಾಗಲೂ ಎದೆಯತ್ತಿ ನಡೆಯುವಂತೆ ಮಾಡಬೇಕು ಅಂತ. ಕೈ ಚಾಚಿ ನಿಲ್ಲೋದು ಅಭ್ಯಾಸ ಆಗಿದೆ, ಬಿಡಿ ಅದನ್ನು. ನಾವು ಹೇಳಿದ್ರೆ ಹೇಳ್ತೀವಿ, ನಾವ್ಯಾರು ಕೈ ಚಾಚಲ್ಲ ಬಿಡ್ರಿ ಚಕ್ರವರ್ತಿ ಅಂತ ಹೇಳ್ತೀವಿ. ಸುಮ್ಮನೆ ಯೋಚನೆ ಮಾಡಿ, ಇಲ್ಲಿರೋರು ಯಾರ್ಯಾರು ಬಡವರಿದ್ದೀರಿ ಸ್ವಲ್ಪ ಕೈ ಎತ್ತರಿ ಅಂದರೆ ಯಾರೂ ಕೈ ಎತ್ತಂಗಿಲ್ಲ, ನಾವ್ಯಾಕೆ ಬಡವರು ಬಿಡ್ರಿ, ನಮ್ಮ ಹತ್ರ ಬೇಕಾದಷ್ಟು ಐತ್ರಿ ಅಂತ. ಸುಮ್ಮನೆ ಯೋಚನೆ ಮಾಡಿ, ಇಲ್ಲಿ ಕರ್ನಾಟಕದ ಮುಖ್ಯಮಂತ್ರಿ ಬಂದು, ನಾನು ಕರ್ನಾಟಕದಿಂದ ಬಂದಿದ್ದೀನಿ, ಯಾರ್ಯಾರು ಬಡವರಿದ್ದೀರಿ ಸ್ವಲ್ಪ ಕೈ ಎತ್ತರಿ ಅಂದರೆ ಎಲ್ಲರೂ ಕೈ ಎತ್ತೀವಿ, ಯಾಕೆಂದರೆ ಏನಾದರೂ ಕೊಟ್ಟರೆ ಕೊಡಲೇನಪ್ಪ, ಯಾರಿಗೆ ಗೊತ್ತು ಏನು ಕೊಡ್ತಾರೋ ಏನೋ, ಕೊಟ್ಟರೆ ಕೊಡಲಿ ಅಂತ. ಅಂದರೆ ಪಡೆದುಕೊಳ್ಳುವುದಕ್ಕೆ ಎಷ್ಟು ಆತುರ ಇದೆ ಅಂತಂದರೆ, ನನ್ನ ಗೌರವವನ್ನು ಘನತೆಯನ್ನು ಮರೆತು ಏನು ಸಿಗುತ್ತೋ ಅಂತ ಕಾಯ್ತಿರ್ತೀವಿ. ಎಲ್ಲ ಪೊಲಿಟಿಕಲ್ ಪಾರ್ಟಿಗಳು ಚುನಾವಣೆಗಿಂತ ಮುಂಚೆ ಅನೌನ್ಸ್ ಮಾಡ್ತವೆ, ಕರೆಂಟ್ ಫ್ರೀ ಕೊಡ್ತೀವಿ, ನೀರು ಫ್ರೀ ಕೊಡ್ತೀವಿ, ನಿಮ್ಗೆ ಊಟ ಫ್ರೀ ಕೊಡ್ತೀವಿ, ಫ್ರೀ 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 ಅಂತೇಳಿ ಓಟು ತೆಗೆದುಕೊಳ್ಳುವ ಅಯೋಗ್ಯರಿಗೆ ಗೊತ್ತಿಲ್ಲ, ಭಾರತ ಫ್ರೀಗೋಸ್ಕರ ಕಾದಿದ್ದಲ್ಲ, ಭಾರತ ಕೊಂಡುಕೊಳ್ಳುವ ಶಕ್ತಿಯನ್ನು ಪಡ್ಕೊಂಡಿರುವಂಥ ರಾಷ್ಟ್ರ, ಅದನ್ನು ಕೊಡಿಸಿ ಮೊದಲು ಎಲ್ರಿಗೂ ಅಂತ ಕೊಂಡುಕೊಳ್ಳುವ ತಾಕತ್ತನ್ನು ತುಂಬುವಂಥ ಸಮರ್ಥ ವ್ಯಕ್ತಿಗಳು ಬೇಕಲ್ಲ. ಅವ್ರು ಯಾವಾಗ ಬರ್ತಾರೆ ಅಂತಂದರೆ, ನಾವು ಎದುರಿಗೆ ನಿಂತಾಗ ಮಾತ್ರ. ಹೊಸ ಭಾರತವನ್ನು ನಾವು ಕಟ್ಟೋದು, ಯಾರೋ ಒಬ್ಬ ವ್ಯಕ್ತಿ ಕಟ್ಟೋದಲ್ಲ. ನಾವೆಲ್ಲರೂ ಮಾತನಾಡುವಾಗ, ನಾವೆಲ್ಲರೂ ನಡೆಯುವಂಥ ಪ್ರತಿಯೊಂದು ಹಂತದಲ್ಲೂ ಕೂಡ ಇದನ್ನು ದಯಮಾಡಿ ಗಮನದಲ್ಲಿಡಿ, ನಾವು ನಡೆಯುವಾಗ ಭಾರತ ನಡೆಯುತ್ತೆ. ಶ್ರೇಷ್ಠ ಸಂತರೊಬ್ಬರು ಹೇಳೋದು, ಏನು ಚೆನ್ನಾಗಿ ಹೇಳೋರು ಗೊತ್ತಾ? ನಾನೇ ಭಾರತ, ಭಾರತವೇ ನಾನು. ನಾನು ಮಾತಾಡಿದರೆ ಭಾರತ ಮಾತನಾಡುತ್ತೆ, ನಾನು ನೋಡಿದರೆ ಭಾರತ ನೋಡುತ್ತೆ, ನಾನು ನಡೆದರೆ ಭಾರತ ನಡೆಯುತ್ತೆ. ನಾನೇ ಭಾರತ, ನಾನೇ ಶಂಕರ ಅಂತ ಅದ್ವೈತ ತತ್ವದ ಆಧಾರದ ಮೇಲೆ ಸಂತ ರಾಮತೀರ್ಥರು ಹೇಳ್ತಾ ಇದ್ರು, ಅತ್ಯಂತ ಶ್ರೇಷ್ಠ ಮಾತು. ನಾವೆಲ್ಲರೂ ಭಾರತವೇ, ನಾವು ಆಡುವ ಪ್ರತಿಯೊಂದು ಮಾತು ಭಾರತವನ್ನು ಪ್ರತಿನಿಧಿಸುತ್ತೆ.
ನಾವು ಮಾಡುವ ಪ್ರತಿಯೊಂದು ಕಾರ್ಯ ಭಾರತವನ್ನು ಪ್ರತಿನಿಧಿಸುತ್ತೆ ಹೀಗಾಗುವಾಗ ಪ್ರತಿ ಹಂತದಲ್ಲೂ ಎಚ್ಚರಿಕೆಯಿಂದ ನನ್ನ ಭಾರತವನ್ನು ಶ್ರೇಷ್ಠ ಭಾರತ ಮಾಡುವ ಕಲ್ಪನೆಯಿಂದ ನಾವೆಲ್ಲರೂ ನಮ್ಮನ್ನು ಜೋಡಿಸ್ಕೊಳ್ತೀವಿ ಅಂತ ಆದರೆ ಭಾರತ ವಿಶ್ವ ಗುರುತ್ವದ ಪಟ್ಟಕ್ಕೆ ಮತ್ತೆ ಏರಿ ಜಗತ್ತಿಗೆ ಜ್ಞಾನವನ್ನು ಉಣಿಸುವ ರಾಷ್ಟ್ರ ಎನ್ನುವ ಅಭಿದಾನವನ್ನು ಏನು ಪಡ್ಕೊಂಡಿತ್ತೋ ಅದನ್ನು ಮತ್ತೆ ಪಡೆಯೋದರಲ್ಲಿ ಸಂಶಯ ಇಲ್ಲ ಅಂತ ರಾಷ್ಟ್ರವಾಗಿ ನಿಲ್ಲುವಂಥ ಹೊತ್ತು ಹತ್ತಿರ ಬರ್ತಾ ಇದೆ ಅದಕ್ಕೆ ಪೂರಕವಾಗಿ ನಾವು ನಡ್ಕೊಳ್ಳೋಣ ಅಂತ ನಾನು ಅತ್ಯಂತ ಕಳಕಳಿಯಿಂದ ಕೇಳ್ಕೊಳ್ತಾ ಅವಕಾಶ ಕೊಟ್ಟ ಪರಮಪೂಜ್ಯ ಸ್ವಾಮೀಜಿಯವರಿಗೆ ಶ್ರದ್ಧೆಯ ನಮನಗಳನ್ನು ಸಮರ್ಪಿಸಿ ನನ್ನ ಮಾತುಗಳನ್ನು ಅವರ ಚರಣಗಳಿಗೆ ಸಮರ್ಪಿಸ್ತೀನಿ ವಂದೇ ಮಾತರಂ ಜೈ ಹಿಂದ್ अपना भारत देश को शांति से स्वतंत्रता नहीं मिला क्रांति से मिला है ऐसे जो अपने बड़े भाई चक्रवर्ती सूर्यवीर अत्यंत सुंदर रूप से हम लोगों को अपना धर्म संदेश दिए हुए चक्रवर्ती जी को बहुत बहुत धन्यवाद देते हुए इस धर्म समावेश श्री षटस्थल ब्रह्म डॉक्टर नीलकंठ शिवाचार्य स्वामीजी इद्दारे अवरिगे ಒಂದ್ಸಲ ಜೋರಾದ ಚಪ್ಪಾಳೆಯನ್ನು ತಟ್ಟಿ ಸ್ವಾಗತ ಮಾಡೋಣ ಅವರಿಂದ ಈಗ ಧರ್ಮ ಸಂದೇಶ ಶ್ರೀ ಗುರುಭ್ಯೋ ನಮಃ ಪಂಚಾನನ ತನುದ್ಭುತಾನ್ ಪಂಚಾಕ್ಷರ ಅನುಪಮಾನ್ ಪಂಚಸೂತ್ರಕೃತ ಒಂದೇ ಪಂಚಾಚಾರ್ಯ ಜಗದ್ಗುರು ಆದಿಯಲ್ಲಿ ವೀರಶೈವ ಮಹಾಮತ ಸ್ಥಾಪನಾಚಾರ್ಯವರ್ಯರಾದ ಜಗದಾದಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ವಿದ್ಯಾಗುರುಗಳು ಮಾರ್ಗದರ್ಶಕರು ಪ್ರಸ್ತುತ ಕಾಶಿಪೀಠಾಧ್ಯಕ್ಷರಾದ ಶ್ರೀ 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 1008 ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಹೃದಯಾವರಗಳಲ್ಲಿ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ ಜಗದ್ಗುರು ಮಹಾಸನ್ನಿಧಿಯವರ ಜನ್ಮ ಅಮೃತ ಮಹೋತ್ಸವ ಕಾಶಿಪೀಠದ ನೂತನ ಉತ್ತರಾಧಿಕಾರಿಗಳವರ ಪಟ್ಟಾಭಿಷೇಕ ಮಹೋತ್ಸವದ ನಿಮಿತ್ತವಾಗಿ ನಡೆದುಕೊಂಡು ಬಂದಿರುವ ಈ ಸಮಾರಂಭದಲ್ಲಿ ಸಮ್ಮಿಲಿತಗೊಂಡಿರುವ ನಿಯೋಜಿತ ಜಗದ್ಗುರುಗಳೆನಿಸಿಕೊಂಡು ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕ ಸೇವೆಯನ್ನು ಸಲ್ಲಿಸುತ್ತಿರುವ ಶ್ರೀ ಷಟಸ್ಥಲ ಬ್ರಹ್ಮ ಡಾಕ್ಟರ್ ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಗಳಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ ವೇದಿಕೆ ಮೇಲೆ ಉಪಸ್ಥಿತರಿದ್ದು ಧರ್ಮ ಸಂದೇಶವನ್ನು ನೀಡಲಿರುವ ಕೆರೂರು ಚರಂತಿ ಮಠದ ಶ್ರೀ ಷಟಸ್ಥಲ ಬ್ರಹ್ಮ ಡಾಕ್ಟರ್ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಗಳಿಗೆ ಭಕ್ತಿ ಪ್ರಣಾಮಗಳು ಸಮರ್ಪಿಸಿ ವೇದಿಕೆ ಮೇಲೆ ಉಪಸ್ಥಿತರಿದ್ದ ಕಡಗಲಿಯ ಹಾಲಸ್ವಾಮಿಗಳವರಿಗೆ ಶರಣಾರ್ಥಿಗಳು ಸಲ್ಲಿಸಿ ಇಲ್ಲಿಯವರೆಗೆ ಭಾರತ ದೇಶ ನನ್ನ ದೇಶ ನಮ್ಮ ದೇಶ ನಿಮ್ಮೆಲ್ಲರ ದೇಶ ಎನ್ನುವ ಹಾಗೆ ಕ್ಷಣ ಕ್ಷಣಕ್ಕೂ ಭಾರತಕ್ಕಾಗಿ ಶ್ರಮ ಪಡುತ್ತಿರುವ ಅಪ್ರತಿಮ ವಾಗ್ಮಿ ಚಕ್ರವರ್ತಿ ಸುಲೇಬೇಲಿಯವರೇ ವೇದಿಕೆ ಮೇಲೆ ಉಪಸ್ಥಿತರಿದ್ದ ಎಲ್ಲ ಗಣ್ಯಮಾನ್ಯರೇ ಕರ್ನಾಟಕ ಮಹಾರಾಷ್ಟ್ರ ಆಂಧ್ರ ತಮಿಳುನಾಡು ಮುಂತಾದ ಜಿಲ್ಲೆಗಳಿಂದ ಮುಂಜಾದ ರಾಜ್ಯಗಳಿಂದ ಬಂದಂತಹ ಇವತ್ತು ಸಮಸ್ತ ಸದ್ಭಕ್ತರೇ ಶಾದ್ನಗರ್ ಹಾಗೂ ಬಿಸನಾಡಿಯ ಪಾಠಶಾಲೆಯ ವಿದ್ಯಾರ್ಥಿಗಳೇ ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಬೆಳಗುವ ಪರಮಾತ್ಮನ ಜ್ಯೋತಿಗೆ ಶರಣು ಶರಣಾರ್ಥಿಗಳು ಪ್ರತಿದಿನ
ಶ್ರೀ ಸಿದ್ಧಾಂತ ಶಿಖಾಮಣಿಯ ಆಧ್ಯಾತ್ಮಿಕ ಆಶೀರ್ವಚನ ಜಗದ್ಗುರು ಮಹಾಸನ್ನಿಧಿಯವರ ತುಲಾಭಾರ ಮುಂತಾದ ಕಾರ್ಯಕ್ರಮಗಳು ಸಾಂಗಮಂಗಲವಾಗಿ ನೆರವೇರ್ತಾ ಬಂದಂತವಾಗಿದ್ದಾವೆ ಇಲ್ಲಿಯವರೆಗೆ ನಮ್ಮ ಚಕ್ರವರ್ತಿ ಸುಲೇಬೇಲಿ ಅವರು ಹೇಳಿದ ಹಾಗೆ ಭಾರತ ದೇಶ ವಿಶ್ವಗುರು ಆಗಬೇಕು ಅನ್ನುವಂತಹ ಸಂಕಲ್ಪವನ್ನು ನಾವು ತೊಟ್ಟಬೇಕು ಬರೀ ಹೇಳುವ ಮಾತನ್ನು ಕೇಳಿ ಚಪ್ಪಾಳೆ ಹೊಡೆದು ನಾವು ಬರೀ ಹೇಳುವಂಥವರೇ ಆಗಬಾರ್ದು ನಮ್ಮ ಕರ್ತವ್ಯಗಳನ್ನು ನಾವು ಯಾವತ್ತೂ ಕೂಡ ಮರಿಬಾರ್ದು ಯಾವುದೇ ಧರ್ಮ ಜಾತಿ ಪಂಥಗಳಿದ್ದರೆ ನಾವು ಧರ್ಮ ಜಾತಿ ಪಂಥಗಳೆನಿಸ್ತದೆ ನಾವೆಲ್ಲರೂ ಒಂದು ನಾವೆಲ್ಲರೂ ಹಿಂದೂ ನಾವೆಲ್ಲರೂ ಭಾರತೀಯರು ಅನ್ನುವಂತಹ ಗುಣ ನಮ್ಮಲ್ಲಿ ಮೂಡಿದರೆ ಸಾಕು ನಾವು ವಿಶ್ವಗುರು ಭಾರತ ಆಗಲಿಕ್ಕೆ ಸಾಧ್ಯ ಅಂತ ಹೇಳಿ ಬಯಸ್ತೇನೆ ನಮ್ಮ ಭಾರತ ದೇಶ ಸರ್ವ ಜನಾಂಗಗಳ ಶಾಂತಿಯ ತೋಟ ಇಲ್ಲಿ ಅದೇ ಧರ್ಮದವರು ಇದೇ ಧರ್ಮದವರು ಅದೇ ಪಂಥದವರು ಇದೇ ಪಂಥದವರು ಅನ್ನುವಂತಹದ್ದಲ್ಲ ಜಗತ್ತಿನಲ್ಲಿ ಅನೇಕ ರಾಷ್ಟ್ರಗಳಿದಾವಲ್ಲ ಆ ರಾಷ್ಟ್ರಗಳಿಗೆ ಅವರದೇ ಆದಂತಹ ಕಾನೂನು ಅದೇ ಅವರದೇ ಆದಂತಹ ಧರ್ಮದ ಕಾನೂನುಗಳಿದ್ದಾವೆ ಆದರೆ ಇಡೀ ಭೂಮಿ ಜಯಭೂಮಿಯಲ್ಲಿ ಎಲ್ಲರನ್ನೂ ಒಳಗೊಂಡಂತಹ ಎಲ್ಲ ಧರ್ಮವನ್ನು ಒಳಗೊಂಡಂತಹ ಎಲ್ಲ ಜಾತಿಯನ್ನು ಒಳಗೊಂಡಂಥವರನ್ನು ಗೌರವಿಸುವಂತಹ ಏಕೈಕ ರಾಷ್ಟ್ರ ಯಾವುದಾದ್ರೂ ಐತಂದ್ರೆ ನಮ್ಮ ಭಾರತ ಅನ್ನುವಂಥ ಹೆಮ್ಮೆಯಿಂದ ನಾವು ಹೇಳ್ಕೊಳ್ಬೇಕಾಗ್ತದೆ ಇಲ್ಲಿ ಹಿಂದೂ ಮುಸ್ಲಿಂ ಬ್ರಾಹ್ಮಣ ಲಿಂಗಾಯತ ಪಂಚಮಶಾಲಿ ಮುಂತಾದ ಎಲ್ಲರೂ ಕೂಡ ಆಶ್ರಯನ ಕೊಟ್ಟಂತಹ ದೇಶ ಯಾವುದು ಅಂತಂದರೆ ಅದು ನಮ್ಮ ಭಾರತ ದೇಶ ನಮ್ಮ ನಮ್ಮ ಆಚರಣೆ ನಮ್ಮ ಧರ್ಮದಲ್ಲಿ ಇದ್ದರೆ ಆದರೆ ಭಾರತದ ಆಚರಣೆ ನಮ್ಮೆಲ್ಲರಲ್ಲಿ ಕೂಡ ಇರಬೇಕು ಅನ್ನುವಂತಹದ್ದು ನನ್ನ ಆಶಯ ಭಗವದ್ಗೀತೆಯಲ್ಲಿ ಹೇಳುವ ವಿಚಾರನೂ ಅದೇ ಶ್ರೀ ಸಿದ್ಧಾಂತ ಶಿಖಾಮಣಿಯಲ್ಲಿ ಹೇಳುವಂತಹ ವಿಚಾರನೂ ಅದೇ ಜಗದ್ಗುರು ಮಹಾಸನ್ನಿಧಿಯವರು ನಿಜವಾಗಲೂ ಹೇಳಬೇಕಂದ್ರೆ ಸುಮಾರು ವರ್ಷಗಳ ಹಿಂದೆ ಸಿದ್ಧಾಂತ ಶಿಖಾಮಣಿ ಅನ್ನುವಂಥದ್ದು ಬರೀ ಗ್ರಂಥ ಹಾಗೆ ಲೈಬ್ರರಿಯಲ್ಲಿ ಕುಳಿತಿತ್ತದು ಆ ಸಿದ್ಧಾಂತ ಶಿಖಾಮಣಿ ಲೈಬ್ರರಿ ಇರತಕ್ಕಂತಹ ಗ್ರಂಥವನ್ನು ಸರ್ವ ಜನಾಂಗದ ತಲೆಯಲ್ಲಿ ತುಂಬಿದಂಥ ಏಕೈಕ ಜಗದ್ಗುರು ಮಹಾಸನ್ನಿಧಿ ಅಂದರೆ ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಅಂತ ಅನೇಕ ಭಾಷೆಗಳಲ್ಲಿ ಅದನ್ನು ತರ್ಜಿಮೆ ಮಾಡಿ ವಿದೇಶಗಳಿಗೆ ಕೂಡ ಸಿದ್ಧಾಂತ ಶಿಖಾಮಣಿ ಅಂದರೆ ಯಾರು ರೇಣುಕಾಚಾರ್ಯರಂದರೆ ಯಾರು ವೀರಶೈವ ಧರ್ಮ ಅಂದರೆ ಏನು ವೀರಶೈವ ಧರ್ಮದ ಆಚರಣೆ ಏನು ಪದ್ಧತಿ ಏನು ಅನ್ನುವಂತಹದ್ದನ್ನು ಎಲ್ಲರಿಗೂ ತಿಳಿಸುವಂತಹ ಕೆಲಸವನ್ನು ಮಾಡಿದ್ದಾರೆ ಒಬ್ಬ ಧರ್ಮಗುರುಗಳಾಗಿ ಮಾಡಬೇಕಾದಂತಹ ಏಕೈಕ ಕರ್ತವ್ಯ ಏನು ಅಂತಂದ್ರೆ ನಮ್ಮ ಧರ್ಮವನ್ನು ಪ್ರಚಾರ ಪ್ರಸಾರ ಮಾಡುವುದಂದ್ರೆ ಅವರನ್ನು ಅದರಲ್ಲಿ ಮುಳುಗಿಸುವಂತಹ ಕೆಲಸವನ್ನು ಮಾಡಬೇಕು ಅಂತಹ ಕೆಲಸವನ್ನು ಜಗದ್ಗುರು ಮಹಾಸನ್ನಿಧಿಯವರು ತಮ್ಮ ಜೀವಿತ ತಮ್ಮ ಜೊಪಣೆ ಎದುರುವರೆಗೂ ಕೂಡ ತಮ್ಮ ಅದೇ ಕೆಲಸವನ್ನು ಮಾಡ್ತಾ ಬಂದಂಥವರಾಗಿದ್ದಾರೆ ಕೆಲ ಜನ ಹೇಳ್ತಾರೆ ಅನೇಕ ವಿಶ್ವವಿದ್ಯಾಲಯಗಳನ್ನು ಕಟ್ಟಬಹುದು ಆದರೆ ವಿಶ್ವವಿದ್ಯಾಲಯಗಳು ಬರೀ ಕಲ್ಲಿನ ವಿಶ್ವವಿದ್ಯಾಲಯಗಳು ಒಂದೇ ಸ್ಥಳದಲ್ಲಿ ಇರ್ತಾವೆ ನಮ್ಮ ಜಗದ್ಗುರು ಮಹಾಸನ್ನಿಧಿಯವರಿಗೆ ಹೇಳಬೇಕಂದ್ರೆ ನಡೆದಾಡುವ ವಿಶ್ವವಿದ್ಯಾಲಯ ಯಾವುದಾದ್ರೂ ಐತಂದ್ರೆ ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಯಾವುದೇ ಪ್ರಾಂತ್ಯಕ್ಕೆ ಹೋಗಲಿ ಯಾವುದೇ ನಗರಕ್ಕೆ ಹೋಗಲಿ ವೀರಶೈವ ಧರ್ಮದ ಪ್ರಚಾರ ಪ್ರಸಾರವನ್ನು ಮಾಡ್ತಾ ಬಂದಂಥ ಜಗದ್ಗುರು ಮಹಾಸನ್ನಿಧಿಯವರು ಅವರ 75ನೇ ವರ್ಷದ ಹುಟ್ಟುಹಬ್ಬ ನೂತನ ಉತ್ತರಾಧಿಕಾರಿಗಳವರ ಪಟ್ಟಾಭಿಷೇಕ ಮಹೋತ್ಸವವನ್ನು ನಿಮಿತ್ತ ಇಟ್ಟುಕೊಂಡು ಇಂಥ ದೊಡ್ಡ ಕಾರ್ಯಕ್ರಮಗಳನ್ನು ಆಚರಿಸ್ತಾ ಬಂದಿದ್ದಾರೆ ವೀರಶೈವ ಧರ್ಮದ ಗ್ರಂಥವಾದಂಥ ಶ್ರೀ ಸಿದ್ಧಾಂತ ಶಿಖಾಮಣಿಯಲ್ಲಿ 101 ಸ್ಥಳಗಳನ್ನು ಹೇಳ್ತಾರೆ ಪಿಂಡದಿಂದ ಹಿಡ್ಕೊಂಡು ಐಕ್ಯ ಸ್ಥಳದವರೆಗೆ ಹೇಳ್ತಾ ಬರ್ತಾರೆ ಅದು ಬೇರೆ ಏನೂ ಹೇಳೋದಿಲ್ಲ ಮನುಷ್ಯ ನೀನು ಹೀಗೆ ಇರಬೇಕು ಹೀಗಿದ್ದರೆ ನೀನು ಧರ್ಮವಂತನಾಗ್ತೀಯಾ ಹೀಗೆ ನಡ್ಕೊಂಡ್ರೆ ನಿನಗೆ ಮುಕ್ತಿ ಸಿಗ್ತದೆ ಅನ್ನುವಂತಹದ್ದು ನಾವು ಈ ಭೂಮಿಗೆ ಮಾನವ ಆಗಿ ಬಂದ ಮೇಲೆ ಮತ್ತೆ ಮಾನವನಾಗಿ ಹೋಗಬಾರ್ದು ಮಾನವ ಆಗಿ ಬಂದ ಮೇಲೆ ಮಹಾದೇವನಾಗಿ ಮೇಲೆ ಹೋಗುವಂತ ಕಲಿಸುವುದು ಯಾವುದಾದ್ರೂ ಇತ್ತು ಅದು ಶ್ರೀ ಸಿದ್ಧಾಂತ ಶಿಖಾಮಣಿ ಇಲ್ಲಿವರೆಗೆ ಸುಲೇಬೇಲಿ ಅವರು ಹೇಳ್ತಾ ಇದ್ರು ನಮ್ಮ ಗುರುಗಳು ಹೇಗಿರಬೇಕು ತಂದೆ ತಾಯಿಗಳು ಹೇಗಿರಬೇಕು
ತಂದೆ ತಾಯಿಗಳಾದವರು ಗುರುಗಳಾದವರು ತಮ್ಮ ಮಕ್ಕಳನ್ನು ಉತ್ತಮವಾದಂತ ಸಂಸ್ಕಾರದಲ್ಲಿ ಕರೆದುಕೊಂಡು ಹೋಗುವಂತ ಒಂದು ವಿಶ್ವವಿದ್ಯಾಲಯ ಆಗಬೇಕು ದಾನದ ಬಗ್ಗೆನೇ ಹೇಳಿದರು ನಮ್ಮಲ್ಲಿರತಕ್ಕಂತ ಹಣವನ್ನ ಮತ್ತೊಬ್ಬರಿಗೆ ದಾನ ಮಾಡಬೇಕು ದಾನ ಮಾಡೋದರಿಂದ ನಮಗೆ ಅದರ ಪ್ರಯೋಜನ ಏನು ಅನ್ನುವಂತ ವಿಚಾರ ಅನೇಕ ವಿಚಾರಗಳನ್ನು ಹೇಳ್ತಾ ಬಂದಂತವರಾಗಿದ್ದಾರೆ ಅದಕ್ಕೋಸ್ಕರವಾಗಿ ನಾವೆಲ್ಲ ವೀರಶೈವರು ಅಥವಾ ಲಿಂಗಾಯತರಾದವರು ಪ್ರತಿಯೊಬ್ಬರ ಮನೆಯಲ್ಲಿ ಏನು ಇರದೇ ಇದ್ದರೂ ಪರವಾಗಿಲ್ಲ ನಿಮ್ಮ ಮನೆಯೊಳಗೆ ಬಂಗಾರ ಬೆಳ್ಳಿ ಹಣ ಸಂಪತ್ತು ಇರದೇ ಇದ್ದರೂ ಪರವಾಗಿಲ್ಲ ಪ್ರತಿಯೊಬ್ಬರ ಮನೆಯೊಳಗೂ ಜಗದ್ಗುರು ರೇಣುಕಾಚಾರ್ಯರ ಭಾವಚಿತ್ರ ಇರಬೇಕು ನಿಮ್ಮ ಜಗಲಿಯ ಮೇಲೆ ಶ್ರೀ ಸಿದ್ಧಾಂತ ಶಿಖಾಮಣಿಯ ಪಾರಾಯಣ ಗ್ರಂಥ ಇರಬೇಕು ದಿವಸಕ್ಕೆ ಒಂದು ಸಾರಿ ಆದರೂ ಕೂಡ ಒಂದು ಶ್ಲೋಕವನ್ನು ಕೂಡ ಪಾರಾಯಣ ಮಾಡಿದರೆ ನಿಮ್ಮ ಜೀವನ ಮುಕ್ತಿಯ ಹಂತಕ್ಕೆ ಹೋಗ್ತದೆ ಅನ್ನುವಂತಹ ಮಾತನ್ನು ಕೂಡ ಹೇಳಲಿಕ್ಕೆ ಬಯಸ್ತಾರೆ ಜಗದ್ಗುರು ಮಹಾಸನ್ನಿಧಿಯವರು ಬರೀ ಪುಸ್ತಕ ಅಷ್ಟೇ ಅಲ್ಲ ನಿಮ್ಮ ಆನ್ಲೈನ್ನಲ್ಲಿ ಕೂಡ ಈಗ ಜಗತ್ತು ಮುಂದುವರೆದಿದೆ ನಿಮ್ಮ ಮೊಬೈಲ್ನಲ್ಲಿಯೇ ಶ್ರೀ ಸಿದ್ಧಾಂತ ಶಿಖಾಮಣಿ ಎಲ್ಲ ಶ್ಲೋಕಗಳು ಅನೇಕ ಭಾಷೆಗಳಲ್ಲಿ ಅದರಲ್ಲೇ ಸಿಗ್ತಾ ಇದೆ ಈಗ ನಾವು ಪ್ರಯಾಣಕ್ಕೆ ಹೋದಾಗ ಬುಕ್ಗಳನ್ನು ತೆಗೆದುಕೊಂಡು ಹೋಗಲಿಕ್ಕೆ ಆಗೋದಿಲ್ಲ ಅಂತ ತಿಳ್ಕೊಂಡು ಆನ್ಲೈನ್ನಲ್ಲಿಯೇ ಮೊಬೈಲ್ನಲ್ಲಿಯೇ ಸಿದ್ಧಾಂತ ಶಿಖಾಮಣಿಯನ್ನು ಬರುವ ಹಾಗೆ ಮಾಡಿದ್ದಾರೆ ಅದರ ಸದುಪಯೋಗವನ್ನು ನೀವೆಲ್ಲರೂ ಪಡೆದುಕೊಳ್ಬೇಕು ಅನ್ನುವಂತಹ ಮಾತನ್ನು ಕೂಡ ವ್ಯಕ್ತಪಡಿಸಿ ಜಗದ್ಗುರು ಮಹಾಸನ್ನಿಧಿಯವರ 75ನೇ ಹುಟ್ಟುಹಬ್ಬ ಜಗದ್ಗುರು ಮಹಾಸನ್ನಿಧಿಯವರ 75 ವರ್ಷದ ಹುಟ್ಟುಹಬ್ಬ ಜೊತೆಗೆ ಇನ್ನೂ 75ನೇ ವರ್ಷದ ಹುಟ್ಟುಹಬ್ಬಕ್ಕೆ ನಾವು ನೀವೆಲ್ಲರೂ ಕೂಡಿ ಬರೋಣ ಅನ್ನುವಂತಹ ಮಾತನ್ನು ಕೂಡ ಹೇಳಲಿಕ್ಕೆ ಬಯಸ್ತಾರೆ ಅನ್ನುವಂತಹ ಅಪ್ರತಿಮವಾದಂತಹ ವೀರಶೈವ ರತ್ನ ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರು ತಮ್ಮ ಸನ್ಯಾಸತ್ವ ಜೀವನದಲ್ಲಿ ಪ್ರತಿ ಕ್ಷಣನೂ ಕೂಡ ಸಿದ್ಧಾಂತ ಶಿಖಾಮಣಿ ಸಿದ್ಧಾಂತ ಶಿಖಾಮಣಿ ಸಿದ್ಧಾಂತ ಶಿಖಾಮಣಿ ಎನ್ನುವಂತಹ ಅವರ ಹೃದಯ ಏನಂತ ಬಡ್ಕೊಳ್ತೈತೆ ಯಾವಾಗಲೂ ಅಂತಂದ್ರೆ ಪ್ರತಿ ಕ್ಷಣನೂ ಕೂಡ ಸಿದ್ಧಾಂತ ಶಿಖಾಮಣಿ ಅಂತ ತಿಳ್ಕೊಂಡು ಬಡ್ಕೊಳ್ತಾ ಇರ್ತದೆ ಅನ್ನುವಂತಹ ಮಾತನ್ನು ಕೂಡ ಹೇಳಿ ಬಯಸ್ತಾನೆ ಅನ್ನುವಂತಹದ್ದು ಇವತ್ತಿನ ದಿವಸ ಅಂತಹ ಧರ್ಮ ಪ್ರಚಾರವನ್ನು ಇಡೀ ಜಗತ್ತಿನಾದ್ಯಂತ ಪ್ರಸಾರ ಮಾಡಿದ್ದಾರೆ ಅವರು ಹಾಕಿಕೊಟ್ಟಂತಹ ಹಾದಿಯಲ್ಲಿ ನಾವು ನೀವೆಲ್ಲರೂ ಕೂಡ ನಡ್ಕೊಂಡು ಹೋಗಬೇಕಾಗ್ತದೆ ಅನ್ನುವಂತಹ ಮಾತನ್ನು ವ್ಯಕ್ತಪಡಿಸಿ ಸಮಯ ಬಹಳ ಇಲ್ಲದೇ ಇರೋದರಿಂದ ಕೆಲವೇ ಕ್ಷಣಗಳಲ್ಲಿ ನನ್ನ ಎರಡನ್ನ ಮಾತನ್ನು ಮುಗಿಸ್ಲಿಕ್ಕೆ ಬಯಸ್ತೇನೆ ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಾದ ನಮ್ಮ ಶಿರದ ಮೇಲೆ ನಿಮ್ಮೆಲ್ಲರ ಶಿರದ ಮೇಲೆ ಸದಾವಕಾಲ ಇರಲಿ ಅನ್ನುವಂತಹ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಓಂ ಶಾಂತಿ ಇಂದ ದೇಶಕ ನಿವಾಸಿ ಹೇ ಚಂಪಾ ಚಮೇಲಿ ಮಾಲಾ ಮೇ ಏಕ ಹೇ ಅನೇಕ ಸಂಸ್ಕೃತಿ ಹೋತೆ ಹುಯೇ ಏಕ ವಿವಿಧತಾ ಮೇ ಅನೇಕತಾ ಅನೇಕತಾ ಮೇ ವಿವಿಧತಾ ಹೇ ಅಪ್ನಾ ದೇಶ ಮೇ ಯೇ ಅಪ್ನಾ ಧರ್ಮ ಸಂದೇಶ ಮೇ ಸಂದೇಶ ದಿಯೇ ಹುಯೇ ಶ್ರೀ ಷಡಸ್ಥಲ ಬ್ರಹ್ಮ ಡಾಕ್ಟರ್ ನೀಲಕಂಠ ಶಿವಾಚಾರ್ಯ ಸ್ವಾಮೀಜಿಯವರಿಗೆ ಧನ್ಯವಾದಗಳು ಅವರಿಗೆ ಮಹಾಸ್ವಾಮೀಜಿಯವರಿಂದ ಆಶೀರ್ವಾದ ಆಗ್ತಾ ಇದೆ ಎಲ್ಲರೂ ಒಂದ್ಸಲ ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ ಅದೇ ತರನಾಗಿ ಈ ಧರ್ಮಸಭೆಯಲ್ಲಿ ಕೆರೂರು ಸ್ವಾಮೀಜಿಯವರು ಇದ್ದಾರೆ ಅವರು ಬಂದು ತಮ್ಮ ಧರ್ಮ ಸಂದೇಶವನ್ನು ಕೊಡಬೇಕಾಗಿ ವಿನಂತಿ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಶ್ಚಿತೇ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವ ಅವಶೇಷತೆ ಓಂ ಶಾಂತಿ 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 ನಮಸ್ತುಂಗ ಶಿರಶ್ಚುಂಬಿ ಚಂದ್ರಚಾಮರ ಚಾರವೇ ತ್ರೈಲೋಕ್ಯ ನಗರಾರಂಭ ಮೂಲಸ್ತಂಭಾಯ ಶಂಭವೇ ಅಮೃತಾರ್ಥಂ ಪ್ರಪನ್ನಾನಾಂ ಯಾ ಸುವಿದ್ಯಾ ಪ್ರದಾಯಿನಿ ಅಹರ್ನಿಶಂ ಅಹಂ ಮಂದೇ ತಾಮೀಶ ಮನೋರಮ ಆದಿಯಲ್ಲಿ ವಿಮಲ ವೀರಶೈವ ಮಹಾಮತ ಸ್ಥಾಪನಾಚಾರ್ಯವರಿರಾದ ಜಗದಾದಿ ಜಗದ್ಗುರು ಪಂಚಪೀಠಾಧೀಶ್ವರರನ್ನು ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಈ ಕ್ಷೇತ್ರದ ಒಡೆಯನಾಗಿರ್ತಕ್ಕಂಥ ಶ್ರೀ ಜಗದ್ಗುರು ವಿಶ್ವಾರಾಧ್ಯರನ್ನು ಸ್ಮರಿಸಿ ಈ ಕ್ಷೇತ್ರದ ಪೀಠಾಧಿಪತಿಗಳು ಆಗಿರ್ತಕ್ಕಂಥ ಶ್ರೀ ಶ್ರೀ 1008 ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸನ್ನಿಧಿಯವರ ಅಡಿದಾವರಿಗಳಿಗೆ ಎನ್ನ ಅನಂತ ಕೋಟಿ ನಮನಗಳನ್ನು ಸಮರ್ಪಿಸಿ ನಿಯೋಜಿತ ಪೀಠಾಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀ ಷಟಸ್ಥಲ ಬ್ರಹ್ಮ
ಡಾಕ್ಟರ್ ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳ ಅಡಿದಾವರಿಗಳಿಗೆ ವಂದಿಸಿ ನಿಮ್ಮೆಲ್ಲರಿಗೆ ಉಪದೇಶಾಮೃತವನ್ನು ನೀಡಿರ್ತಕ್ಕಂಥ ಆತ್ಮೀಯರು ಸ್ನೇಹಿತರು ಆಗಿರತಕ್ಕಂಥ ಶ್ರೀ ಷಟಸ್ಥಲ ಬ್ರಹ್ಮ ಡಾಕ್ಟರ್ ನೀಲಕಂಠ ಶಿವಾಚಾರ್ಯ ಸ್ವಾಮಿಗಳ ಅಡಿದಾವರಿಗಳಿಗೆ ವಂದಿಸಿ ಈ ವೇದಿಕೆಯಲ್ಲಿ ಉಪಸ್ಥಿತರಿರತಕ್ಕಂಥ ಶ್ರೀ ಹಾಲು ವೀರಪ್ಪಜ್ಜನವರಿಗೆ ಶರಣೆಂದು ನಿಮ್ಮೆಲ್ಲರಿಗೆ ಭಾರತದ ಬಗ್ಗೆ ಅದರ ಸಂಸ್ಕೃತಿ ಸಂಸ್ಕಾರ ಭವ್ಯ ಪರಂಪರೆ ಬಗ್ಗೆ ಉಪದೇಶಾಮೃತವನ್ನು ನೀಡಿರ್ತಕ್ಕಂಥ ಶ್ರೀ ಚಕ್ರವರ್ತಿ ಶೂಲಿಪಿಲ್ಲೆಯವರಲ್ಲಿ ಶರಣೆಂದು ಇಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರತಕ್ಕಂಥ ಎಲ್ಲ ಗಣ್ಯಮಾನ್ಯ ವ್ಯಕ್ತಿಗಳೇ, ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ಬೇರೆ ಬೇರೆ ರಾಜ್ಯಗಳಿಂದ ಆಗಮಿಸಿದಂಥ ಎಲ್ಲ ಹಿರಿಯರೇ, ತಾಯಂದಿರಿಯ ಹಾಗೂ ಮುದ್ದು ಮಕ್ಕಳ, ಇವತ್ತಿನ ದಿವಸ 45 ದಿನಗಳ ಪರ್ಯಂತರವಾಗಿ ಶ್ರೀ ಕಾಶಿ ಸನ್ನಿಧಿಯವರ ವಜ್ರ ಮಹೋತ್ಸವದ ಕಾರ್ಯಕ್ರಮ ಹಾಗೂ ನಿಯೋಜಿತ ಪೀಠಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಷಟಸ್ಥಲ ಬ್ರಹ್ಮ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಪಟ್ಟಾಧಿಕಾರ ಮಹೋತ್ಸವದ ಕಾರ್ಯಕ್ರಮಗಳು ನಿರಂತರವಾಗಿ ನಡೀತಾ ಇದ್ದಾವೆ. ಇವತ್ತಿನ ದಿವಸ ಪಿಂಡ ಜ್ಞಾನಸ್ಥಲದ ಬಗ್ಗೆ ಉಪದೇಶ ಇತ್ತು. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಅನೇಕ ಧರ್ಮದ ಗ್ರಂಥಗಳಿದ್ದಾವೆ, ವೇದ, ಆಗಮ, ಉಪನಿಷತ್ತುಗಳಿದ್ದಾವೆ, ಭಗವದ್ಗೀತೆ, ಸಿದ್ಧಾಂತ ಶಿಖಾಮಣಿ, ಅನೇಕ ಗ್ರಂಥಗಳಿದ್ದಾವೆ. ಆದರೆ ಭಗವದ್ಗೀತೆ ಹೆಂಗೆ ರಚನೆಯಾಗೈತಿ ಅಂದರೆ, ಸರ್ವೋಪನಿಷಿದೋ ಗಾವೋ ದುಗ್ಧ ಗೋಪಾಲನಂದನ ಪಾರ್ಥೋ ವತ್ಸ ಸುಧೀರ್ಭುಕ್ತ ದುಗ್ಧಂ ಗೀತಾಮೃತಂ ಮಹತ್ ಅಂತ ಹೇಳ್ತಾರೆ. ಈ ಕ್ಷೀರಂ ಗೀತಾಮೃತ ಮಹತ್ ಅಂತ ಹೇಳ್ತಾರಲ್ಲ, ಎಲ್ಲ ಉಪನಿಷತ್ತುಗಳು ಆಕಳ ಇದ್ದಂಗೆ, ಹಸುಗಳಿದ್ದಂಗೆ, ಆ ಹಸುಗಳಿಂದ ಹಾಲನ್ನು ಕರೆಯುವನು ಯಾರು ಅಂದರೆ ಶ್ರೀಕೃಷ್ಣ ಪರಮಾತ್ಮ, ಆ ಹಾಲನ್ನು ಕುಡಿಯುವಂಥವ್ರು ಯಾರು ಅಂದರೆ ಪಾರ್ಥ, ಯಾರು ಅರ್ಜುನ. ಹಾಲು ಏನಪ್ಪ ಅಂದರೆ ಅದು ಭಗವದ್ಗೀತೆ, ಭಗವದ್ಗೀತೆ ಅಂತ ಕರೀತಾರೆ. ಅದೇ ರೀತಿಯಾಗಿ ಸಿದ್ಧಾಂತ ಶಿಖಾಮಣಿ ಎಲ್ಲ ಉಪನಿಷತ್ತುಗಳು ಅಷ್ಟೇ ಅಲ್ಲ, ವೇದ, ಆಗಮ, ಉಪನಿಷತ್ತುಗಳು ಏನಿದಾವಲ್ಲ, ಈ ಎಲ್ಲ ಗೋವುಗಳಿಂದ ಹಾಲನ್ನು ಯಾರು ಹಿಂಡಿದರು ಅಂದರೆ ಜಗದ್ಗುರು ರೇಣುಕಾಚಾರ್ಯರು ಹಿಂಡ್ತಾ ಇದ್ದಾರೆ. ಅದನ್ನು ಕುಡಿಯೋರು ಯಾರು ಅಂತ ಕೇಳಿದರೆ ಹಾಲನ್ನು ಅಗಸ್ತ್ಯ ಮಹರ್ಷಿ ಕುಡಿತಾ ಇದ್ದಾನೆ. ಆ ಹಾಲು ಯಾವುದು ಅಂದರೆ ಅದೇ ಸಿದ್ಧಾಂತ ಶಿಖಾಮಣಿ, ಸಿದ್ಧಾಂತ ಶಿಖಾಮಣಿ. ಭಾರತೀಯ ಸಂಸ್ಕೃತಿಯಲ್ಲಿ ಅನೇಕ ಸಿದ್ಧಾಂತಗಳಿದ್ದಾವೆ, ದ್ವೈತ, ಅದ್ವೈತ, ವಿಶಿಷ್ಟ ಅದ್ವೈತ, ಶಕ್ತಿ ವಿಶಿಷ್ಟ ಅದ್ವೈತ. ಈ ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ ಸಿದ್ಧಾಂತಗಳೇನಿದಾವಲ್ಲ, ಇವು ಎಲ್ಲವನ್ನ ಮಥನವನ್ನಾಗಿ ಮಾಡಿ ಅಂದರೆ ಕಡಿದು ಪರಾಮರ್ಶೆಯನ್ನು ಮಾಡಿ ಅದ್ಭುತವಾಗಿರ್ತಕ್ಕಂಥ ಒಂದು ಸಿದ್ಧಾಂತವನ್ನು ರೇಣುಕಾದಿ ಪಂಚ ಆಚಾರ್ಯರು ಕಂಡು ಹಿಡಿದ್ರಲ್ಲ, ಅದು ಯಾವ ಸಿದ್ಧಾಂತ ಅಂತ ಕೇಳಿದರೆ ಅದು ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ ಅಂತ ಕರೀತಾರೆ. ಬಹಳ ಜನಿಗೆ, ವೀರಶೈವರಿಗೆ ಅಥವಾ ಲಿಂಗಾಯತರಿಗೆ ಗೊತ್ತಿಲ್ಲ ನಮ್ಮ ಸಿದ್ಧಾಂತ ಯಾವುದು ಅನ್ನೋದು. ನಮ್ಮ ಸಿದ್ಧಾಂತ ಯಾವುದು ಅಂದರೆ ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ. ಎಷ್ಟು ಅದ್ಭುತ ಮತ್ತು ವೈಜ್ಞಾನಿಕವಾಗೈತಿ ಅಂತ ಕೇಳಿದರೆ, ಶಿವನಲ್ಲಿ ಶಕ್ತಿಯ ಅವಿನಾಭಾವ ಸಂಬಂಧದಿಂದ ಇದ್ದಾಳೆ, ಜೀವನಲ್ಲಿ ಶಕ್ತಿಯ ಅವಿನಾಭಾವ ಸಂಬಂಧದಿಂದ ಇದ್ದಾಳೆ, ಅಷ್ಟೇ ಅಲ್ಲ ಜಗತ್ತಿನಲ್ಲಿಯೂ ಕೂಡ ಶಕ್ತಿ ಅವಿನಾಭಾವ ಸಂಬಂಧದಿಂದ ಇದ್ದಾಳೆ. ಶಿವನ ಬಿಟ್ಟು ಶಕ್ತಿ ಇಲ್ಲ, ಶಕ್ತಿಯನ್ನು ಬಿಟ್ಟು ಶಿವ ಇಲ್ಲ. ಒಂದು ಸುಂದರವಾಗಿರ್ತಕ್ಕಂಥ ಪರಿಮಳಯುಕ್ತವಾಗಿರ್ತಕ್ಕಂಥ ಮಲ್ಲಿಗೆ ಹೂ ಇದೆಯಲ್ಲ, ಆ ಹೂವಿನಲ್ಲಿ ಪರಿಮಳ ಮತ್ತು ಹೂ ಅವಿನಾಭಾವ ಸಂಬಂಧದಿಂದ ಕೂಡಿರ್ತವೆ. ಶಿವ ಮಲ್ಲಿಗೆ ಹೂವಾದರೆ
ಅದರಲ್ಲಿ ಇರತಕ್ಕಂಥ ಪರಿಮಳ ಅಂದರೆ ಸುಂದರವಾಗಿರ್ತಕ್ಕಂಥ ಸುವಾಸನೆಯಾಗಿರ್ತಕ್ಕಂಥ ವಾಸನೆ ಏನಿದೆಯಲ್ಲ ಅದು ಶಕ್ತಿ. ಎಲ್ಲಿ ತನಕ ಹೂವು ಇರ್ತೈತಿ ಅಲ್ಲಿ ತನಕ ವಾಸನೆ ಇರ್ತೈತಿ, ಎಲ್ಲಿ ತನಕ ವಾಸನೆ ಇರ್ತೈತಿ ಅಲ್ಲಿ ತನಕ ಹೂ ಇರ್ತೈತಿ. ಅದನ್ನು ಒಂದಕ್ಕೊಂದು ಬಿಡಿಸ್ಲಿಕ್ಕೆ ಬರೋದಿಲ್ಲ. ಹಂಗೆ ಶಿವನನ್ನು ಬಿಟ್ಟು ಶಕ್ತಿ ಇಲ್ಲ, ಶಕ್ತಿಯನ್ನು ಬಿಟ್ಟು ಶಿವ ಇಲ್ಲ. ಕಾಳಿದಾಸ ಹೇಳ್ತಾನೆ ತನ್ನ ಕಾವ್ಯದ ಪ್ರಾರಂಭದ ಶ್ಲೋಕದಲ್ಲಿ, ವಾಗೃತ ಇವ ಸಂಪೃಕ್ತವು ವಾಗೃತ ಪ್ರತಿಪತ್ತಯೇ ಜಗತಃ ಪಿತರು ಒಂದೇ ಪಾರ್ವತಿ ಪರಮೇಶ್ವರವು. ವಾಕ್ಯ ಮತ್ತು ಅರ್ಥವನ್ನು ಹೇಗೆ ಬಿಡಿಸಲಿಕ್ಕೆ ಆಗೋದಿಲ್ಲವೋ ಅದೇ ತೆರನಾಗಿ ಪಾರ್ವತಿ ಪರಮೇಶ್ವರರನ್ನು ಅಥವಾ ಶಿವಶಕ್ತಿಯನ್ನು ಬಿಡಿಸಲಿಕ್ಕೆ ಆಗೋದಿಲ್ಲ. ಅದೇ ರೀತಿಯಾಗಿ ನಿಮ್ಮಲ್ಲಿಯೂ ಕೂಡ ಶಕ್ತಿ ಇದ್ದಾಳೆ, ಜೀವನಲ್ಲಿಯೂ ಕೂಡ ಶಕ್ತಿ ಇದ್ದಾಳೆ, ಜಗತ್ತಿನಲ್ಲಿಯೂ ಕೂಡ ಶಕ್ತಿ ಇದೆ. ನೋಡ್ರಿ, ಆಕಾಶದಲ್ಲಿ ವ್ಯಾಪಕ ಶಕ್ತಿ ಇದೆ, ಗಾಳಿಯಲ್ಲಿ ಕಂಪನ ಶಕ್ತಿ ಇದೆ, ಅಗ್ನಿಯಲ್ಲಿ ದಹನ ಶಕ್ತಿ ಇದೆ, ನೀರಿನಲ್ಲಿ ಆಪ್ಯಾಯನ ಶಕ್ತಿ ಇದೆ, ಭೂಮಿಯಲ್ಲಿ ಧಾರಣ ಶಕ್ತಿ ಇದೆ, ಪ್ರತಿಯೊಂದು ಪಂಚಭೂತಗಳಲ್ಲಿಯೂ ಕೂಡ ಶಕ್ತಿ ಅನ್ನೋದು ಅಡಗೈತಿ. ಅದೇ ರೀತಿಯಾಗಿ ನಿಮ್ಮಲ್ಲಿಯೂ ಕೂಡ ಶಕ್ತಿಯ ವಿನಾಭಾವ ಸಂಬಂಧದಿಂದ ಇದ್ದಾಳೆ. ಒಂದು ಮನೆ ಪ್ರಪಂಚವಾದರೆ ಅದರಲ್ಲಿರ್ತಕ್ಕಂಥ ಗಂಡ ಹೆಂಡತಿ ಶಿವ ಮತ್ತು ಶಕ್ತಿ ಇದ್ದಂಗೆ. ಒಂದು ಸಂಸಾರ ನಡಿಬೇಕಾದ್ರೆ ಒಂದು ಹೆಣ್ಣು ಗಂಡು ಹೆಂಗೆ ಮುಖ್ಯವೋ, ಈ ಜಗತ್ತಿನ ಸಂಸಾರ ನಡಿಬೇಕಾದ್ರೂ ಶಿವ ಮತ್ತು ಶಕ್ತಿ ಅಷ್ಟೇ ಪ್ರಾಮುಖ್ಯ. ಶಕ್ತಿಯನ್ನು ಬಿಟ್ಟು ಶಿವ ಇಲ್ಲ, ಶಿವನನ್ನು ಬಿಟ್ಟು ಶಕ್ತಿ ಇಲ್ಲ. ಇಂಥ ಶಕ್ತಿ ವಿಶಿಷ್ಟ ಅದ್ವೈತ ಸಿದ್ಧಾಂತವೇ ಅದು ವೀರಶೈವ ಸಿದ್ಧಾಂತ. ವೀರಶೈವ ಸಿದ್ಧಾಂತ ಅಂತ ಕರ್ಕೊಂಡು ಬರ್ತಾರೆ. ಶಕ್ತಿಶ್ಚ ಶಕ್ತಿಶ್ಚ ಶಕ್ತಿ ತಾಭ್ಯಾಂ ವಿಶಿಷ್ಟೋ ಜೀವೇಶೋ ತಯೋ ಅದ್ವೈತಂ ಶಕ್ತಿ ವಿಶಿಷ್ಟ ಅದ್ವೈತಂ ಅಂತ ಹೇಳ್ತಾರೆ. ಶಕ್ತಿ ವಿಶಿಷ್ಟ ಅದ್ವೈತ ಶಿವನಲ್ಲಿ, ಶಕ್ತಿ ವಿಶಿಷ್ಟ ಅದ್ವೈತ ಜೀವನು ಒಂದಾಗೋದೇ ಶಕ್ತಿ ವಿಶಿಷ್ಟ ಅದ್ವೈತ ಸಿದ್ಧಾಂತ ಅಂತ. ಹೀಗೆ ನಮ್ಮ ಭಾರತೀಯರಲ್ಲಿ ಅನೇಕ ಸಿದ್ಧಾಂತಗಳಿದ್ದಾವೆ. ಅದರಲ್ಲಿ ಈ ಸಿದ್ಧಾಂತ ಶಿಖಾಮಣಿ ಒಂದು ವೀರಶೈವರ ಶಾಸ್ತ್ರೀಯ ಗ್ರಂಥ. ವಚನ ಸಾಹಿತ್ಯ ಸಾಂದರ್ಭಿಕವಾಗಿ ಹುಟ್ಟುಕೊಂಡಿರ್ತಕ್ಕಂಥವು, ಶಾಸ್ತ್ರೀಯವಾಗಿ ರಚನೆ ಮಾಡಿಲ್ಲ ಅವನು. ಶಾಸ್ತ್ರೀಯವಾಗಿ ರಚನೆ ಮಾಡಿರ್ತಕ್ಕಂಥ ಯಾವುದಾದ್ರೂ ಗ್ರಂಥ ಇದ್ದರೆ ಅದು ಸಿದ್ಧಾಂತ ಶಿಖಾಮಣಿ. ಒಬ್ಬ ಜೀವಾತ್ಮ ಹುಟ್ಟಿನಿಂದ ಅವನು ಪರಮಾತ್ಮನಲ್ಲಿ ಮೋಕ್ಷವನ್ನು ಪಡೆಯುವ ತನಕ ಪಿಂಡಸ್ಥಲದಿಂದ ಹಿಡ್ಕೊಂಡು ಪಿಂಡ ಜ್ಞಾನಸ್ಥಲ ಪರಂಪರಾನುಗತವಾಗಿ ಜ್ಞಾನ ಶೂನ್ಯಸ್ಥಲದವರೆಗೆ ಏನು ಅಲ್ಲಿ ಶಿವಯೋಗಿ ಶಿವಾಚಾರ್ಯರು ಹೆಣ್ಕೊಂಡು ಬರ್ತಾರಲ್ಲ, ಒಬ್ಬ ಜೀವ ಭೂಮಿಗೆ ಬಂದ ಮೇಲೆ ಅವನು ಕೊನೆಗೆ ಹಂತ ಹಂತವಾಗಿ ಮೋಕ್ಷವನ್ನು ಪಡೆಯುವಂಥ ಈ ಶಾಸ್ತ್ರೀಯವಾದಂಥ ಗ್ರಂಥ ಯಾವುದಾದ್ರೂ ಇದ್ರೆ ಅದು ಸಿದ್ಧಾಂತ ಶಿಖಾಮಣಿ. ಈ ಪಿಂಡಸ್ಥಲ, ಪಿಂಡ ಜ್ಞಾನಸ್ಥಲ, ಸಂಸಾರ ಹೇಯಸ್ಥಲ ಇಂಥ ಭಾಗವನ್ನು ಈ ವಚನ ಶಾಸ್ತ್ರಕಾರರು ಏನು ಮಾಡ್ತಾರೆ ಅಂದ್ರೆ ಈ ಸಿದ್ಧಾಂತ ಶಿಖಾಮಣಿ ರೀತಿಯಲ್ಲಿನೇ ಆ ವಚನಗಳನ್ನು ಹೆಣ್ಕೊಂಡು ಕೂಡಿಸಿದ್ದಾರೆ. ಅದಕ್ಕೆ ವೀರಶೈವರ ಯಾವುದಾದ್ರೂ ಶಾಸ್ತ್ರೀಯ ಗ್ರಂಥ ಇದ್ದರೆ ಅದು ಸಿದ್ಧಾಂತ ಶಿಖಾಮಣಿ ಅನ್ನೋದು ನಾವೆಲ್ಲ ತಿಳ್ಕೋಬೇಕು. ಪಿಂಡನಿಗೆ ಜ್ಞಾನ ಬರೋದು ಯಾವಾಗ, ಪಿಂಡ ಯಾರು ಅನ್ನೋದು ಗೊತ್ತೈತಿ ನೀವೆಲ್ಲ, ಯಾರು ಅನ್ನೋದು ನಿಮಗೆ ಗೊತ್ತೈತಿ ಇಲ್ಲೋ ಗೊತ್ತಿಲ್ಲ. ನೀವು ಎಲ್ಲಿಂದ ಬಂದ್ರಿ ಈಗ? ಕೆಲವರು ಕರ್ನಾಟಕದಿಂದ ಬಂದಾರ, ಮಹಾರಾಷ್ಟ್ರದಿಂದ ಬಂದಾರ, ಆಂಧ್ರದಿಂದ ಬಂದಿದ್ದಾರೆ. ಹೌದು, ನೀವು ಆ ರಾಜ್ಯಕ್ಕೆ ಎಲ್ಲಿಂದ ಬಂದ್ರಿ? ನಿಮ್ಮ ಮನೆಯಿಂದ ಬಂದ್ರಿ ಅಂತ ತಿಳ್ಕೊಳ್ರಿ. ಮನೆಗೆ ಎಲ್ಲಿಂದ ಬಂದ್ರಿ ಅಂತ ವಿಚಾರ ಮಾಡಿದ್ರೆ ಮನೆಗೆ ತಾಯಿ ಗರ್ಭದಿಂದ ನೀವು ಬಂದ್ರಿ. ತಾಯಿ ಗರ್ಭಕ್ಕೆ ಎಲ್ಲಿಂದ ಬಂದ್ರಿ ಅಂತ ಇಕ್ಕೊಂಡು ಹೀಗೆ ವಿಚಾರ ಮಾಡ್ಕೊಂತ ಮಾಡ್ಕೊತ ಹೋದ್ರೆ ನಿಮ್ಮ ಮೂಲ ಮನಿ ಎಲ್ಲೈತಿ ಅಂತ ಕೇಳಿದ್ರೆ ಪರಮಾತ್ಮನಲ್ಲೈತಿ. ಪರಮಾತ್ಮನಿಂದ ನೀವು ಬಂದಿದ್ದೀರಿ. ಪುರಂದರದಾಸರು ಹೇಳ್ತಾರೆ, ಅಲ್ಲಿದೆ ನಮ್ಮನೆ, ಇಲ್ಲಿಗೆ ಬಂದೇ ಸುಮ್ಮನೆ ಅಂತ ಇಕ್ಕೊಂಡು ನೀವು ಮೂಲ ಪರಮಾತ್ಮನಿಂದ ಬಂದಿದ್ದೀರಿ. ನೀವು ಮತ್ತೆ ಎಲ್ಲಿಗೆ ಹೋಗಬೇಕಾಗೈತಿ ಅಂದರೆ ಮತ್ತೆ ಪರಮಾತ್ಮನಲ್ಲಿನೇ ನೀವು ಲೀನ ಆಗಬೇಕಾಗೈತಿ. ಆದರೆ ನೀವು ಏನು ಇಲ್ಲಿ ಬಂದಿರಲ್ಲ, ನೀವು ಎದಕ್ಕೆ ಬಂದಿರ ಅನ್ನೋದನ್ನು ಬಹಳ ಜನ ಮರೆತು ಬಿಡ್ತಾರೆ. ಒಂದು ಹಂಗೆ ಉದಾಹರಣೆ ಕೊಡಬೇಕಂದ್ರೆ ನೀವು ಕಾಶಿಗೆ ಬಂದಿರಿ. ಕಾಶಿಗೆ ಯಾವ ಉದ್ದೇಶದಿಂದ ಬಂದಿರಿ? ವಿಶ್ವನಾಥನ ದರ್ಶನ, ಅನ್ನಪೂರ್ಣ ದರ್ಶನ ಮಾಡೋದು, ಕಾಶಿ ಜಗದ್ಗುರುಗಳಿಂದ ಆಶೀರ್ವಾದ ಪಡ್ಕೊಳ್ಳೋದು, ಅವರಿಂದ ಜ್ಞಾನ ಉಪದೇಶ ಪಡ್ಕೊಳ್ಳೋದಕ್ಕನೇ ನೀವು ಬಂದಿರಿ. ಆದರೆ
ಅದನ್ನೆಲ್ಲ ಬಹಳ ಜನ ಮರೆತು ಬಿಡ್ತಾರೆ. ಕಾಶಿ ವಿಶ್ವನಾಥನ ದರ್ಶನಕ್ಕೆ ಹೊಂಟಿರ್ತಾರೆ, ಆ ಗಲ್ಲಿ ಇದಾವಲ್ಲ ಸಂಧಿ ಎಷ್ಟಿಷ್ಟು ಭಾಳ ಹತ್ತಿ ಅದಾವು. ಕಾಶಿ ಬೆಂಗಳೂರಿಗಿಂತ ಚಿಕ್ಕದು, ಆದರೆ ಬೆಂಗಳೂರಿಗಿಂತ ಮೂರು ಪಟ್ಟು ಜನಸಂಖ್ಯೆ ಕಾಶಿ ಒಳಗೈತಿ. ಇಲ್ಲೇ ನಮ್ಮ ಬೆಂಗಳೂರಾಗ ಯಾರಿಗಾರು ನೀವು ಹಾದ್ರಿ ಅಂದ್ರೆ ಬಡದೆ ಬಿಡ್ತಾರಲ್ಲಿ. ಇಲ್ಲಿ ಕಾಶಿಯಾಗ ಏನಿಲ್ಲ, ಬೇಕಾದಷ್ಟು ಮಂದಿಗೆ ಆದರೂ ಏನೂ ಅನ್ನಂಗೆ ಇಲ್ಲ, ಯಾಕಂದ್ರೆ ಜನಸಂಖ್ಯೆನೂ ಅಷ್ಟೈತಿ, ಯಾರು ಏನು ಮಾಡೋಕ್ಕಾಗಲ್ಲ. ಹಂಗೆ ಕಾಶಿ ಈ ಗಲ್ಲಿ ಒಳಗೆ ಹಾದ ನೀವೆಲ್ಲ ಹೋಗ್ತಿರಲ್ಲ ವಿಶ್ವನಾಥನ ದರ್ಶನಕ್ಕೆ ಹೋಗಬೇಕಾದ್ರೆ ಅಲ್ಲೊಂದು ಮಾಯಾ ಬಜಾರ ಇರ್ತೈತಿ. ಮಾಯಾ ಬಜಾರ ಮೊದಲೇಕ ಸ್ವೀಟ್ ಅಂಗಡಿ ಇರ್ತಾವ, ಅಲ್ಲಿ ರಸಗುಲ್ಲ ರಸಮಲಾಯಿ ಅಲ್ಲಿ ಎಲ್ಲ ಅನೇಕ ತಿಂಡಿ ಪದಾರ್ಥಗಳು ಬಜಿ ಇರ್ತಾವ, ಸಮೋಸ ಇರ್ತಾವ, ಅವನ್ನೆಲ್ಲ ನೋಡಿಕೊಳ್ಳಿ ಅರ್ಧ ಮನಸ್ಸು ನಿಮ್ದು ಅಲ್ಲೇ ಉಳಿತೈತಿ. ಹಂಗೆ ಮುಂದಕ್ಕೆ ಹೋಗ್ತಾರೆ, ಹೆಣ್ಮಕ್ಳಿಗಂತೂ ಬಳಿ ಅಂಗಡಿ ಕಂಡ್ರೆ ಮುಗಿದು ಹೋತು, ಅರ್ಧ ಮನಸ್ಸು ಅಲ್ಲೇ ಹೋಗುತ್ತೆ. ಹಂಗೆ ಮುಂದಕ್ಕೆ ಹೋದ್ರೆ ಬನಾರಸ ಸಿಲ್ಕ್ ಸ್ಯಾರಿ ಬರ್ತೈತಿ, ಅಲ್ಲಿ ರೇಷ್ಮೆ ಸೀರೆಗಳನ್ನು ನೋಡಿದ್ರೆ ಅಲ್ಲಷ್ಟು ಮನಸ್ಸು ಹೋಗ್ತೈತಿ. ಹಿಂಗೆ ಹೋಗಿ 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 ವಿಶ್ವನಾಥನ ದರ್ಶನ ಮಾಡಬೇಕಂತ ನೀವೇನು ಹೋಗಿರ್ತಿರಲ್ಲ, ಮನಸ್ಸು ಇಲ್ಲೇ ಉಳಿದಿರ್ತೈತಿ. ನಿಮ್ಮ ದೇಹ ಒಂದು ಅಲ್ಲಿ ಹೋಗಿರ್ತೈತಿ, ದೇಹ ಒಂದು ಅಲ್ಲಿ ಹೋಗಿರ್ತೈತಿ, ಮನಸ್ಸು ಹೋಗಿರದೇ ಇಲ್ಲ. ಆದರೆ ನಿಮ್ಗೆ ಅರಿವು ಇರೋಂಗಿಲ್ಲ, ನಾನು ಎದಕ್ಕೆ ಬಂದೀನಿ ಕಾಶಿಗೆ ಅನ್ನೋದು ಜ್ಞಾನ ಕಳ್ಕೊಂಡು ಬಿಟ್ಟಿರ್ತೀರಿ. ಭಾಳ ಜನ ಎಲ್ಲರೂ ಅಂತಾರೆ ಇಲ್ಲಿ ಬರ್ತಾರೆ, ಬಡ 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 ವಿಶ್ವನಾಥನ ದರ್ಶನ ಮಾಡೋನು, ನಿಧಾನಕ ಅಂಗಡಿಯಾಗ ಕೂತ್ಕೊಂಡು ಖರೀದಿ ಮಾಡೋನು, ರೇಷ್ಮೆ ಸೀರೆ ಆ ಬಳಿ ಇಂಥವೆಲ್ಲ ಆರಾಮಾಗಿ ಖರೀದಿ ಮಾಡೋಣ ಅಂತ. ಇವರಿಗೆ ಆರಾಮ ಮಾಡೋದೇ ಇದೆ, ಆದರೆ ನಿಜವಾದ ಆರಾಮ ಇರೋದು ವಿಶ್ವನಾಥನಲ್ಲಿ ಅನ್ನೋದನ್ನೇ ಮರೆತು ಬಿಡ್ತಾರೆ. ಹಂಗೆ ಪ್ರತಿಯೊಬ್ಬ ಜೀವಾತ್ಮ ಇಲ್ಲಿ ಯಾಕೆ ಬಂದಾನಂದರೆ, ಇದು ಇಲ್ಲಿ ಇರ್ತಕ್ಕಂಥ ಸೃಷ್ಟಿಯಲ್ಲಿ ಇರ್ತಕ್ಕಂಥ ಏನು ಪ್ರಕೃತಿ ಸೌಂದರ್ಯ, ಇಲ್ಲಿ ಇರ್ತಕ್ಕಂಥ ವಸ್ತುಗಳನ್ನು, ಇಲ್ಲಿ ಇರ್ತಕ್ಕಂಥ ಭೋಗೋಪಭೋಗ ವಸ್ತುಗಳನ್ನು ಭೋಗಿಸ್ಲಿಕ್ಕೆ ಬಂದಿಲ್ಲ ನಾವು. ನಾವು ಎದಕ್ಕೆ ಬಂದೀವಿ ಅಂದರೆ, ಮರ್ತ್ಯ ಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ, ಇಲ್ಲಿ ಸಲ್ಲುವರು ಅಲ್ಲಿ ಸಲ್ಲುವರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿ ಸಲ್ಲರಯ್ಯ ಅಂತ ಇಕ್ಕೊಂಡು ಹೇಳ್ತಾರೆ. ಇದು ಮರ್ತ್ಯ ಭೂಮಿ, ಇದು ಕರ್ತಾರನ ಕಮ್ಮಟ, ಇಲ್ಲಿ ನಾವು ಎದಕ್ಕೆ ಬಂದೀವಿ ಅನ್ನೋದು ನಮಗೆ ಅರಿವು ಇರಬೇಕು. ಇದೇ ಪಿಂಡಜ್ಞಾನ ಅಂತ ಕರೀತಾರೆ, ಇದೇ ಪಿಂಡಜ್ಞಾನ. ಯಾರಿಗೆ ಅರಿವು ಇರೋಂಗಿಲ್ಲ ಅವನು ಇಲ್ಲಿ ಬಂದ್ರೂ ಎಷ್ಟು ಜನ್ಮ ಎತ್ತರೂ ಅವನು ಅಲ್ಲೇ ಇರ್ತಾನು. ಮನುಷ್ಯ ಜನ್ಮ ಬಹಳ ದೊಡ್ಡದು, ನಿಮಗೆಲ್ಲ ಹೇಳಿರ್ತಾರೆ, ಬಹುಜನ್ಮ ಕೃತೈ ಪುಣ್ಯೈ ಪ್ರಕ್ಷಿಣಿ ಪಾಪ ಪಂಜರೆ ಶುದ್ಧಾಂತಕರಣೋ ದೇಹಿ ಪಿಂಡ ಸಿದ್ಧೇನ ಗೀಯತಿ ಅಂತ ಹೇಳಿರ್ತಾರೆ. 84 ಲಕ್ಷ ಜೀವರಾಶಿಗಳಲ್ಲಿ 83,99,999 ಜೀವಿಗಳನ್ನು ದಾಟಿ ಈ ಮನುಷ್ಯ ಜನ್ಮ ಪ್ರಾಪ್ತ ಆಗೈತಿ. ನೀವೆಲ್ಲ ಎಷ್ಟು ನೋಡ್ರಿ, 83,99,999 ಜೀವಿಗಳನ್ನು ದಾಟಿ ಬಂದಿರಿ ನೀವೆಲ್ಲ. ಯಾರು ಕ್ರಿಮಿಗಳಾಗಿರಿ, ಪ್ರಾಣಿ ಪಕ್ಷಿಗಳಾಗಿರಿ, ವಿಷಜಂತುಗಳಾಗಿರಿ, ಇವನ್ನೆಲ್ಲ ಆಗಿ ನಿಮಗೆ ಮನುಷ್ಯ ಜನ್ಮ ಪ್ರಾಪ್ತ ಆಗೈತಿ. ಈಗ ಮನುಷ್ಯ ಜನ್ಮ ಪ್ರಾಪ್ತ ಆಗೈತಿ. ಏನ್ರಿ ಸ್ವಾಮಿಗಳ, ನಾವೆಲ್ಲ ಇವೆಲ್ಲ ಆಗಿರಿ ಅಂತ ಹೇಳ್ತಿರಲ್ಲ, ನಿಮ್ಗೆ ಹೆಂಗೆ ಗೊತ್ತಂತೀರೇನೆ? ನಾ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡ್ರಿ, ಅದನ್ನ ಸಿದ್ಧ ಮಾಡಿ ತೋರಿಸ್ತೀನಿ. ಬೆಕ್ಕು ಹೆಂಗೆ ಒದರ್ತೈತಿ ಹುಡುಗರೇ, ನೀವ ಹೇಳ್ರಿ, ಅವ್ರನ್ನ ಹಾಸ್ತಾರೆ. ಬೆಕ್ಕು ಹೆಂಗೆ ಒದರ್ತೈತಿ? ಹಾಂ, ಕಾಗಿ, ನಾಯಿ, ಇದೆಲ್ಲ ಹಾಗೆ ಬಂದಾರೆ ನೋಡ್ರಿ ಅವರು. ಮನುಷ್ಯ ಎಲ್ಲ ಥರ ಒದರ್ತಾನವ, ಯಾಕಂದ್ರೆ ಎಲ್ಲ ಜೀವರಾಶಿಗಳನ್ನೇ ದಾಟಿ ಬಂದಿರ್ತಾನವನು. 83,99,999 ಜೀವಿಗಳನ್ನು ದಾಟಿ ಮನುಷ್ಯ ಜನ್ಮ ಪ್ರಾಪ್ತ ಆಗಿರ್ತೈತಿ ಅವನಿಗೆ. ಮನುಷ್ಯ ಜನ್ಮ ಪ್ರಾಪ್ತ ಆದ ಮೇಲೆ ಆರು ನಾನೆಂದು ವಿಚಾರಿಸು, ನೀನು ಯಾರು, ನಿನಗೆ ಅರು ಇರಲಿ, ಎಲ್ಲಿಂದ ಬಂದಿದೀಯಾ, ಎದಕ್ಕೆ ಬಂದಿದೀಯಾ, ಮತ್ತು ಎಲ್ಲಿ ಹೋಗಬೇಕಾಗೈತಿ ಅನ್ನೋದು ಅರು ನಿಮಗೆ ಇರಬೇಕು. ಆ ಅರು ಇರಲಿಲ್ಲ ಅಂದರೆ ನೀವು ಹಾಗೆ, ಶಂಕರಾಚಾರ್ಯರು ಹೇಳ್ತಾರಲ್ಲ, ಪುನರಪಿ ಜನನಂ ಪುನರಪಿ ಮರಣಂ ಜನನಿ ಜಠರೇ ಶೇನಂ ಯ ಸಂಸಾರೇ ಕಲುದುಸ್ತಾರೇ ಕೃಪಿಯಾಪಾರೇ ಭಜ ಗೋವಿಂದಂ ಭಜ ಗೋವಿಂದಂ ಭಜ ಗೋವಿಂದಂ ಮೂಢಮತೆ. ಹಂಗೆ ಈ ಸಂಸಾರ ಚಕ್ರದೊಳಗೆ ತಿರುಗ್ತಾನೇ ಇರ್ತೀರಿ ನೀವು. ಕಾಶಿಗೆ ಬಂದಿರಿ, ಕಾಶಿಗೆ ಇಲ್ಲಿ ಬಂದ ಮೇಲೆ ನೀವೇ ನಿಜವಾದ ಪುಣ್ಯವಂತರು. ನಿನ್ನೆ ಶೂಲಿಬಿಲಿ ಚಕ್ರವರ್ತಿಯವರು ಹೇಳಿದರು, ತ್ಯಾಗೇ ನೈಕೆ ಅಮೃತತ್ವ ಮಾನಶುಹು, ಯಾರು ತ್ಯಾಗವನ್ನು ಮಾಡ್ತಾರೆ ಅವ್ರಿಗೆ ಅಮೃತತ್ವ ಪ್ರಾಪ್ತ ಆಗ್ತೈತಿ ಅಂತ ಹೇಳಿದರು. ನೀವೆಲ್ಲ ತ್ಯಾಗ ಮಾಡಿ ಬಂದಿರೀಗ,
ಮಣಿ ಬಿಟ್ಟು ಬಂದಿರಿ, ಹೊಲ ಬಿಟ್ಟು ಬಂದಿರಿ, ಎಷ್ಟೋ ಮಂದಿ ಬಂಗಾರ ಬಿಟ್ಟು ಬಂದಿರಿ, ದುಡ್ಡು ಬಿಟ್ಟು ಬಂದಿರಿ, ಎಲ್ಲ ತ್ಯಾಗ ಮಾಡಿ ಕಾಶಿಗೆ ಬಂದಿರಿ. ನೀವೀಗ ಕಾಶಿಗೆ ಬಂದಿರಿ, ನಿಜವಾದ ತ್ಯಾಗಿಗಳು ನೀವು. ಎಷ್ಟೋ ಜನ ಅಲ್ಲೇ ಕುಂತಾವ, ಆದ್ರೆ ನೀವು ಕಾಶಿಗೆ ಬಂದಿರಲ್ಲ, ನೀವು ನಿಜವಾಗ್ಲೂ ಪುಣ್ಯವಂತರು. ನೀವು ಅದಕ್ಕೆ ನಿಮ್ಮ ಜನ್ಮ ಸಾರ್ಥಕ ಆಗೈತಿ, ಸಾರ್ಥಕ ಆಗೈತಿ. ಅದಕ್ಕೆ ಅದಕ್ಕೆ ತ್ಯಾಗದಿಂದ ಭೋಗಿಸು ಅಂತ ಹೇಳ್ತಾರೆ. ನೀವೆಲ್ಲ ತ್ಯಾಗದಿಂದ ಜೀವನವನ್ನು ಮಾಡಿದಿರಿ ಅಂದರೆ ನೀವು ಮೋಕ್ಷವನ್ನು ಪಡಿತೀರಿ, ಮೋಕ್ಷವನ್ನು ಪಡಿತೀರಿ. ಇಲ್ಲಿ ಕಾಶಿಗೆ ಬಂದು ಇಲ್ಲಿ ಇಂಥ ಸಂಭ್ರಮವಾಗಿರ್ತಕ್ಕಂಥ ಕಾರ್ಯಕ್ರಮ, ಇಲ್ಲಿ ಇರ್ತಕ್ಕಂಥ ಕಾಶಿ ಗಂಗಾದೊಳಗೆ ಸ್ನಾನ ಮಾಡಿರಿ. ಗಂಗಾದೊಳಗೆ ಸ್ನಾನ ಮಾಡಬೇಕಾದ್ರೆ ಎಲ್ಲರೂ ಸ್ನಾನ ಮಾಡಿದ್ದು ಏನಾರು ಬಿಡಬೇಕಂತ ಐತೆ. ಅಲ್ಲಿ ಭಾಳ ಜನ ಹಾಕ್ಕೊಂಡಿದ್ದು ಬಟ್ಟಿ ಬಿಡ್ತಾವೆ, ಅಂಗಿ ಚಡ್ಡಿ ಬಿಡ್ತಾವೆ, ಏನಾರು ಬಿಡ್ಬೇಕಂದ್ರೆ ಅದನ್ನೆಲ್ಲ. ನಿಮ್ಮಲ್ಲಿ ಇರ್ತಕ್ಕಂಥ ದುರ್ಗುಣಗಳನ್ನು ಬಿಡಬೇಕು. ನೀವು ಅತಿ ಸಿಟ್ಟಿದ್ರೆ ಅಥವಾ ಯಾವುದಾದ್ರೂ ಕುಡಿಯೋದು, ಸೇದೋದು, ಚೀಟ್ ಹಾಕೋದು, ಏನು ಚಟ ಇದ್ರೆ ಇಂಥವನ್ನು ಬಿಡಬೇಕು. ಇಲ್ಲಿ ಕಾಶಿಗೆ ಬಂದು ದುರ್ಗುಣಗಳನ್ನು ಬಿಟ್ಟು ನೀವು ಮಾಡಿರ್ತಕ್ಕಂಥ ಪಾಪಗಳಿಗೇನದವಲ್ಲ ನಿಮ್ಗೆ ಅರಿವು ಇರ್ತೈತಿ. ತಾನರಿಯದ ಕಳ್ಳತನ ಇನ್ನೊಂದಿಲ್ಲ ಅಂತ ಇಕ್ಕೊಂಡು ಹೇಳ್ತಾವೆ ಶಾಸ್ತ್ರಗಳು. ಅದಕ್ಕೆ ನೀವು ಏನೇನು ತಪ್ಪು ಮಾಡಿರ್ತೀನಿ ನಿಮ್ಗೆ ಅರಿವು ಇರ್ತೈತಿ. ನಾ ಇನ್ನೇ ಮಾಡಂಗಿಲ್ಲಪ್ಪ ದೇವರೇ ಅಂತ ಇಕ್ಕೊಂಡು ಗಂಗಾ ನದಿಯೊಳಗೆ ಆ ಗಂಗಾ ಮಾತೆಯಲ್ಲಿ ಮುಣಿಗಿ ಎದ್ರಿ ಅಂದರೆ ಅವಾಗ ನಿಮ್ಮ ಪಾಪ ನಾಶ ಆಗ್ತೈತಿ. ಮತ್ತು ನೀವು ಮುಣಿಗಿ ಹೇಳೋದು ಮತ್ತು ಮಾಡೋ ಕೆಲಸ ಮಾಡೋದ ಅಂತ ಅಂದರೆ ನಾಯಿ ಬಾಳು ಡೊಂಕೆದ್ದಂಗೆ ಅದು ಅದು ಸಿದಾಗಂಗಿಲ್ಲ. ಅದಕ್ಕೆ ನೀವು ಮಾಡಿರ್ತಕ್ಕಂಥ ಪಾಪಗಳು ಅವರು ಇರ್ತಾವೆ, ಅವನ್ನೆಲ್ಲ ಬಿಟ್ಟು ನಾನು ಇನ್ನು ಪುಣ್ಯಾತ್ಮ ಆದಿ ಅಂತ ತಿಳ್ಕೊಂಡು ಯಾವಾಗ ನಿಮ್ಮ ಮನಸ್ಸಿಗೆ ಖಾತ್ರಿ ಆಗತ್ತೆ ಆವಾಗ ನೀವು ಜೀವನ ಮುಕ್ತಿ ಆಗಲಿಕ್ಕೆ ಸಾಧ್ಯ ಆಗತ್ತೆ. ಹಾಗೆ ವಿಶ್ವನಾಥ, ಅನ್ನಪೂರ್ಣ ದರ್ಶನ, ಗುರುಗ ದರ್ಶನ ನೋಡ್ರಿ. ನೀವು ಎಂಥ ಪುಣ್ಯವಂತರಂದ್ರೆ ಮೊದಲು ಗುರುಗಳ ದರ್ಶನ ಮಾಡ್ತೀರಿ, ಆಮೇಲೆ ವಿಶ್ವನಾಥ ಅನ್ನಪೂರ್ಣ ದರ್ಶನ. ಯಾಕಂದ್ರೆ ಗುರುವಿನಕ್ಕಿಂತ ದೊಡ್ಡದಾಗಿರ್ತಕ್ಕಂಥ ವಸ್ತು ಯಾವುದೂ ಇಲ್ಲ ಜಗತ್ತಿನಲ್ಲಿ. ನ ಗುರುರಧಿಕಂ ನ ಗುರುರಧಿಕಂ ನ ಗುರುರಧಿಕಂ ಶಿವಶಾಸನತಃ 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 ಅಂತ ಶಾಸ್ತ್ರಗಳು ಆಗಮಗಳು ಹೇಳ್ತಾ ಇದ್ದಾವೆ. ಗುರುವಿನಕ್ಕಿಂತ ಜಗತ್ತಿನಲ್ಲಿ ದೊಡ್ಡದಾಗಿರ್ತಕ್ಕಂಥ ವಸ್ತು ಯಾವುದೂ ಇಲ್ಲ. ಅದಕ್ಕೆ ಕಬೀರ್ ದಾಸ ಹೇಳ್ತಾ ಇದ್ದಾನೆ, ಗುರು ಗೋವಿಂದೋನೋ ಕಡೆ ಕಾಕೆ ಲಾಗೋ ಪಾಯ್ ಬಲಿಹಾರಿ ಗುರು ಆಪ್ನೆ ಗೋವಿಂದಿಯೋ ಬತಾಯ ಅಂತ. ಗುರು ಮತ್ತು ಪರಮಾತ್ಮ ಇಬ್ಬರು ಒಂದೇ ಸಲ ನಿಂತಾಗ ಮೊದಲು ಯಾರಿಗೆ ನಮಸ್ಕಾರ ಮಾಡಬೇಕು, ಇದೊಂದು ಸಮಸ್ಯೆ ಬರ್ತೈತೆ. ಪರಮಾತ್ಮನೂ ಒಂದು ಕಡೆ ನಿಂತಾನ, ಒಂದು ಕಡೆ ಗುರು ನಿಂತಾನ, ಇಬ್ಬರು ಒಂದೇ ಸಲ ನಿಂತಾಗ ಯಾರಿಗೆ ನಮಸ್ಕಾರ ಮಾಡಬೇಕು ಅಂತ ಭಕ್ತನಿಗೆ ಸಂಶಯ ಬಂದಾಗ ಕಬೀರ್ ದಾಸ ಹೇಳ್ತಾನ, ಮೊದಲು ಗುರುವಿಗೆ ನೀನು ನಮಸ್ಕಾರ ಮಾಡು. ಯಾಕಂದ್ರೆ ಪರಮಾತ್ಮನನ್ನು ತೋರಿಸಿಕೊಟ್ಟವ ಗುರು ಇದ್ದಾನೆ, ಅವನ ತೋರಿಸಿಕೊಳ್ಳಿಲ್ಲ ಅಂದರೆ ನಿನಗೆ ಪರಮಾತ್ಮ ಇಲ್ಲಿ ಕಾಣ್ತಿದ್ದ ಅಂತಕ್ಕಂಥದ್ದನ್ನು ಅಲ್ಲಿ ಕಬೀರ್ ದಾಸ ಹೇಳ್ತಾನೆ. ಗುರು ಪರಮಾತ್ಮನನ್ನು ಸಾಕ್ಷಾತ್ಕಾರ ಮಾಡ್ಕೊಳ್ಳೋದು ಅಷ್ಟೇ ಅಲ್ಲ, ಪರಮಾತ್ಮ ಹೆಂಗಿದ್ದಾನೆ ಅಂದರೆ ತನಗಾಗಿರ್ತಕ್ಕಂಥ ಅನುಭವ ಅನುಭಾವ ಅನುಭೂತಿಯಿಂದ ಪರಮಾತ್ಮನ ಇರುವಿಕೆ ಬಗ್ಗೆ ಕಂಡು ಹಿಡಿದು ಅವನು ಶಾಸ್ತ್ರ ಗ್ರಂಥಗಳಲ್ಲಿ ಬರೆದಿಟ್ಟಿದ್ದಾನೆ ಪರಮಾತ್ಮನ ಬಗ್ಗೆ. ಅದಕ್ಕಾಗಿ ಪರಮಾತ್ಮನನ್ನು ತೋರಿಸಿ ಕೊಡವ ಗುರು ಆಗಿದ್ದರಿಂದ ಗುರು ಸರ್ವಶ್ರೇಷ್ಠ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ. ಅದಕ್ಕೆ ನೀವೆಲ್ಲ ಮೊದಲು ಜಂಗಮವಾಡಿ ಮಠಕ್ಕೆ ಬಂದಿರಿ, ಗುರುಗಳ ದರ್ಶನ ಮಾಡಿರಿ, ಗುರುಗಳಿಂದ ಲಿಂಗ ಪೂಜೆಯನ್ನು ಮಾಡಿಕೊಂಡಿದ್ದೀರಿ, ಉಪದೇಶ ಪಡ್ಕೊಂಡಿರಿ, ಆನಂತರ ಕಾಶಿ ವಿಶ್ವನಾಥ ಅನ್ನಪೂರ್ಣ ಈ ಎಲ್ಲ ದರ್ಶನವನ್ನು ಮಾಡಿದಿರಿ. ಅದಕ್ಕೆ ಪರಮಾತ್ಮ ಕಾಶಿ ವಿಶ್ವನಾಥ ಎಲ್ಲಿ ಅದಾನ ಅಂದರೆ ಗುರುವಿನ ಪಾದದೊಳಗೆ ಅದಾನ, ಗುರುವಿನ ಪಾದದೊಳಗೆ ಇದ್ದಾನೆ. ಅದಕ್ಕೆ ಹೇಳ್ತಾರೆ, ಅಪ್ರತ್ಯಕ್ಷೋ ಮಹಾದೇವೋ ಸರ್ವೇಷಾಂ ಆತ್ಮಮಯ ಪ್ರತ್ಯಕ್ಷ ಗುರು ರೂಪೇಣ ವರ್ತತೆ ಭಕ್ತಿ ಸಿದ್ಧಯೇ. ಅಪ್ರತ್ಯಕ್ಷನಾಗಿರ್ತಕ್ಕಂಥ ಪರಮಾತ್ಮ, ಪರಮಾತ್ಮ ನಿಮಗೆ ಎಂದಾದರೂ ಕಂಡಾನನ? ಕಂಡಿಲ್ಲ. 50 ವರ್ಷ 70 ವರ್ಷ ಪೂಜೆ ಮಾಡಿರಿ, ಪರಮಾತ್ಮ ನಿಮಗೆ ಯಾರೂ ಕಂಡಿಲ್ಲ. ಯಾಕೆ ಕಂಡಿಲ್ಲ ಅಂದರೆ ಅವನು ನಿರಾಕಾರ ಆಗಿದ್ದಾನೆ, ಅವನು ಕಣ್ಣಿಗೆ ಕಾಣೋದಿಲ್ಲ. ಕಣ್ಣಿಗೆ ಕಾಣೋನು ಯಾರು ಅಂದರೆ ಗುರು. ಆ ಅಪ್ರತ್ಯಕ್ಷನಾಗಿರ್ತಕ್ಕಂಥ ಪರಮಾತ್ಮ ಪ್ರತ್ಯಕ್ಷ ಗುರು ರೂಪದಲ್ಲಿ ಇರ್ತಾನೆ ಅನ್ನೋದನ್ನು ನಾವೆಲ್ಲ ಕಾಣ್ಕೋಬೇಕು. ಅಂತ ಜಗದ್ಗುರುಗಳ 75ನೇ ವರ್ಷದ ವಜ್ರ ಮಹೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಕಾಶಿ ಜ್ಞಾನಪೀಠದ ಜಗದ್ಗುರುಗಳು, ಜ್ಞಾನದ ನಿಧಿ ಅಂದ್ರೇ ಕಾಶಿ ಜಗದ್ಗುರುಗಳು, ಜ್ಞಾನ ಅಂದ್ರೇ
ಜಗದ್ಗುರುಗಳು. ಜಗದ್ಗುರುಗಳಂದ್ರೇ ಜ್ಞಾನ, ಅವು ಎರಡೂ ಅವಿನಾಭಾವ ಸಂಬಂಧ ಇದ್ದಾವೆ. ಅಂಥ ಜಗದ್ಗುರುಗಳ 75ನೇ ವರ್ಷದ ವಜ್ರ ಮಹೋತ್ಸವ ನಡೀತಾ ಇದೆ. ಜಗದ್ಗುರುಗಳು ಶತಾಯುಷಿಗಳಾಗಿ ಶತಮಾನೋತ್ಸವ ಕೂಡ ಇಲ್ಲಿ ನಡೆಯುವಂಥದ್ದು ಆಗಲಿ ಅಂತಕ್ಕಂಥದ್ದನ್ನು ಹಾರೈಸಿ, ಈಗ ಅಂಥ ಜ್ಞಾನಪೀಠಕ್ಕೆ ಸೋಲಾಪುರ ಹೊಟಗಿ ಮಠದ ಶ್ರೀ ಷಟಸ್ಥಲ ಬ್ರಹ್ಮ ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಕಾಶಿ ಪೀಠಕ್ಕೆ ಪಟ್ಟಾಭಿಷೇಕವನ್ನು ಹೊಂದ್ತಾ ಇದ್ದಾರೆ. ಅವರು ಕೂಡ ಜ್ಞಾನವಂತರಿದ್ದಾರೆ, 5 ಭಾಷಾ ಬಲ್ಲವರಿದ್ದಾರೆ, ಜ್ಞಾನಿಗಳಿದ್ದಾರೆ. ಇದು ನಮ್ಮ ಕಾಶಿ ಪೀಠದ ಶತಮಾನಗಳಿಂದ ಪೂರ್ವದಲ್ಲಿರತಕ್ಕಂಥ ಈ ಪರಂಪರೆ ನಿರಂತರವಾಗಿ ನಡೀಲಿ. ಅವರಿಗೂ ಕೂಡ ಜಗದ್ಗುರು ವಿಶ್ವಾರಾಧ್ಯರು ಇದನ್ನು ಇನ್ನೂ ಹೆಚ್ಚಿಗೆ ಬೆಳೆಸುವಂಥ ಶಕ್ತಿಯನ್ನು ಕರುಣಿಸಲಿ ಅಂತಕ್ಕಂಥ ಮಾತನ್ನು ಹೇಳಿ, ಶೂಲಿಬಿಲಿಯವರು ಬಹಳ ಭಾರತದ ಬಗ್ಗೆ ಸುಂದರವಾಗಿ ಮಾತಾಡಿದರು. ಅವರಿಗೆ ಗೊತ್ತಿದೆಯಲ್ಲ ಗೊತ್ತಿಲ್ಲ ಗೊತ್ತಿರ್ಬೋದು, ಔರಂಗಜೇಬ್ ಏನು ಇಲ್ಲಿ ಮಸೀದಿ ಕೆಡವಿ ಆ ನಂತರ ಪ್ರಾಚೀನವಾಗಿರ್ತಕ್ಕಂಥ ಜಂಗಮವಾಡಿ ಮಠನೂ ಕೂಡ ನಾಶ ಮಾಡಬೇಕಂತ ಇಟ್ಕೊಂಡು ಬಂದಿದ್ದ. ಇಲ್ಲಿ ನಿಮಗೆಲ್ಲ ಗೊತ್ತೈತಿ, ಅಲ್ಲಿ ಮಸೀದಿ ವಿಶ್ವನಾಥ ಮಂದಿರ ಕೆಡವಿ ಮಸೀದಿ ಕಟ್ಟಿದ್ದು ನೋಡಿರಿ ನೀವೆಲ್ಲ. ಅದನ್ನು ಕೆಡವಿ ನಂತರ ಇಲ್ಲಿ ಕೂಡ ಬರ್ತಾನೆ, ಜಂಗಮವಾಡಿ ಮಠ ಪ್ರಾಚೀನ ಐತಿ, ಇದನ್ನೊಂದು ಸರ್ವನಾಶ ಮಾಡಬೇಕಂತೇಳಿ ಔರಂಗಜೇಬ್ ಇಲ್ಲಿ ಪೀಠದ ಜಂಗಮವಾಡಿ ಮಠಕ್ಕೆ ಒಳಗೆ ಬಂದು 10 ಹೆಜ್ಜೆ ಇಟ್ಟು ಕುಳೆನ ಔರಂಗಜೇಬನ ಕಣ್ಣುಗಳು ಕಳೆದು ಹೋಗ್ತಾವೆ, ಕಣ್ಣುಗಳು ನಾಶ ಆಗ್ತಾವೆ. ಆವಾಗ ಇಲ್ಲಿ ಇರ್ತಕ್ಕಂಥ ಜಗದ್ಗುರುಗಳು ಏನು ಮಾಡ್ತಾ ಇದ್ದಾರೆ ಅಂದರೆ, ಅವನನ್ನು ಕರೆದು, ನೋಡಪ್ಪ ಈ ಜಂಗಮವಾಡಿ ಮಠ ನಾಶ ಮಾಡಬೇಡ ನೀನು, ಅದನ್ನು ಮಾಡಿದರೆ ನೀನೇ ಸರ್ವನಾಶಿಯಾಗಿ ಹೋಗ್ತೀಯಾ ಅಂತ ಇಕ್ಕೊಂಡು ಜಗದ್ಗುರುಗಳು ಹೇಳ್ತಾರೆ. ಆವಾಗ ಔರಂಗಜೇಬ್ ಕಾಶಿ ಪೀಠಕ್ಕೆ 35 ಎಕರೆ ಜಮೀನನ್ನು ದಾನ ಮಾಡಿ ಹೋಗ್ತಾ ಇದ್ದಾನೆ. ಅದಕ್ಕೆ ಇವತ್ತು ರಾಜಮನೆತನಗಳು ಹಾಳಾಗಿದ್ದಾವೆ, ಗುರುಮಠಗಳು ಗುರುಮನೆಗಳು ಹಾಳಾಗಿಲ್ಲ, ಗುರು ಪರಂಪರೆ ಶಾಶ್ವತವಾಗಿ ಉಳಿದೈತಿ. ಅದಕ್ಕೆ ಇಂಥ ಸಾಕಷ್ಟು ಔರಂಗಜೇಬ್ಗಳು ಬಂದ್ರೂ ಕೂಡ ನಮ್ಮ ಭಾರತೀಯ ಸಂಸ್ಕೃತಿ ಎಂದೂ ಹಾಳಾಗೋದಿಲ್ಲ. ಎಷ್ಟು ಮಂದಿ ಹಾಳು ಮಾಡಿದ್ರೂ ಕೂಡ ಅದು ಆ ಚೀಟಿ ಬಂದವು ನನಗೆ. ಅದಕ್ಕೆ ಈ ಪೀಠ ಪರಂಪರಾನುಗತವಾಗಿ ಬಂದೈತಿ. ಅದಕ್ಕೆ ಅವರು ಕೂಡ ಇಲ್ಲಿ ಬಂದಾರಂದ್ರೆ ಭಾಳ ಸಂತೋಷ ಆಯ್ತು. ನೀನು ಫಂಕ್ಷನ್ದಾಗ ಇಲ್ಲ ಅಂದ್ರೂ ಕೂಡ ಅದನ್ನು ಫೇಸ್ಬುಕ್ನಲ್ಲಿ ಅವ್ರದ್ದು ಲೈವ್ ಇತ್ತು, ಅದನ್ನೆಲ್ಲ ನೋಡಿದ್ದೀನಿ. ಇನ್ನೂ ಅನೇಕ ಗುರುಗಳು ಬಂದಿದ್ದಾರೆ, ನನಗೆ ಕೊಟ್ಟಿರ್ತಕ್ಕಂಥ ಸಮಯ ಮುಗಿದಿದೆ, ಈ ಕಾರ್ಯಕ್ರಮ ನಿರಂತರವಾಗಿ ಸಾಗಲಿ ಅಂತ ಇಕ್ಕೊಂಡು ಹೇಳಿ ಆ ಗುರುಗಳಿಪ್ಪ ಅದಕ್ಕೆ ಈ ಅನಂತ ನಮನಗಳನ್ನು ಸಮರ್ಪಿಸಿ ಈ ನುಡಿಮುತ್ತು. ಇಲ್ಲಿವರೆಗೂ ಪೀಠ ಧ್ಯಾನಸ್ಥ ಮತ್ತು ಕಾಶಿ ಕ್ಷೇತ್ರಕ್ಕೆ ಬಂದ ಯಾವ ಏನೇನು ಮಾಡಬೇಕು ಯಾವ ಥರ ಇರಬೇಕು ಅಂತ ಹೇಳಿ ತಮ್ಮ ಧರ್ಮ ಸಂದೇಶದಲ್ಲಿ ತಿಳಿಸಿಕೊಟ್ಟಂತ ಶಬಸ್ಥಲ ಬ್ರಹ್ಮ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ಇವರು ಇವರಿಗೆ ತುಂಬ ಹೃದಯದ ಧನ್ಯವಾದಗಳು ತಿಳಿಸುತ್ತೆ. ಈಗ ಶಬಸ್ಥಲ ಬ್ರಹ್ಮ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ಅವರಿಗೆ ಮಹಾಸನ್ನಿಧಿಯವರಿಂದ ಆಶೀರ್ವಾದ ಆಗ್ತಾ ಇದೆ. ಎಲ್ಲರೂ ಒಂದ್ಸಲ ಜೋರಾಗಿ ಚಪ್ಪಾಳೆ ತಟ್ಟಿ. ಅದೇ ಥರ ನಾವು ಶರಸ್ತ್ರ ಬ್ರಹ್ಮ ಡಾಕ್ಟರ್ ನೀಲಕಂಠ ಶಿವಾಚಾರ್ಯ ಸ್ವಾಮೀಜಿಯವರಿಂದ ಮಹಾಸನ್ನಿಧಿಯವರಿಗೆ ಗೌರವ ಅರ್ಪಣೆ ಮತ್ತು ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರಿಂದನೂ ಕೂಡ ಮಹಾಸನ್ನಿಧಿಯವರಿಗೆ ಗೌರವಾರ್ಪಣೆ ಆಗ್ತದೆ. ಕುಜಿ ದೇವನೆ ಶಬಸ್ಥಲ ಬ್ರಹ್ಮ ಡಾಕ್ಟರ್ ಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮೀಜಿ ಸಭೆಗಳು ಧರ್ಮ ಸಂದೇಶದೇ ಆ ಸಭೆಗಳು ಶಾಂತ ಚಿತ್ಸೆ ಬೆಳಗ್ಗೆ ಧರ್ಮ ಸಂದೇಶ ಸ್ತುತಿ ಚೆನ್ನಪ್ಪ ಹರಸೂರ್ ಮಸ್ಕಿ ಸಾಕಿನ್ ಬೆಂಗಳೂರು ಇವರು ಬಂದು ಮಹಾಸನ್ನಿಧಿಯವರಿಂದ ಆಶೀರ್ವಾದ ಪಡೆದುಕೊಳ್ಬೇಕು. ದಯವಿಟ್ಟು ಸ್ವಲ್ಪ ಬೇಗ ಬನ್ನಿ.
इसके पश्चात वर्तमान काशीपीठाधीश्वर महास्वामी से आशीर्वचन प्रारंभ होगा। आप सभी लोग शांत चित्त से बैठ के आशीर्वचन सुनिए। विश्वेशलिंग संभूतम् विश्वविद्या विबोधकम् विश्ववंद्यम् सदा वंदे विश्वाराध्यम् जगद्गुरु। काशी ज्ञान सिंहासन के सनातन गुरु परंपरा को अनंत प्रणिपात समर्पित करते हुए आज के धर्म सभा में समयाभाव के कारण अपना समय जगत गुरु को दान दिए हुए विद्वान डॉक्टर मल्लिकार्जुन शिवाचार्य स्वामी जी अपना धर्म संदेश दिए हुए डॉक्टर शिवकुमार शिवाचार्य स्वामी जी डॉक्टर नीलकंठ शिवाचार्य स्वामी जी हिरे हडगली के श्री हाल वीरप्पजा जी भारत माता के प्रति अपने मन के गौरवोद्गार को व्यक्त किए हुए कर्नाटक के युवा रत्न चक्रवर्ती सूली भेले जी प्रास्ताविक प्रवचन के हुए अखिलेश देव सिद्धांत शिखामणि का मंगलाचरण का पाठ के हुए माताओं वीरशैव विद्वत संघ और शादनगर गुरुकुल के प्राध्यापक और समस्त विद्यार्थी गण कार्यक्रम का सूत्र संचालन कर रहे सिद्धलिंग देव विविध प्रांतों से आए हुए समस्त सद्भक्त गण और माताओं विगत चार पांच दिनों से चक्रवर्ती सूली भेले जी के अमोघ विचार को आप लोग सुन रहे हैं।
उनके भाषण से ऐसे मालूम होता है वो देव से भी अधिक देश के ऊपर उनकी भक्ति ज्यादा है। हमारे देश में कुछ लोग देव भक्त होते हैं और कुछ लोग देश भक्त होते हैं। जो देव भक्त होते हैं उनके मन में कभी कभी देव भक्ति होती है, नहीं भी होती, देश भक्त होती है कभी नहीं भी होती है। कुछ देश भक्त होते हैं उनके मन में देव भक्ति होती भी है नहीं भी होती है। कुछ लोग ऐसे होते हैं उनके मन में न देव भक्ति होती है न देश भक्ति होती है, उनके मन में केवल देह भक्ति होती है, अपने ऊपर भक्ति होती है, स्वार्थ जीवन बिताते जाते हैं। हम लोग जब किसी सभा के प्रारंभ में अपने इष्ट देवी देवता का स्मरण करते हैं, लेकिन सूली बेले जी के प्रवचन में हम लोगों ने सुना वंदे भारत मातरम, भारत माता को वंदन करके अपना प्रवचन प्रारंभ करते हैं। उनके मन में देश का प्रेम उतना ही है, देव प्रेम भी उतना ही है। जितनी भावना भगवान के ऊपर है उतनी ही भावना देश के ऊपर है। उनको सुनने से हम सबों के मन में भी देव भक्ति के साथ देश भक्ति भी हम लोगों को अवश्य करना चाहिए। यह अमूल्य संदेश चक्रवर्ती जी हम आपको दिया है। इस देश के अनेक घटनाओं के बारे में आप लोगों ने उनसे सुना है। भारत को स्वतंत्रता मिलने के लिए कितने लोग अपना बलिदान दिए हैं। बिना बलिदान का हमको स्वातंत्र नहीं मिला है। अनेक उदाहरणों के द्वारा आपने हम लोगों को समझाया है। इतने लोगों के बलिदान के बाद जो स्वतंत्रता हमें मिली है उसको अक्षुण्ण रखना, उसकी रक्षा करना हमारा, आपका और हमारे आगे की पीढ़ी का भी एक कर्तव्य हम लोगों को मानना चाहिए। देश है तो धर्म है, देश नहीं है तो धर्म कहाँ। इसलिए जितने भी हमारे देश में धर्म है, धर्म के गुरु लोग हैं, संप्रदाय के जो भी प्रवक्ता प्रवादी लोग हैं, इस देश में रहने वाले प्रत्येक धर्मावलंबी के मन में देश प्रेम अवश्य होना चाहिए। यही उनका उद्गार का सार है। यदि सबके मन में देश प्रेम बढ़ जाता है तो हमारे देश को किसी से कुछ भी हानि नहीं हो सकती। इस देश में रहते हुए इस देश का प्रेम यदि हमारे मन में नहीं रहेगा, हमको इस देश में रहने का अधिकार भी प्राप्त नहीं होता है। इसलिए जिस देश में रहते हैं उसको अपने भगवान से भी ज़्यादा मानो, अपने माँ से भी ज़्यादा मानो, अपने पिता से भी ज़्यादा मानो। जिसके ऊपर तुम्हारा ज़्यादा से ज़्यादा प्रेम है उससे भी ज़्यादा प्रेम देश के ऊपर करना चाहिए।
यही चक्रवर्ती जी का भाषण का सार हम लोगों को समझना चाहिए। योगा योग से उन्होंने इस कार्यक्रम में भाग लिया, अपने 80 से अधिक अनुयायी योगों को लेकर के इस मठ में रह करके उनके जो अनुयायी है भगवान के दर्शन की अपेक्षा स्वच्छता अभियान के ऊपर ज्यादा ख्याल रखते हैं। जहां स्वच्छता है वहां भगवान खुद रहता है, यदि स्वच्छता नहीं है वहां भगवान भी नहीं रह सकता। इसलिए युवा ब्रिगेड के उनके सभी युवाओं के मन में हर जगह जहाँ भी जाते हैं स्वच्छता का अभियान करते हैं, झाड़ू लगाते हैं, कूड़ा कचरा निकाल के फेंकते हैं। महाराष्ट्र में एक महाराज हुए गाड़गे महाराज, बहुत बड़े संत, वो माटी के घड़े में ही खाना खाते रहे। जहाँ भी जाते थे एक मटकी उनके साथ ले जाते थे और सादा सीधा पाट का कपड़ा पहनते थे। उनका एक नियम था, जिस गांव में वो प्रवचन करते थे उस गांव में वो खाना नहीं खाते थे, वहाँ का भिक्षा नहीं लेते थे। दूसरे गांव में जाकर सुबह सुबह गांव भर झाड़ू लगा करके साफ करके काम करके भिक्षा मांग करके वहां खाना और यहां आकर के प्रवचन करना। हमारे ख्याल से हमारे प्रधानमंत्री स्वच्छता का अभियान प्रारंभ के हम लोग कहते हैं उसको व्यापक रूप से प्रचार हुआ है, लेकिन उससे ही पहले महाराष्ट्र के गाड़गे बउआ गाड़गे महाराज गांव गांव में घूम घूम करके लोगों के मन में स्वच्छता के अभियान उन्होंने चलाया। हमारे ख्याल से चूल्हे वेले चक्रवर्ती कर्नाटक के गाड़गे बाबा बोले तर कोई अतिशय होगा नहीं है, क्योंकि जहाँ भी जाते पहले उसको स्वच्छ साफ करने का अभियान चलाते हैं, युवक युवतियों को ले जाते हैं। हम कल भी आह्वान किया था, जितने लोग भी उनका प्रवचन आप लोग सुन रहे हैं, उनका जो युवा और युवतियों का जो संघ है उस संघ में अधिक से अधिक लोग आप लोग शामिल हो और स्वच्छता का अभियान को अपनाओ। अपना घर भी स्वच्छ रखो, अपने गांव को स्वच्छ रखो, अपने मन को भी स्वच्छ रखने का काम सबको करना चाहिए। ऐसे स्वच्छता अभियान करने वाले शूली बेले चक्रवर्ती जी को उनके समस्त 10,000 के ऊपर उनका जो अनुयायी है उन सब लोगों को काशी से अनंत मंगल आशीर्वाद प्रदान करते हैं। हमारे दोन शिवाचार्य आज उपस्थित हुए हैं, डॉक्टर शिवकुमार शिवाचार्य जी और डॉक्टर नीलकंठ शिवाचार्य स्वामी जी, दोनों श्रेष्ठ वेद विद्या के प्रवीण हैं, कर्म कांडी है और ज्योतिष के बड़े ज्ञाता भी हैं। जब भी हमको कोई मुहूर्त के बारे में पूछना होता हम डॉक्टर शिवकुमार स्वामी जी से हम खुद पूछते हैं,
एक काशीपीठ के डॉक्टर शिवकुमार स्वामी जी विद्यार्थी यहीं पढ़ लिख करके डॉक्टरेट प्राप्त किया है। पट्टाभिषेक समय में आना संभव नहीं करके पहले आकर के जगतगुरु महास्वामी जी को और उत्तराधिकारी को अपना भक्ति समर्पण किया है। डॉक्टर शिवकुमार शिवाचार्य स्वामी जी को अनंत मंगल आशीर्वाद प्रदान करते हैं। डॉक्टर नीलकंठ शिवाचार्य स्वामी जी हमारे पूर्वाश्रम के गुड़ेगुड मठ के वो मठाधिपति है, वो भी शिवकुमार स्वामी जी के संग और सहवास से अच्छे प्रवचनकार भी है, अच्छे कर्मकांडी है, ज्योतिष विद्या को भी जानते हैं, वो भी आज के कार्यक्रम में आकर के अपना वाक सेवा समर्पण किया है। उनको भी और उनके साथ आए हुए अनंत भक्तगणों को भी अनंत मंगल आशीर्वाद प्रदान करते हैं। हमारे डॉक्टर मल्लिकार्जुन शिवाचार्य स्वामी जी आज प्रवचन नहीं कर पाए, उसका कारण है समय ज्यादा होता है करके उन्होंने अपना समय दान हमको दिया है। सोना दान दे सकते हैं, चांदी का दान दे सकते हैं, जमीन जायदाद का दान दे सकते हैं, संतान को भी दान दे सकते हैं, समय दान करने वाला कोई मिलता नहीं है। इसलिए आज शिवाचार्य स्वामी जी समय दान दिया, इसलिए उनके समय को लेकर के थोड़ा सा हम आज के विषय के बारे में प्रतिपादन करेंगे। सिद्धांत शिखामणि का एक एक स्थल मनुष्य के मानसिक उन्नति का द्योतक है। पहला स्थल में बताया कि अंतःकरण शुद्धि होना चाहिए, बिना अंतरंग शुद्धि के कोई भी भगवान का भजन भक्ति कर नहीं सकता। इसलिए जैसे हम लोग भगवान के पूजा करने से पहले मंगल स्नान करते हैं, स्वच्छ धोया हुआ वस्त्र को पहनते हैं, उसके बाद भगवान के मंदिर में प्रवेश करते हैं, ये तो बहिरंग शुद्धि हो गई। लेकिन भगवान को बहिरंग शुद्धि उतना महत्व नहीं रखता। तुम्हारा जो मन है, मन एव मनुष्याणाम कारणम बंध मोक्षयो, बंधाय विषयासक्ति मुक्तये निर्विषयम मन। हमको बंधन में डालने वाला ही हमारा मन ही है, हमको मुक्ति दिलाने वाला हमारा मन ही है। इसलिए मन एव मनुष्याणाम कारणम बंध मोक्षयो, मन मलिन है तो बंधन का कारण है, मन स्वच्छ है तो मुक्ति का कारण बनता है। एक ही मन दोनों को कारण कैसे होता है? हम बहुत बार उदाहरण देते हैं, जैसे आप कहीं बाहर जाते समय घर को ताला बंद करके जाते हैं। ताला बंद करने के लिए, ताला खोलने के लिए एक चाबी आपके पास होता है, उसी से ताला बंद भी होता है, उसी से ताला खुल भी जाता है, लेकिन उसका घुमाने का तरीका अलग होता है। यदि आप बाएं तरफ घुमाएंगे बंद हो जाता है, दाहिने तरफ घुमाएंगे खुल जाता है। वैसे आपका मन यदि वाम मार्ग में जाएगा तो बंधन का कारण बनता है, वही शुद्ध मार्ग में दक्षिण पथा में जाएगा तो वो आपका मुक्ति का कारण बनता है। इसलिए हरेक शास्त्र में, आध्यात्म शास्त्र में साधक को मार्ग दिखाने के लिए सभी शास्त्रकारों ने अंतःकरण शुद्धि को प्राधान्य दिया है। उसी प्रकार सिद्धांत शिखामणि में भी अंतःकरण शुद्धि के बारे में पिंड स्तर में बताया।
आगे का जो स्थल उसका नाम पिंड ज्ञान स्थल। शरीर आत्म विवेकेन पिंड ज्ञानी स कथ्यते, शरीरमेव चार्वाकैरात्मेति परिगीर्त्यते, बुद्धि तत्वगतैर बौद्धैर बुद्धिरात्मेति गीयते, नेन्द्रियाणां न देहस्य न बुद्धेरात्मता भवेत्, अहम् प्रत्ययवेद्यत्वाद् अनुभूत स्मृतेरपि। कुछ ही श्लोकों में बहुत बड़ा शास्त्र उसमें रखा है। पिंड ज्ञानी कौन है? शरीर और आत्मा का पार्थक्य ज्ञान जिसको होता है उसी का नाम पिंड ज्ञानी है। बहुत से लोगों को शरीर से अलग हम है ये किसी को मालूम भी नहीं रहता। हमारी आत्मा शरीर के साथ इतना समरस हुआ है, शरीर के सारे व्यवहार को अपना मानता है। जैसे मैं जाता हूँ, मैं खाता हूँ, मैं देता हूँ, मैं छूता हूँ, मैं सूंघता हूँ, ये जो व्यवहार हम लोग बोलते हैं, मैं आता हूँ, आने वाला जाने वाला कौन, आने जाने का काम आपके पैर करते हैं, आप नहीं करते। लेन देन का व्यवहार आपके हाथ करते हैं, देखने का काम आपका आंख करता है, सुनने का काम आपका कान करता है, सूंघने का काम आपके नासिका करती है, रसों का आस्वादन करने का काम आपकी जिह्वा करती है। लेकिन कभी कभी आप खुद अपने को पैर मानते हैं, खुद अपने को हाथ मानते हैं, लेकिन आप हाथ नहीं। जाते जाते यदि गिर गए, पैर में चोट लग जाती है तो पैर टूट जाता है, तब आप कहते मेरा पैर टूट गया। मैं टूट गया नहीं बोलता, मेरा पैर टूट गया, मेरा हाथ टूट गया। अभी तक मैं देता हूं बोलते रहे, अभी बोलते हैं मेरा हाथ टूट गया। जिसके ऊपर मैं शब्द का प्रयोग होता है वह आत्मा है, जिसके ऊपर मेरा शब्द का प्रयोग होता है वह अनात्मा है। जैसे मेरा घर का मतलब आप घर नहीं, आप अलग है, आपका घर अलग है, इसलिए घर अनात्मा हो जाता है। मेरा खेती, मेरी पत्नी, मेरे बच्चे, मेरे पति, मेरे पिता, मेरी माता, ऐसे जिसको जिसको मेरा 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 बोलते वो मैं नहीं, वो अलग है, हमसे अलग है। फिर शरीर, इंद्रिया, मन, बुद्धि, चित्त और अहंकार, ये सब में मेरा मेरा लगता है। इसलिए गीता में कहा गया है इंद्रियाणि पराण्याहुः, इंद्रियेभ्यः परं मनः, मनसस्तु परा बुद्धिः, यो बुद्धे परतस्तु सः। जो पिंड ज्ञान स्थल में जो बोला वही हमको भगवद गीता में भी देखने को मिलता, समानता है। वो बोलते इंद्रियाणि पराण्याहु, शरीर क्या है? इंद्रियों का संघात ही शरीर है, शरीर अलग नहीं है। इस शरीर के हाथ पैर नाक कान सब काट काट करके अलग रखेंगे तो शरीर कहाँ मिलेगा? इंद्रियों का जो संघात है, इंद्रियों का जो समूह है, उसी को हम लोग शरीर बोलते हैं। इसलिए इंद्रिय क्या है?
शरीर के इंद्रियों का संग, इसलिए इंद्रियाणि परान्याहु। बहुत से लोग इंद्रियों को श्रेष्ठ मानते हैं अर्थात शरीर को श्रेष्ठ मानते हैं। इंद्रियेभ्यः परम मनः, इंद्रिय से भी श्रेष्ठ मन होता है। यदि मन का सहयोग नहीं मिलेगा तो आपका कोई इंद्रिय कुछ भी काम नहीं कर सकता। मन नहीं रहेगा तो आपका कान सुन नहीं सकता। आप यहां बैठे हैं, बहुत से लोगों के मन में बहुत सारे विचार आते रहते हैं, प्रवचन कब समाप्त होगा, आगे उधर जाना इधर जाना, ये तो चक्कर आते रहते हैं ना। ऐसे मन में इतर विचार जब आते हैं उस समय आपको शब्द सुनाई नहीं देते, क्योंकि आपका मन मन श्रवणेंद्र के साथ जुड़ा नहीं है। इसी प्रकार जिस इंद्रिय के साथ मन जुड़ता है वसी विषय का ज्ञान आपको होता है, नहीं तो नहीं होता। इसलिए इंद्रिय मन को इंद्रियाध्यक्ष कहा गया। तो इंद्रियों से श्रेष्ठ क्या है, मन है। मनसस्तु परा बुद्धि ही, मन से भी श्रेष्ठ बुद्धि है, क्योंकि मन जो है संकल्प विकल्पात्मक वृत्ति होने के कारण उसमें निश्चय करने की शक्ति नहीं होती। जब आपका मन डवाडोल हो जाता है, निश्चय नहीं कर पाता, बाद में वो बुद्धि को चरण जाता है। बुद्धि जो निर्णय देगा उसके ऊपर मन चलना पड़े, इसलिए मन से भी श्रेष्ठ बुद्धि है। लेकिन आगे कहते हैं यो बुद्धे परतस्तु सहा, जिसको हम लोग आत्मा बोलते हैं वो बुद्धि से भी परे हैं। उसी के अस्तित्व के कारण, आत्मा के अस्तित्व के कारण उसी को शक्ति लेकर के बुद्धि काम करते हैं, उसी को शक्ति लेकर के मन काम करता है, उसी को शक्ति लेकर के हमारे इंद्रियां काम करते हैं। इसलिए शरीर में रहने वाले सभी अनात्माओं को सामर्थ्य देने वाला एक तत्व हमारे में छिपा हुआ है, उसी का नाम हम लोग आत्मा आत्मा कहते हैं। जो व्यक्ति अपने आत्मा को, अपना शरीर इंद्रिय मन बुद्धि चित्त और अहंकारों से व्यतिरिक्त समझ करके उसको जानने की चिंतन करता है, उसी का नाम पिंडज्ञानी। शरीरात्म विवेकेन पिंडज्ञानी से कथित ऐसा उसका विचार आया है। बहुत सारे सत्कार व्याज होने के कारण इस विषय के ऊपर स्वामी जी कल प्रवचन करेंगे, उसके ऊपर हम थोड़ा सा कल के लिए बात करेंगे। आज के महारुद्राभिषेक अन्नदान तुलाभार सेवा के भक्तों का नाम का घोषण होगा, सब लोग आ करके शिस्ती से आ करके आशीर्वाद ग्रहण करें। उन सभी सेवाकर्ताओं को काशी विश्वनाथ विश्वाराध माता अन्नपूर्णा जी का कृपा आशीर्वाद सदैव रहे। ऐसे मंगल कामना करते हुए हम अपना आशीर्वचन पूर्ण करते हैं। ओम शांति ही शांति ही शांति। आज का जो पूजा पाठ के हुए भक्तों का नाम घोषण होगा, वे लोग आवे माँ स्वामी से आशीर्वाद प्राप्त करना है। श्री सिद्धलिंग सुगलाबाई सिद्धरामप्पा पाटिल यांचा स्मरणार्थ श्रीमती सिद्धलिंग पाटिल परिवार, आप लोग सभी लोग आवे माँ स्वामी से आशीर्वाद प्राप्त कीजिए। रोहिणी ज्योति अखिनी आखिनी, आप सभी लोग आवे।
थोड़ा सा जल्दी जल्दी आने का कष्ट करिए। श्री सिद्धलिंग सुगलाबाई सिद्धरामप्पा पाटिल यांच्या स्मरणार्थ श्री देवी सिद्धलिंग पाटिल परिवार, आप सभी लोग हमें महास्वामी से आशीर्वाद प्राप्त कीजिए। आप लोगों ने आज संपूर्ण सेवा किए हैं, एक बार जोरदार से बताइए। कर्नाटक ಶ್ರೀಮತಿ ಉಮಾ ಮತ್ತು ಶ್ರೀ ಶಾಂತವೀರಯ್ಯ ಹಲಗಲಿ ಮಠ ಸಾಕಿನ್ ಬೇಲೂರು ಇವರು ಇವತ್ತಿನ ತುಲಾಭಾರ ಸೇವೆಯನ್ನು ಮಾಡಿದ್ದಾರೆ. ಅವರು ಬಂದು ಮಹಾಸನ್ನಿಧಿಯಿಂದ ಆಶೀರ್ವಾದವನ್ನು ಪ್ರಾಪ್ತ ಮಾಡಿಕೊಳ್ಬೇಕು. ಶ್ರೀಮತಿ ಡಾಕ್ಟರ್ ಶಶಿರೇಖ ಮತ್ತು ಶ್ರೀ ವಿಜಯ್ ಕುಮಾರ್ ಹಲಗಲಿ ಮಠ ಸಾಕಿನ್ ಕೆರೂರು ಇವರು ಬಂದು ಮಹಾಸನ್ನಿ ದೇವರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳಿದ್ದರು. ಶ್ರೀಮತಿ ಡಾಕ್ಟರ್ ಶಶಿರೇಖ ಮತ್ತು ಶ್ರೀ ವಿಜಯ್ ಕುಮಾರ್ ಹಲಗಲಿ ಮಠ ಸಾಕಿನ್ ಕೆರೂರು ಶ್ರೀಮತಿ ಸುನಂದ ಮತ್ತು ಶ್ರೀ ಗಂಗಯ್ಯ ಸಾಲಿಮನ್ ಸಕಿನ್ ಫಕೀರ್ ಭೂದಿಹಾಳ ಇವರು ಬಂದು ಮಹಾಸನ್ನಿಧಿಯವರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಶ್ರೀಮತಿ ಸುನಂದ ಶ್ರೀ ಗಂಗಯ್ಯ ಸಾಲಿಮನ್ ಸಕಿನ್ ಫಕೀರ್ ಭೂದಿಹಾಳ ಸ್ವಲ್ಪ ಬೇಗ ಬೇಗ ಬನ್ನಿ. ಇವರಾದ ನಂತರ ಶ್ರೀಮತಿ ಗಾಯತ್ರಿ ಮತ್ತು ಶ್ರೀ ಚಿದಾನಂದ ಚರಂತಿ ಮಠ ಸಾಕಿನ್ ಹುಬ್ಬಳ್ಳಿ ಕೆರೂರು ಶ್ರೀಮತಿ ಗಾಯತ್ರಿ ಮತ್ತು ಶ್ರೀ ಚಿದಾನಂದ ಚರಂತಿ ಮಠ ಸಾಕಿನ್ ಹುಬ್ಬಳ್ಳಿ ಕೆರೂರು ಇವರು ಬಂದರು ಮಹಾಸನ್ನಿಧಿಯವರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಶ್ರೀಮತಿ ದಾಕ್ಷಾಯಿಣಿ ಚೆನ್ನಯ್ಯ ಚಿಕ್ಕಮಠ ಇವರು ಬಂದು ಮಹಾಸನ್ನಿಧಿಯವರಿಂದ ಆಶೀರ್ವಾದ ಪಡೆದುಕೊಳ್ಬೇಕು. ಶ್ರೀಮತಿ
ಶಾಯರಿ ಚೆನ್ನೈನ ಚಿಕ್ಕಮಠ ಮತ್ತು ಶ್ರೀಮತಿ ಶಾಂತಮ್ಮ ದಾಕ್ಷಾಯಣಿ ಹಿರೇಮಠ ಯಾರ ಹೆಸರು ಹೇಳ್ತೀವಿ ಅವ್ರು ಮಾತ್ರ ಬರಬೇಕು ಉಳಿದವ್ರು ಅಲ್ಲೇ ಇದೆ ಶ್ರೀಮತಿ ದಾಕ್ಷಾಯಣಿ ಚೆನ್ನಯ್ಯ ಚಿಕ್ಕಮಠ ಇವರಿಂದ ಮಾ ಸನ್ನಿಧಿಯವರಿಗೆ ಗೌರವ ಅರ್ಪಣೆ ಶ್ರೀಮತಿ ಶಾಂತಮ್ಮ ದಾಕ್ಷಾಯಣಿ ಹಿರೇಮಠ ಶ್ರೀಮತಿ ಕವಿತಾ ಕುಮಾರಸ್ವಾಮಿ ಹಿರೇಮಠ ಶ್ರೀಮತಿ ಕವಿತಾ ಕುಮಾರಸ್ವಾಮಿ ಹಿರೇಮಠ ಸ್ವಲ್ಪ ಬೇಗ ಬೇಗ ಬನ್ನಿ ಶ್ರೀ ಚಲಭವ್ವ ಚನ್ನಪ್ಪಗೌಡ ರಾಮನ್ಗೌಡ ಮತ್ತು ಶ್ರೀಮತಿ ಶೈಲಾ ವಿರೂಪಾಕ್ಷಯ್ಯ ಚಿಕ್ಕಮಠ ಇವ್ರದ್ದು ಇವತ್ತು ತುಲಾಭಾರ ಇದೆ ಇವರು ಬಂದು ಮಾ ಸನ್ನಿಧಿಗಳಿಂದ ಗುರುರಕ್ಷೆಯನ್ನು ಪಡೆಯಬೇಕು ಶ್ರೀ ಚಲಭವ್ವ ಚನ್ನಪ್ಪಗೌಡ ರಾಮನ್ಗೌಡ ಇವರು ಬಂದು ಮಾ ಸನ್ನಿಧಿಯವರಿಂದ ಆಶೀರ್ವಾದವನ್ನು ಪಡೆಯಬೇಕು ಶ್ರೀಮತಿ ಶೈಲಾ ವಿರೂಪಾಕ್ಷಯ್ಯ ಚಿಕ್ಕಮಠ ಇವರು ಇವತ್ತಿನ ತುಲಾಭಾರ ಸೇವೆಯನ್ನು ಮಾಡಿದ್ದಾರೆ ನೀವು ಬಂದು ಮಾ ಸನ್ನಿಧಿಯವರಿಂದ ಆಶೀರ್ವಾದವನ್ನು ಪಡೆಯಬೇಕು ಅದೇ ತೆರನಾಗಿ ಎಎಸ್ ಉತ್ತರಗಿ ಮಠ ಇವತ್ತಿನ ಅನ್ನದಾನವನ್ನು ಮಾಡಿದ್ದಾರೆ ಇವರು ಒಂದು ಮಾ ಸನ್ನಿಧಿಯರಿಂದ ಗುರುರಕ್ಷೆಯನ್ನು ಪಡೆಯಬೇಕು ವೀರಶೈವ ವೀರಶೈವ ಏಕತಾ ಮಂಡಳಿ ಬೆಂಗಳೂರು ಇವರು ಇವತ್ತಿನ ಸಂಪೂರ್ಣ ಸೇವೆಯನ್ನು ಮಾಡಿದ್ದಾರೆ ಇವರು ಬಂದು ಮಹಾಸನ್ನಿಧಿಯರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು ಟೋಪನ್ಗೌಡ ರಾಮನ್ಗೌಡ ದಂಪತಿಗಳು ಬಂದು ಮಹಾಸನ್ನಿಧಿಯರಿಂದ ಆಶೀರ್ವಾದ ಪಡೆಯಬೇಕು ವೀರಶೈವ ಐಕ್ಯತಾ ಪರಿಷತ್ ಇವರು ಇವತ್ತಿನ ಸಂಪೂರ್ಣ ಸೇವೆಯನ್ನು ಮಾಡಿದ್ದಾರೆ ದಯವಿಟ್ಟು ಸ್ವಲ್ಪ ಬೇಗ ಬೇಗ ಬಂದು ಮಹಾಸನ್ನಿಧಿಯವರಿಂದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು ಗಿರೀಶ್ ಸಿದ್ದರಾಮ ಚಿತ್ತ ಇವರ ಸ್ಮರಣಾರ್ಥ ಚಿತ್ತ ಕುಟುಂಬ ಅನ್ನದಾನ ಮಾಡಿದ್ದಾರೆ ಆಜ್ ಗಿರೀಶ್ ಸಿದ್ದರಾಮ ಚಿತ್ತ ಇನ್ಕ ಸ್ಮರಣಾರ್ಥ ಚಿತ್ತ ಕುಟುಂಬ ಗಿರೀಶ್ ಸಿದ್ದರಾಮ್ ಚಿಂತ ಇಂಥ ಸ್ಮರಣಾರ್ಥ ಶ್ರೀ ಚಿಂತ ಫ್ಯಾಮಿಲಿ ಆಜ್ ಅನ್ನದಾನಕ್ಕೆ ಆಪ್ಲೋಭಿ ಆಗಲೇ ಮಹಾಸ್ವಾಮೀಜಿ ಸೇ ಆಶೀರ್ವಾದ ಪ್ರಾಪ್ತಿ ಶ್ರೀಮತಿ ಶ್ರೀದೇವಿ तुलाभार सेवा तुलाभार कार्यक्रम होगा आप सभी लोग उठ जाए आरती भी होगा उसमें आप लोग शामिल हो जाए
आर्थिक पश्चात महाप्रसाद का व्यवस्था रहेगा, तो महाप्रसाद को स्वीकार कीजिए। सुबह 6 बजे यहाँ से गंगा जाएगा, कुंभ गंगा जल लाने के लिए उस कार्यक्रम में जो आज आए सभी संभक्तगण उसमें शामिल हो जाने का कष्ट के लिए। जय मंगलम जय नमः पार्वती पदये। अटे मंगलरति शिव विश्वाराध्य, मंगलरति शिव विश्वाराध्य, दूर्वास गीत माली सुवडयगे, मंगलरति शिव विश्वाराध्यगे, पंचानन गे आदि गुरुविगे, मंगलरति शिव विश्वाराध्यगे। श्री विश्वनाथ लिंगलु दिसिद ज्ञान सिंहासन परमाचार्यगे, श्री विश्वनाथ लिंगलु दिसिद ज्ञान सिंहासन परमाचार्यगे, सुज्ञान बोधिसि अज्ञान तलगिसि शिवज्ञानवन्नु ಬೋಧಿಸು ಗುರುವಿಗೆ, ಮಂಗಳರತಿ ಶಿವ ವಿಶ್ವಾರಾಧ್ಯಗೆ, ಮಂಗಳರತಿ ಶಿವ ವಿಶ್ವಾರಾಧ್ಯಗೆ, ವಿಶ್ವಕರ್ಣಗೆ ಶಿವಾಚಾರ್ಯಗೆ, ಈಶಾನನಗೆ ಪಂಚಾಕ್ಷರಗೆ, ಜಗಾರಪ್ಪನವಗೆ ಭೀವದನ್ ವದಂಡಗೆ, ಗಣಗಿರಾರತಿ ವಿಶ್ವಾರಾಧ್ಯಗೆ, ಮಂಗಳರತಿ ಶಿವ ವಿಶ್ವಾರಾಧ್ಯಗೆ, ಮಂಗಳರತಿ ಶಿವ ವಿಶ್ವಾರಾಧ್ಯಗೆ, ಶ್ರೀ ಕಾಶಿಪೀಠದ ವಿಭುವಿಗೆ ಪ್ರಭುವಿಗೆ, ಶ್ರೀ ಕಾಶಿಪೀಠದ ವಿಭುವಿಗೆ ಪ್ರಭುವಿಗೆ, ಶ್ರೀ ಚಂದ್ರಶೇಖರ ಶಿವಾಚಾರ್ಯಗೆ, ಪಂಚಪೀಠ ಶಿವ ಪರಂಜ್ಯೋತಿಗೆ, ಶ್ರೀ ಕಾಶಿಪೀಠದ ವಿಶ್ವಾರಾಧ್ಯಗೆ, ಮಂಗಳರತಿ ಶಿವ ಮಂಗಳರತಿ ಶಿವ ಮಂಗಳರತಿ ಶಿವ ವಿಶ್ವಾರಾಧ್ಯಗೆ, ವಿಶ್ವೇಶಲಿಂಗ ಸಂಭೂತಂ ವಿಶ್ವವಿದ್ಯಾ ವಿಭೋದಕಂ ವಿಶ್ವವಂದ್ಯಂ ಸದಾ ವಂದೇ ವಿಶ್ವಾರಾಧ್ಯಂ ಜಗದ್ಗುರುಂ। ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ। ಜಯ ಮಂಗಳಂ ಜಯ ನಮಃ ಪಾರ್ವತೀಪತಯೇ। ಶ್ರೀಮಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕೀ, ಶ್ರೀಮಜಗದ್ಗುರು ವಿಶ್ವಾರಾಧ್ಯ ಶಿವಾಚಾರ್ಯ ಮಹಾರಾಜ ಕೀ, ಶ್ರೀಮಜಗದ್ಗುರು ವಿಶ್ವೇಶ್ವರ ಶಿವಾಚಾರ್ಯ ಮಹಾರಾಜ ಕೀ, ಶ್ರೀಮಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಮಹಾರಾಜ ಕೀ। ಜಯಮಂಗಲಂ।